अम्मा देवी सुखवागी बाळि बदुकबेकन्नो नन्न आसेन ईडेरिस्ती अन्नो भरवसेयल्लि बाळ्ता इदीनम्म अदर होणे निंदु अम्मा अय्यो अय्यो इष्ट आकृतवागि नेत्ति हतवागि तिंद्रे मैगे हागे मंडुत्ते अवलक्की ना तिन्नो गोज्जु गोडसारिन ऊटने नन्न मैगे पुष्टि कोडुत्ते अल्वेनम्म होट्टे तुंबा रुचि रुचियागि एल्लर हागे नावु यावाग ऊट माड्तीवो आ देवरिगे गोत्तु एने राधा स्कूल फीस कट्टिद्दैतेने ಏನಮ್ಮ ಸಂಬಳದ ಹಣ ಇನ್ನೆಷ್ಟು ಉಳಿದಿದೆ ಇನ್ನೊಂದು 55 ರೂಪಾಯಿ ಉಳಿದಿರಬೇಕಮ್ಮ ಏನಮ್ಮ ಇದು ನಿನ್ನೆ ತಾನೇ 300 ರೂಪಾಯಿ ಸಂಬಳ ತಂದು ಕೊಟ್ಟನಲ್ಲಮ್ಮ ನಾನು ಅದನ್ನೇ ಹೇಳಬೇಕು ಅಂತಿದ್ದೆ ತಿಂಗಳು ತಿಂಗಳು ಸಾಮಾನು ಬೆಲೆ ಜಾಸ್ತಿ ಆಗ್ತಿದೆ ಹೊರತು ಕಡಿಮೆ ಆಗ್ತಾ ಇಲ್ಲ ಹಾಗಂತ ಹೊತ್ತೊತ್ತಿಗೆ ಊಟ ತಿಂಡಿ ಕಡಿಮೆ ಮಾಡೋಕಾಗುತ್ತಾ ಇದಿಷ್ಟು ಸಾಲದಂತ ಮನೆ ಆತ 10 ರೂಪಾಯಿ ಬಾಡಿಗೆ ಬೇರೆ ಜಾಸ್ತಿ ಮಾಡ್ದ ಅಲ್ಲಮ್ಮ ಅವನ ಬಾಡಿಗೆ ಜಾಸ್ತಿ ಕೇಳ್ದ ಅಂತ ನೀನ್ ಕಣ್ಣು ಮುಚ್ಚಿಕೊಂಡು ಕೊಟ್ಬಿಟ್ಟಿಯಾ ಎಲ್ಲಾದರೂ ಉಂಟೆ ಕೊಡ್ತೀನಿ ಅಂತ ನಾನು ಒಪ್ಪಲಿಲ್ಲ ಜಾಸ್ತಿ ಕೊಡಕಾಗದಿದ್ರೆ ಮನೆ ಖಾಲಿ ಮಾಡಿಂದ ಕೊನೆಗೆ ಪಕ್ಕದ ಮನೆ ಲಕ್ಷ್ಮಮ್ಮ 10 ರೂಪಾಯಿ ಜಾಸ್ತಿ ಕೊಡ್ತೀನಿ ಅಂತ ಒಪ್ಪಿಕೊಂಡ್ರು ನಾನು ಒಪ್ಪಬೇಕಾಯ್ತು ಅವರಿಗೆ ನಮ್ಮ ಅವರ ಮಗನಿಗೆ ಡಿಸಿ ಆಫೀಸ್ ನಲ್ಲಿ ಕೆಲಸ ಸಂಬಳ ಬರುತ್ತೆ ಗಿಂಬಳ ಬರುತ್ತೆ ನೋಡಮ್ಮ ನನಗೆ ಬರೋ ಸಂಬಳದಲ್ಲಿ ಸಾರ ನಿಭಾಯಿಸಿ ಅಷ್ಟೋ ಇಷ್ಟೋ ಹಣ ಉಳಿಸಿಡಬೇಕೆ ಹೊರತು ತಿಂಗಳ ಕೊನೆಯಲ್ಲಿ ನಿನ್ ಪರದಾಡಿದ್ರೆ ನನ್ನ ಕೈಯಲ್ಲಿ ನೋಡಕಾಗಲ್ಲಮ್ಮ ಖರ್ಚು ಕಡಿಮೆ ಮಾಡೋಗೋಸ್ಕರ ಬೇಕಾದ್ರೆ ಒಂದೊಪ್ಪ ತೂಟ ಬಿಟ್ಬಿಡ್ತೀನಿ ಆದ್ರೆ ಸಾಲ ಕೊಡಿ ಅಂತ ಇನ್ನೊಬ್ಬರ ಮುಂದೆ ಕೈ ಒಡ್ಡಿ ಬೇಡದ ಮಾತ್ರ ಬೇಡಮ್ಮ ಗುಡ್ ಮಾರ್ನಿಂಗ್ ಮೇಡಂ ಗುಡ್ ಮಾರ್ನಿಂಗ್ ಸುಧಾ ಚೆನ್ನಾಗಿದ್ದೀಯಾ ಅರೆ ಔಷಧಿ ಯಾರಿಗೆ ಅಮ್ಮಂಗೆ ಮೈ ಹುಷಾರಿಲ್ಲ ಐಸಿ ಆಗಾಗ ನಿಮ್ಮ ಮನೆಗೆ ಬರ್ತಾ ಇದ್ರೆ ಎಲ್ಲಾ ವಿಷಯನೂ ಗೊತ್ತಾಗ್ತಾ ಇತ್ತು ಅಮ್ಮನ್ನ ಚೆನ್ನಾಗಿ ಗಮನಿಸಿಕೋ ಅರೆ ಇದೇ ನೀ ತರ ಕಣ್ಣ ಬಿಟ್ಟು ನೋಡ್ತಾ ಇದೀಯಲ್ಲ ನಾನು ಯಾರು ಅಂತ ಗೊತ್ತಾಗ್ಲಿಲ್ವಾ ನೀವು ನೋಡಿದ್ಯಾ ಶಂಕರ ಇವಳನ್ನ ಹಾ ನೋಡ್ತಾನೆ ಇದ್ದೀನಿ ಇವಳು ಪಕ್ಕದ ಮನೆಯಲ್ಲಿ 3 ವರ್ಷ ಇದ್ದೆ ಎಷ್ಟೋ ಸಲ ಇವಳ ಮನೆಗೆ ಕಾಫಿ ಕುಡಿದಿದ್ದೀನಿ ಆವಾಗ ಇನ್ನಿವಳು ಲಂಗಾ ಧಾರಣೆ ಇದ್ಲು ಸೀರೆ ಉಟ್ಕೊಂಡು ಇಷ್ಟು ದೊಡ್ಡವಳಾಗಿ ಬೆಳೆದ್ರು ಇನ್ನು ಜ್ಞಾಪಕ ಶಕ್ತಿ ಬೆಳೆದಿಲ್ಲ ಅಂತ ಕರೆಕ್ಟ್ ಅದೇ ಹಳೆ ಮರಿನ ಸ್ವಭಾವ ಸರಿ ಸರಿ ನಾನು ಯಾರು ಅಂತ ನಿನ್ನ ಜ್ಞಾಪಕಷ್ಟರಲ್ಲಿ ನಿನ್ನ ಬಸ್ ಮಿಸ್ ಆಗುತ್ತೆ ನಾನು ಆಫೀಸ್ ಗೆ ಹೋಗ್ತಾಗುತ್ತೆ ನಾಳೆ ನಾಡಿದ್ದು ಮನೆಗೆ ಬರ್ತೀನಿ ಅಮ್ಮನ್ನ ತುಂಬಾ ಕೇಳಿದಂತೆ ಹೇಳು ಬರಲಾ ಬಾ ಅಮ್ಮ ಸುಧಾ ನಿಮ್ಮ ಅಮ್ಮನ್ನ ನಾನು ತುಂಬಾ ತುಂಬಾ ಕೇಳಿದೆ ಅಂತ ಹೇಳು ಅಕ್ಕಿ ರೊಟ್ಟಿ ಮಾಡಿಡ ಕೇಳು ಅವರೆ ಕಾಳು ಇರಲಿ ಜೊತೆ ಕಾಯಿ ಚಟ್ನಿ ಹಾ ಬರಲಾ ಏ ಸುಧಾ ಯಾರೇ ಅದು ನನಗೆ ಗೊತ್ತಿಲ್ಲ ನಿಮಗೆ ಗೊತ್ತಿಲ್ಲದಿದ್ರೆ ಸಲಿಸಕ್ ಬಂದ ಕೆನೆ ಮೇಲೆ ಹೇಗೆ ಹೊಡಿತಾರೆ ನಿಮಗೆ ಗೊತ್ತಿಲ್ಲದಿದ್ರೆ ನಿನ್ನ ಹೆಸರಿಟ್ಟು ಹೇಗೆ ಕರೀತಾರೆ ಅದೇನಮ್ಮ ನನಗೂ ಅರ್ಥ ಆಗ್ತಾ ಇಲ್ಲ ಅವರು ಹೇಳಿದಾಗ ನಿಮಗೆ ತುಂಬಾ ಮರು ಕಣೆ ಹೌದೆ ಅಲ್ಲಯ್ಯ ಪಾಪ ಆ ಹುಡುಗಿ ತಾಯಿಗೆ ಮೈಗೆ ಹುಷಾರಿಲ್ಲ ಅಂದಲ್ಲ ಸಾಯಂಕಾಲ ಹೋಗಿ ನೋಡ್ಕೊಂಡು ಬರೋಣ ಕಣೆಯ ಅವರ ಮನೆ ಎಲ್ಲಿದೆಯೋ ಯಾರಿಗೆ ಗೊತ್ತು ಅಂದ್ರೆ ಅವರ ಪಕ್ಕದ ಮನೆಯಲ್ಲಿ 3 ವರ್ಷ ಇದ್ದೆ ಅಂತ ಹೇಳಿದೆ ಇದ್ದೆ ಅಂತಂದೆ ಅವಳು ನಂಬಿದ್ಲು ನೀನು ನಂಬಿಟ್ಯಾ ಅಂದ್ರೆ ಆ ಹುಡುಗಿ ಯಾರು ಅಂತಲೇ ಗೊತ್ತಿಲ್ವಾ ಹಾಗಾದ್ರೆ ಸುಧಾ ಅಂತ ಹೇಗೆ ಗೊತ್ತು ಅವಳ ಹೆಸರು ಅದೇ ಕಣ್ಣು ಸ್ಟೇಕು 10 ಹುಡುಗಿರ ಕಡೆ ಮಾಮೂಲಾಗಿ ಕಲಾ ಛಾಯಾ ಚಿತ್ರ ಸುಧಾ ಅಂತ ಯಾರಾದರೂ ಇದ್ದೇ ಇರ್ತಾರೆ ಯಾವುದೋ ಒಂದು ಹೆಸರು ಹೇಳಿಕೋಗೋದಪ್ಪ ನಾವು ಕೂಗಿದ ತಕ್ಷಣ ಯಾವ ಹುಡುಗಿ ನಮ್ಮ ಕಡೆ ತಿರುಗಿ ನೋಡ್ತಾಳೋ ಅವಳೇ ನಾವು ಕರೆದ ಹುಡುಗಿ ಅಂತ ತಿಳ್ಕೋಬೇಕು ಇವತ್ತಿನ ಗೇಮ್ನಲ್ಲಿ ನಾವು ಗೆದ್ದ ಟಾಸ್ ಯಾರು ಗೊತ್ತಾ ಸುಧಾ
ಒಂದು ವೇಳೆ ನಿನ್ನ ಕರೆದ ಹುಡುಗಿ ಆ ಗುಂಪಿನಲ್ಲಿ ಇಲ್ಲಪ್ಪ ಆವಾಗ ಆವಾಗ ಆ ಗುಂಪಿನಲ್ಲಿ ಯಾರು ಬ್ಯೂಟಿಫುಲ್ ಆಗಿರ್ತಾರೋ ಅವರ ಹತ್ರ ಹೋಗಿ ಬಾಯಿಸಿ ಪ್ಲೇಯರ್ ಮಾತಾಡಿ ಆಮೇಲೆ ನಾನು ಮಿಸ್ಟೇಕ್ ಮಾಡ್ಕೊಂಡೆ ಐ ಆಮ್ ಸಾರಿ ಅಂದ್ರಾಯ್ತು ಅಷ್ಟೇ ಅಂದ್ರೆ ಧೈರ್ಯ ಒಂದಿದ್ರೆ ಸಾಕು ಈ ಬೆಂಗಳೂರಿನಲ್ಲಿ ಯಾವ ಚಾರ್ಮಿಂಗ್ ಹುಡುಗಿನ ಬೇಕಾದ್ರೂ ಕರ್ಚೀಫ್ ನಲ್ಲಿ ಹಾರಿಸ್ಕೊಂಡು ಹೋಗ್ಬಿಡ್ಬೋದು ಅಂತೀಯ ಓ ಏನೇ ಸುಧಾ ಸ್ಟೇನ್ಲೆಸ್ ಸ್ಟೀಲ್ ಪಾತ್ರೆ ಅಂಗಡಿಲಿ ಚೀಟಿ ಕಟ್ತಿದ್ಯಲ್ಲ ಏನೇ ಆಯ್ತು ಆಗೋದೇನು ಪೂರ್ತಿ ಹಣ ಕಟ್ಟಿದ್ದಾಯ್ತು ಹಾಗಾದ್ರೆ ಲಕ್ಕಿ ಡ್ರಾ ಬರ್ಲಿಲ್ಲ ಅನ್ನು ನಿಂಗೆ ನೋಡೆ ಲಕ್ಕಿ ಡ್ರಾ ಬರುತ್ತೆ ಅನ್ನೋ ಆಸೆ ನಂಬಿಕೆ ನನಗಿಲ್ದಿದ್ರು ಹೀಗಾದ್ರೂ ಅಷ್ಟು ಇಷ್ಟು ಹಣ ಸೇರಿಸಿದ್ರೆ ಚೀಟಿ ಕಟ್ಟಿದ್ರೆ ತಾನೇಮ್ಮ ಪಾತ್ರೆ ಪಡ್ಗಂತ ಎಲ್ಲ ತಗೋಬಹುದು ಇಲ್ದಿದ್ರೆ ನಾವೆಲ್ಲ ಕೊಂಡ್ಕೋದಿಕ್ ಸಾಧ್ಯ ಐತೆ ನೀನ್ ಹೇಳೋದು ನಿಜ ಅನ್ನು ವಿಧಿಯಿಂದ ಕೆಲ್ಸಕ್ಕೇನು ಸೇರ್ಕೊಂಡಿದೀವಿ ಮುಂದೇನಾದ್ರೂ ಮದ್ವೆ ಆದ್ರೆ ಆಗ ದಿಢೀರಂತ ಮನೆ ಸಾಮಾನು ಒಟ್ಟಿಗೆ ಮಾಡ್ಕೊಳಕ್ಕೆ ಎಲ್ರೇ ಸಾಧ್ಯ ನನಗ್ ಮದ್ವೆ ಮಾಡೋದೇ ನಮ್ಮ ಅಪ್ಪ ಅಮ್ಮಂಗೆ ದೊಡ್ಡ ಬರ ಕಮಲ ಚೀಟಿ ಇನ್ಸ್ಟಾಲ್ಮೆಂಟ್ ಇದರೆಲ್ಲ ಬರೋದು ಬರೀ ಇನ್ಸ್ಟಾಲ್ಮೆಂಟ್ ಸುಖಾನೆ ಇಂಥದ್ದೆಲ್ಲ ಕಂಡ್ರೆ ನನ್ಗಾಗೋಲ್ಲಪ್ಪ ಜೀವನದಲ್ಲಿ ದೊಡ್ಡ ಆಸೆ ಆಕಾಂಕ್ಷೆ ಇರ್ಬೇಕೆ ಹೊರತು ಸಣ್ಣಪಟ್ಟ ಸುಖಕ್ಕೆಲ್ಲ ಮಹತ್ವ ಕೊಡೋದು ದಡ್ತನ ಹಾಗೊಂದ್ ವೇಳೆ ಅಷ್ಟರಲ್ಲಿ ತೃಪ್ತಿ ಪಟ್ವಿ ಅನ್ಕೋ ಆಗ ನಮ್ಗೆ ಭವ್ಯವಾದ ಕಲ್ಪನೆಗಳೇ ಮರ್ತೋಗುತ್ತೆ ಬಾವಿಲಿರೋ ಕಪ್ಪೆ ಬಾವಿನೇ ಪ್ರಪಂಚ ಅಂದ್ಕೊಂಡ ಹಾಗೆ ಪ್ರತಿಯೊಬ್ಬ ಹೆಣ್ಣು ತನ್ ಬಾಳು ಹೂವಿನಾಗೆ ಅರಳಬೇಕು ಅಂತ ಆಸೆ ಪಡೋದು ಸಹಜ ಮಲ್ಲಿಗೆ ಗುಲಾಬಿ ಜಾಜಿ ಹಾಗಲ್ದಿದ್ರು ಪೂಜೆ ಅಲಕಿ ಅರಳದೇ ಇದ್ರೆ ಏನೇ ಪ್ರಯೋಜನ ಇರೋಕೊಂದ್ ದೊಡ್ಡ ಬಂಗಲೆ ಅಲ್ಲೊಂದು ಟೆಲಿವಿಷನ್ ಒಂದು ಕಾರು ಮನೆ ಸುತ್ತ ಸುಂದರವಾದ ತೋಟ ಆ ತೋಟದಲ್ಲಿ ಒಂದು ಹೂವಿನ ಉಯ್ಯಾಲೆ ಅಷ್ಟೆಲ್ಲ ಆಸೆ ಇಟ್ಕೊಂಡಿದ್ರು ಅದ್ರಲ್ಲಿ ಅರ್ಧ ಆದಾಯ ಗೂಡುತ್ತೆ ಕಂತಿನ ಮೇಲೆ 100 ರೂಪಾಯಿಗೊಂದು ಟ್ರಾನ್ಸಿಸ್ಟರು 50 ರೂಪಾಯಿಗೊಂದು ಸ್ಟೀಲ್ ತಟ್ಟೆ 25 ರೂಪಾಯಿಗೊಂದು ನೂಲಿನ ಸೀರೆ ಹೀಗೆ ಅಂತ ನಮ್ಮ ಆಸೆಗಳ ಅಣೆಕಟ್ಟು ಕಟ್ಟಿದ್ರೆ ಕೊನೆಗ್ ಬ್ರಹ್ಮ ನಮಗ್ ಕೊಡೋದು ದಟ್ಟ ದರಿದ್ರನೆ ಏ ಇಂದ್ರ ನಿನ್ ಮಾತು ಕೇಳಕ್ ಚೆನ್ನಾಗಿದೆ ನಾಳೆ ಬರೋ ಬೆಣ್ಣೆ ನಂಬ್ಕೊಂಡು ಇವತ್ ಮನೇಲಿರೋ ಮೊಸರನ್ ಚೆಲ್ಲೋಕಾಗುತ್ತೆ ಚೆಲ್ಲಿದ್ರೆ ಏನೇ ನಷ್ಟ ಮೊಸರು ತಾನೇ ಹೋಗುತ್ತೆ ಹೇಗಿದ್ರು ಅದ್ ನಾಳೆಗೆ ಹುಳಿ ಮೊಸರು ತಾನೇ ಆಗುತ್ತೆ ಆಗ್ಲಿ ಅದು ಯಾಕೆ ಹೋಗ್ಬೇಕು ಕಡಿದ್ರೆ ಬೆಣ್ಣೆ ಬರಲ್ವೇ ಆಕಾಶಕ್ಕೆ ಏಣಿ ಹಾಕಿ ಸಿಲುಕದೇ ಇರೋ ನಕ್ಷತ್ರಕ್ಕೆ ಕೈ ಚಾಚೋದ್ಕಿಂತ ಇತಿಮಿತಿ ಅರ್ಥ ಮಾಡ್ಕೊಂಡು ಪುಟ್ಟಾಸನ್ ಪೂರ್ತಿಯಾಗಿ ಇಡಿಸ್ಕೊಳ್ಳೋದೇ ಜಾಣತನ ಅನ್ಸುತ್ತೆ ಆಸೆ ಪಟ್ಟಿದ್ದೆಲ್ಲ ಈಡೇರೋ ಹಾಗಿದ್ರೆ ಎಷ್ಟೆಲ್ಲ ಕಷ್ಟ ಯಾಕೆ ಬೇಕಿತ್ತು ಕಷ್ಟ ಅನ್ಕೊಂಡು ಇಷ್ಟನ್ ದೂರ ಮಾಡಿದ್ರೆ ಕೊನೆಗೆ ನಮ್ ಪಾಲಿಗೆ ಬರೋದು ಅನಿಷ್ಟವೇ ಅಲ್ವೇ ಬಾಳ್ಬೇಕು ಅನ್ನೋ ಆಸೆ ಇರೋ ನೀನು ಮಹಾರಾಣಿಯಾಗೆ ಬಾಳು ನನಗ್ ಮಾತ್ರ ಸಾಧಾರಣವಾದ್ರೂ ಸಂತೃಪ್ತ ಜೀವನ ಸಿಕ್ಕ್ರೆ ಸಾಕು ಲೇ ಯಾಕ್ರೆ ಸುಮ್ನೆ ಜಗಳಾಡ್ದ ಯಾರೇ ಜಗಳಾಡಿದ್ದು ಇರೋ ಮಾತು ಹೇಳಿದೆ ಅಯ್ಯೋ ರಾಮ ಕೂತ್ಕೊಂಡು ಟಿಫನ್ ತಿನ್ನು ಡ್ಯೂಟಿಗೆ ಟೈಮ್ ಆಯ್ತು ತಗೊಳ್ಳೆ ರಾಧಾ ಅಕ್ಕನಿ ನೀರ್ ಕೊಡು ಕೈ ಕಾಲು ತೊಳ್ಕೊಳ್ಳಿ ಬಾಕ ಇರುಮ್ಮ ಸ್ವಲ್ಪ ಬಾಕ ಹೇಗಿದ್ದೋಳಿ ಹೇಗಾಗ್ಬಿಟ್ಟಿಯಮ್ಮ ಬಿಸಿಲು ಮಳೆ ಅಂತ ನೋಡಿದೆ ಗಂಡಸಿನ ಹಾಗೆ ದುಡಿಯೋಕೆ ಹೋಗಿ ಸುಸ್ತಾಗಿ ಮನೆಗೆ ಬರ್ತೀಯ ನಿನ್ ಸ್ವರ್ಗಿದ ಮುಖ ನೋಡ್ದಾಗ್ಲೆಲ್ಲ ನನ್ನ ಹೊಟ್ಟೆ ಉರಿದೋಗ್ಬಿಡುತ್ತೆ ನಿಮ್ ತಂದೆ ಇದ್ದಿದ್ರೆ ನಿನಗೆ ಯಾಕಮ್ಮ ಈ ಕಷ್ಟ ಬರ್ತಿತ್ತು ಅಮ್ಮ ಇಲ್ಲಮ್ಮ ಊಟ ಮಾಡು ಕೂಡ ಚೆನ್ನಾಗಿದೆಯಾ ಚೆನ್ನಾಗಿದೆ ಸ್ವಲ್ಪ ಬಡ ಬೇಡಮ್ಮ ರಾಧಾ ಪರೀಕ್ಷೆಯಿಂದಲ್ಲ ಯಾವತ್ತು ಅವಾಗ್ಲೇ ಹೇಳಿದ್ನಲ್ಲ ಅಮ್ಮ ಆಗ್ಲೇ ಪರೀಕ್ಷೆ ಹತ್ರ ಬಂತೇನೆ ಹೇಗ ಓದ್ತಾ ಇದೆಯಾ ಪಾಸ್ ಆಗ್ತೀಯಾ ಫಸ್ಟ್ ಕ್ಲಾಸ್ ಮೇಲೆ ಪಾಸ್ ಆಗ್ತೀನಿ ಅಕ್ಕ ಅದೇನ್ ಹಾಳು ಸ್ಕೂಲ್ ಅಮ್ಮ ನೆನೆಸ್ಕೊಂಡಾಗೆಲ್ಲ ಹಣ ಕಟ್ಟು ಕಟ್ಟು ಅಂತ ಹೇಳ್ಕೊಳ್ತಾರೆ ಅಲ್ಲಮ್ಮ ಅವತ್ತೇ ಫೀಸ್ ಕಟ್ಟಾಯ್ತು ಅದು ಕಟ್ಟಿದ್ದಾಯ್ತು ಇದ್ಯಾವುದೋ ಬೇರೆ ಅಂತೆ ಬೇರೆ ಹೌದಮ್ಮ ಹಿಡಿದು ಸ್ವಾತಿ ಮಳೆ ಬಿಡದಿರೋ ಹಾಗೆ ಆ ಫೀಸು ಈ ಫೀಸು ಡೊನೇಷನ್ ಟ್ರಿಪ್ ಅಂತ ಸ್ಕೂಲ್ ಶುರುವಾದಾಗಿಂದ ರಜಾ ಬರೋವರೆಗೂ ಯಾವ್ದಾದ್ರೂ ಕೇಳ್ತಾನೆ ಇರ್ತಾರೆ ಇವಳು ಚೆನ್ನಾಗಿ ಓದ್ಲಿ ಅಂತ ಕಾನ್ವೆಂಟಿಗೆ ಸೇರಿಸಿದ್ದಾಯ್ತು ಈಗ ನೋಡು 30 ರೂಪಾಯಿ ಅರ್ಜೆಂಟ್ ಆಗಿ ಕಟ್ಟಬೇಕಂತೆ ಮನೆಗೆ ಬಂದ ತಕ್ಷಣ ಉಪಚಾರ ಜೋರಾಗಿತ್ತು ಇದೇನಪ್ಪ ಇದು ಇದ್ದಕ್ಕಿದ್ದಾಗೆ ಅಂತ ಅನ್ಕೊಂಡೆ ಇದೋ ವಿಚಾರ ಅಮ್ಮ ಕೆಲ್ಸಕ್ಕೆ ಹೋಗೋ ಬೇರೆ ಹುಡುಗಿರ್ನು ನನ್ನ ನೀನ್ ನೋಡ್ತಾನೆ ಇದೆಯಲ್ಲಮ್ಮ ಅವ್ರ ಹಾಗೆ ಕಣ್ಣುಗೊಪ್ಪೋ ಸೀರೆ ಅಷ್ಟೋ ಇಷ್ಟೋ ಒಡಿವೆ ಸಿನಿಮಾ ನಾಟಕ ಅಂತ ಯಾವತ್ತಾದ್ರೂ ನಾನು ಬಯಸಿದ್ನಮ್ಮ ಇಲ್ಲಮ್ಮ ನಿನಗಿರೋ ಆಸೆನೆಲ್ಲ ಮನಸ್ಸಲ್ಲೇ ಇಟ್ಕೊಂಡು ನಮಗೋಸ್ಕರ ಜೀವ ಸವಿಸ್ತಾ ಇದೀಯ ನಿನ್ ಗುಣ ನನಗೆ ಚೆನ್ನಾಗಿ ಗೊತ್ತಮ್ಮ ನನಗೂ ಅರ್ಥವಾಗುತ್ತೆ
ನಾನು ಹೆಸರಿಗೆ ತಾಯಿಯೇ ಹೊರತು ನಮಗೆಲ್ಲ ಅನ್ನ ಕೊಟ್ಟು ಸಾಕೋ ತಾಯಿ ನೀನೇ ನಮ್ಮ ನಿನ್ನ ಮನಸ್ಸು ನೋಯಿಸಬಾರ್ದು ನೋಯಿಸಬಾರ್ದು ಅಂತ ಎಷ್ಟೋ ಪ್ರಯತ್ನ ಪಟ್ಟೆ ನನ್ನ ಕೈಲಾಗ್ತಾ ಇಲ್ಲಮ್ಮ ಅಂತ ಹೇಳಿ ಏನಮ್ಮ ಇದು ನಾನು ಏನಾದರೂ ಮಾತಾಡಿದ್ರೆ ತಕ್ಷಣ ಕಣ್ಣಲ್ಲಿ ನೀರು ಹಾಕೋತ್ಯಾ ಈಗ ನಾನೇ ಅನ್ನಬಾರ್ದಂದೆ ಕುಟಾಕು ಹಾಕ್ತೀನಮ್ಮ ಹೋಗ್ಲಿ ಲಕ್ಷ್ಮಮ್ಮನಾದ್ರೂ ಕೇಳೋಣ ಅಂದ್ರೆ ಹೋತಿಂಗಳು ಮಾಡಿದ ಸಾಲನೇ ಕೊಡ್ಲಿಲ್ಲ ಈ ತಿಂಗಳು ನಮ್ಮ ಮನೆ ಖರ್ಚು ಕಡಿಮೆ ಮಾಡಿ ಅವರ ಸಾಲ ನಾ ತೀರಿಸಬಿಡಬೇಕಾಗಿತ್ತಮ್ಮ ಸರಿ ಸರಿ ನಾಳೆ ನಮ್ಮ ಡಾಕ್ಟರ್ ಹತ್ರ ಹೋಗಿ ಅಡ್ವಾನ್ಸ್ ಇಸ್ಕೊಂಡು ಬರ್ತೀನಿ ಬಿರುಗಾಳಿ ಸಿಕ್ಕಿರೋ ದೋಣಿ ಹಾಗೆ ಆ ಹುಡುಗಿ ಒಂದು ಸಂಸಾರದ ಹೊರನೇ ಹೊರತಿದ್ದಾಳಮ್ಮ ಹೌದಪ್ಪ ಅವರ ತಂದೆ ತೀರ್ ಹೋದಾಗ್ಲಿಂದ ಆ ಹುಡುಗಿ ಸಂಸಾರ ಸಾಗಿಸ್ತಾ ಇರೋದನ್ನ ನಾನು ಕಣ್ಣಾರೆ ನೋಡ್ತಾನೇ ಇದ್ದೀನಿ ಆ ಹುಡುಗಿ ಕೈ ಹಿಡಿಯೋ ಗಂಡು ಪುಣ್ಯ ಮಾಡಿರ್ಬೇಕು ಕಣ ಅಚ್ಚರಿ ಸಂಬಳದ ಬಗ್ಗೆ ನಿನ್ನ ಹತ್ರ ಏನಾದ್ರೂ ದುಡ್ಡು ಉಳಿದಿದೆಯೇ ಯಾಕಪ್ಪ ಖರ್ಚಿಗೇನಾದ್ರೂ ಹಣ ಬೇಕಾಗಿತ್ತೇನೋ ನನಗಲ್ಲಮ್ಮ ಪಾಪ ರಾಧನ್ಗೆ ಫೀಸ್ ಕಟ್ಟಕ್ಕೆ ಹಣ ಬೇಕು ಅಂತಿದ್ದಾರೆ ನೀನು ಪಾರ್ವತಮ್ಮ ಅಷ್ಟೊಂದು ಅನ್ಯೋನ್ಯವಾಗಿದ್ದೀರಾ ಅವ್ರಿಗೆ ಕಷ್ಟ ಬಂದ್ರು ಒಂದೇ ನಮಗೆ ಕಷ್ಟ ಬಂದ್ರು ಒಂದೇ ಪಕ್ಕದ ಮನೆಯವ್ರನ್ನ ಬಿಟ್ಕೊಡಕ್ಕಾಗುತ್ತೇನಮ್ಮ ಬ್ಯಾಂಕ್ ಕಟ್ಟೋದಕ್ಕೆ ಅಂತ 100 ರೂಪಾಯಿ ತೆಗೆದಿಟ್ಟಿದ್ದೇನಪ್ಪ ಬ್ಯಾಂಕಿಗೆ ಆಮೇಲೆ ಕಟ್ಟದ್ರಾಯ್ತು ಪಾಪ ರಾಧನ್ಗೆ ಫೀಸಿಗೆ ಎಷ್ಟು ಬೇಕೋ ಅಷ್ಟು ಹಣ ಕೊಟ್ಬಿಡಮ್ಮ ಆಗ್ಲಪ್ಪ ಊಟ ಮಾಡ ಊಟ ಮಾಡ ಗುಡ್ ಈವ್ನಿಂಗ್ ಸರ್ ಗುಡ್ ಈವ್ನಿಂಗ್ ಹೌಸ್ ರೇಸ್ ಜಯಲಕ್ಷ್ಮಿ ಕೊನೆಯಲ್ಲೇ ಬಂತು ಸರ್ ವಾಟ್ ಹೌದು ಸರ್ ಬೆಂಡ್ ಬರೋರಿಗೆ ಹಿಂದಿಂದ ಓಡ್ತಾ ಇದ್ದ ಜಯಲಕ್ಷ್ಮಿ ವಿನ್ ಪೋಸ್ಟ್ ನೋಡಿದ್ದೆ ತಾಳ ಗ್ಯಾಲಪ್ ಮಾಡ್ತಾ ಕಣ್ಣು ಮುಚ್ಚಿ ಕಣ್ಣು ಬಿಡೋದ್ರಲ್ಲಿ ಗೆದ್ಬಿಡ್ತು ಸರ್ ಓಕೆ ಓಕೆ ಲಾಕರ್ ಅಲ್ಲಿ ಇಡು ಸರ್ ಏನ್ ಮೋಹನ್ ಒಂದ್ ದಿವಸ ನಾನು ರೇಸ್ ಕೋರ್ಸ್ಗೆ ಕಾಲಿಟ್ಟಿಲ್ಲ ರೇಸಿನ ಪಂಚಾಂಗ ಕೈಲಿ ಮುಟ್ಟಿಲ್ಲ ರೇಸ್ನಲ್ಲಿ ಓಡೋ ಕುದುರೆಗಳು ಹಾಗಿವೆ ಅಂತ ಕಣ್ಣಿಂದ ನೋಡಿಲ್ಲ ಇಷ್ಟಾದರೂ ರೇಸಿನ ದಿವಸ ನಾನು ಕರೆದು ಇಂಥ ಕುದುರೆ ಮೇಲೆ ಬೆಟ್ ಮಾಡಂತೀರಲ್ಲ ಸರ್ ಅದು ಹೇಗೆ ಸರ್ ಬೆಟ್ ಮಾಡಿ ಜೂಜಾಡೋದು ಎಷ್ಟು ತಪ್ಪು ಅದಕ್ಕಿಂತ ಮಹಾ ತಪ್ಪು ಗೆಲ್ಲೋದು ಹೇಗೆ ಅನ್ನೋ ಗುಟ್ಟು ತಿಳ್ಕೊಳ್ಳೋದು ಐ ಸಿ ಆದರೂ ಸರ್ ಮೋಹನ್ ಮೈಂಡ್ ಯುವರ್ ಬಿಸ್ನೆಸ್ ನೀನು ನನ್ನ ಸೆಕ್ರೆಟರಿ ಮಾತ್ರ ಅನ್ನೋದನ್ನ ಮರಿಬೇಡ ಅಂಡರ್ಸ್ಟ್ಯಾಂಡ್ ಯು ಕ್ಯಾನ್ ಗೋ ಮೋಹನ್ ಇದು ನಿನ್ ಖರ್ಚಿಗೆ 100 ರೂಪಾಯಿ ದಟ್ಸ್ ಆಲ್ ಯು ಕ್ಯಾನ್ ಗೋ ಎಲ್ಲಪ್ಪ ಗಂಗಪ್ಪ ಈ ಬಸ್ಸಿನ ಬಾಡಿ ಬಿಲ್ಡ್ ಮಾಡಪ್ಪ ಅಂತ ಹೇಳಿದ್ರೆ ತನ್ನ ಬಾಡಿ ಬಿಲ್ಡ್ ಮಾಡ್ಕೊಳ್ಳಕ್ಕೆ ಜಿಮ್ನಾಷಿಯಂಗೆ ಹೋಗ್ಬಿಟ್ಟಿದ್ದಾನೆ ಏನಪ್ಪ ಪಾಶ ಬಿಲ್ಡಿಂಗ್ ಎಲ್ಲ ಮುಗಿಸ್ಬಿಡ್ತೀರಾ ಇವತ್ತು ಬೇಗ ಬೇಗ ಮುಗಿಸಿ ಏ ದನ ಏನೋ ಹುಡುಕ್ತಾ ಇದೀಯಾ ಏಯ್ ಏಯ್ ಬಿಡ್ತೀನಿ ನೋಡು ದನ ನಿಂತಾಗ ನಿಂತಿದ್ಯಲ್ಲೋ ತೆಗಿಯೋ ಯಾವಾಗಲೋ ಪೆಟ್ರೋಲ್ ಟ್ಯಾಂಕ್ನ ಕ್ಲೀನ್ ಮಾಡೋದು ಪ್ರಸನ್ನ ಈ ಕಾರ್ ರೆಡಿ ಮಾಡ್ಬಿಡಪ್ಪ ಇವತ್ತು ಡೆಲಿವರಿ ಕೊಡಬೇಕು ಆಗಲಿತ್ತು ಆ ವ್ಯಾನ್ ಯಜಮಾನ ಬರಲಿಲ್ವಾ ಅದೊಂದು ವ್ಯಾನು ಅದಕ್ಕೊಬ್ಬ ಯಜಮಾನ ತಗೊಂಡೋಗಿ ಗುಜರಿಗೆ ಬಿಡ್ರಿ ಅಂತ ಹೇಳಿದ್ರೆ ಗ್ಯಾರೇಜಿಗೆ ತಗೊಂಡ್ಬಂದು ಬಿಟ್ಟಿದ್ದಾರೆ ಅದನ್ನೇನು ರಿಪೇರಿನ ಮಾಡೋಕ್ಕಾಗತ್ತೆ ತಲೆಯಲ್ಲಿರೋ ಬುದ್ಧಿನೆಲ್ಲ ಖರ್ಚು ಮಾಡಾಯ್ತು ಶಂಕರ್ ಶಂಕರ್ ಯಾರ ಯಾರು ಕೆಲಸ ಮಾಡುವಾಗ ಶಂಕರ್ ಯಾ ನೀನಾ ನಾನು ಯಾರೋ ಕಸ್ಟಮರ್ ಅನ್ಕೊಂಡ್ಬಿಟ್ಟೆ ಇದೇನೆ ಅದು ಬರೀ ಸೊಮ್ಮೆಗಳಿದೆ ಯಾವಾಗ ಪ್ರಿಂಟ್ ಮಾಡಿದ್ರು ಒಂದಿದೆ ಇವತ್ತಿನ ರೇಸಿನ ರಿವಾರ್ಡ್ ಕಣಪ್ಪ 100 ರೂಪಾಯಿ ಯಾವ ಪ್ರೋಗ್ರಾಮ್ ಹಾಕೋಣ ಪಿಕ್ಚರಾ ಕ್ಯಾಬರೆಯಾ ಕ್ಲಬ್ಬಾ ಅನಾಯಾಸವಾಗಿ ಬಂದ ಹಣ ನೀನ್ ಖರ್ಚು ಮಾಡೋಲ್ಲ ಅಂದ್ರು ಅದನ್ನೇನು ಬಿಡ್ಬೇಕಲ್ಲಪ್ಪ ಇರೋವಾಗ ಖರ್ಚು ಮಾಡ್ಬಿಡು ಇಲ್ದೇ ಇರೋವಾಗ ಹಲ್ಲಲ್ಕಿರಿ ನೋಡಯ್ಯ ನಾಲ್ಕು ಕಾಸು ಕೈ ಸೇರೋವಾಗ ಒಂದ್ ಎರಡು ಕಾಸಾದ್ರೂ ಸೇರಿಸಿಡ್ಬೇಕಯ್ಯ ಹೋಗೋ ಹುಚ್ಚಪ್ಪ ಸತ್ತು ಹೋದ ನಿನ್ನೆ ಹುಟ್ಟದಿರೋ ನಾಳೆ ಬಗ್ಗೆ ಯೋಚನೆ ಮಾಡೋಕೆ ನನ್ನನ್ನು ಹೇಳಿ ಅಂದ್ಕೊಂಡಿದ್ದೇನೋ ಇರೋವರೆಗೂ ಅಳತೆ ಮೀರಿದ್ರು ಪರವಾಗಿಲ್ಲ ಮಜಾ ಮಾಡ್ಬೇಕಣಪ್ಪ ಮಜಾ ಮಜಾ ಸಜಾ ನೋಡಿದ್ಯಾ ಎರಡೇ ಅಕ್ಷರ ಎರಡಕ್ಕೂ ಇದ್ರು ವ್ಯತ್ಯಾಸ ನೋಡಿ ಎಷ್ಟಿದೆ ನಾನು ಬರೋಕ್ಕಾಗಲ್ಲಯ್ಯ ಈ ಗಾಡಿ ಇವತ್ತು ಡೆಲಿವರಿ ಕೊಡಬೇಕು ನೀನು ಹೋಗ್ಬಿಟ್ಪ ನಿನ್ನ ಪುರಾಣ ಎಲ್ಲ ನನ್ನ ಮುಂದೆ ಬಿಚ್ಚಬೇಡಪ್ಪ ನಡಿ ಪ್ರಾಮಿಸ್ ಮಾಡಿದ್ದೇನೆಯ ಇವತ್ತು ನಾನು ಕೊಡ್ಲೇಬೇಕು ನಿನ್ನ ಪ್ರಾಮಿಸ್ ಅಂದ್ರೆ ನನಗೆ ಗೊತ್ತಪ್ಪ ಏ ಬರಯ್ಯ ಹೋಗಿ ಬರಯ್ಯ ಇರಯ್ಯ ಕೋಟ್ ಆದ್ರೂ ಬಿಚ್ಚು ಬರ್ತೀನಿ ಬಿಚ್ಚು ಬೇಗ ಬಿಚ್ಚು ಒಳ್ಳೆ ಅವಾಂತರನಯ್ಯ ನಿಂದು ಪ್ರಸನ್ನ ಇದನ್ನ ಆಫೀಸ್ ಕೊಡು ಆ ಓನರ್ ಬಂದ್ರೆ ಹೇಳು ನಾನು ಬಂದ್ಬಿಡ್ತೀನಿ ಬಾಬಾ ಹಾಯ್ ರೂಪ ನೋಡ್ದಿಯಾ ಏನೋ ಇದು
ಬರ್ತಾ ಬರ್ತಾ ಪಾರ್ಕಲ್ಲಿ ಚುಡಾಯಿಸೋಕ್ ಶುರು ಮಾಡ್ಬಿಟ್ಟೆ. ಪಾಲು ಏನ್ ರೂಪ, ಚೆನ್ನಾಗಿದ್ದೀಯಾ? ಮನೆಯಲ್ಲ ಅಪ್ಪ ಅಮ್ಮ ಎಲ್ಲ ಚೆನ್ನಾಗಿದ್ದಾರೆ ತಾನೆ? ನಿನ್ಗೆ ಗುರು ಸಿಗದೆ ಹಾಗೆ ಹೋಗ್ತಾ ಇದ್ದೆ. ಏನ್ ಇಷ್ಟೊಂದು ಬಿಡೋಗಿ ಬಿಟ್ಟಿದ್ಯಲ್ಲ? ಫ್ಲೂ ಹಾ ಫ್ಲೂ ಯಾರನ್ನೂ ಬಿಡಲ್ಲ. ಅರೇ ಇದೇನು ಹಾಕ ಅನ್ಕೊಂಡ್ಬಿಟ್ಟು ನನ್ನೇ ನೋಡ್ತಾ ನಿಂತ್ಬಿಟ್ಟೆ? ನಾನು ಯಾರು ಅಂತ ಗೊತ್ತಾಗ್ಲಿಲ್ವಾ? ಅಥವಾ ನಿಮ್ ಫ್ರೆಂಡ್ಸ್ ಮುಂದ್ ಕಡೆ ಹೇಗಪ್ಪ ನನ್ನ ಜೊತೆ ಮಾತಾಡೋದಂತ ನಾಚಿಕೆನಾ? ನೀವು ಐ ಸಿ ನನ್ನ ಅನುಮಾನವೇ ಕರೆಕ್ಟ್. ನೋಡಿದ್ಯಾ ಶಂಕರ್ ಇವಳ? ಇವಳನ್ನ ಏನು, ಇವ್ರ ಅಪ್ಪ ಅಮ್ಮ ಎಲ್ರು ನೋಡಿದ್ದೀನಿ. ಇವಳು ಪಕ್ಕದ ಮನೆಯಲ್ಲಿ 3 ವರ್ಷ ಅಟ್ಲೀಸ್ಟ್ ದಿನಕ್ಕೊಂದ್ಸರ್ತಿ ಕಾಫಿ ಕುಡಿತಾ ನನ್ನ ಆಫೀಸ್ಗೆ ಹೋಗ್ತಾ ಬರ್ತಾ ಇದ್ದಾಗ ಇವಳು ನಿನ್ ಹಿಂದೆನೆ ಮೋಹನ್ ಮೋಹನ್ ಅಂತ. ಅದೆಲ್ಲ ಈಗ ಕತೆ ನೋಡು, ನಾಳೆ ನಾಡ್ದು ನಿಮ್ ಮನೆ ಬರ್ತೀನಿ, ಅಮ್ಮನ್ನ ಕೇಳ್ದಂತ ಹೇಳು. ಬರ್ಲಾ ತಾತ? ನಾನು ನಿಮ್ಮ ಅಮ್ಮನ್ನ ತುಂಬಾ ತುಂಬಾ ಕೇಳ್ದೆ ಅಂತ ಹೇಳು. ಬರ ಮೋಹನ್, ಹೊತ್ತಾಯ್ತು. ಏ ರೂಪ, ಯಾರೇ ಅರೋಮಿಯೋ? ಯಾರು ಕಣಿ, ನನ್ ಗೊತ್ತಿಲ್ಲ. ಎಕ್ಸ್ಕ್ಯೂಸ್ ಮೀ, ಈಗ ಕಾರ್ನಲ್ಲಿ ಹೋದ್ರಲ್ಲ, ನಿಮ್ ಗೊತ್ತಾ? ನಿಮ್ಗೆ ಎಷ್ಟು ಗೊತ್ತೋ ನನ್ಗೂ ಅಷ್ಟೇ ಗೊತ್ತು. ಅವ್ರ ಹೆಸರು ಅವನ್ ಜೊತೆಲಿದ್ದ ಚಮಚ ಹೇಳ್ತಿದ್ದ, ಮೋಹನ್ ಮೋಹನ್ ಅಂತ. ಐ ಸಿ. ಹಾಯ್ ಲಿಲ್ಲಿ. ಜಸ್ಟ್ ಎ ಮಿನಿಟ್. ಹಾಯ್ ಮೋಹನ್. ಏ, ಐ ಆಮ್ ಚಂದ್ರಮೋಹನ್. ಓಹೋ, ಒಂದ್ ದಿವಸ ಮೋಹನ್, ಇನ್ನೊಂದ್ ದಿವಸ ಚಂದ್ರಮೋಹನ್. ಹೆಸರು ಬದಲಾಯಿಸೋ ಹಾಗೆ ನಾಟಕನೂ ಆಡ್ತಿರಲ್ಲ. ವಾಟ್ ಯು ಮೀನ್? ಐ ಮೀನ್ ವಾಟ್ ಯು ಡು. ಅಲ್ರಿ, ನಮ್ ಮನೆಗ್ ಬಂದು ನನ್ನನ್ನ ಮದುವೆ ಮಾಡ್ಕೋತೀನಿ ಅಂತ ಟೋಪಿ ಹಾಕಿ ನಮ್ ತಂದೆ ಹತ್ರ 5,000 ರೂಪಾಯಿ ವರದಕ್ಷಿಣೆ ಕಿತ್ಕೊಂಡು ಹೇಳ್ದೆ ಕೇಳ್ದೆ ಊರ್ ಬಿಟ್ಟು ಹೊರಟೋಗದಾ? ಕೇಳ್ಬಿಟ್ಟಾದ್ರೂ ಓಡೋಗ್ ಬರ್ತೇನೆಯ? ನಮ್ ತಂದೆ ತಕ್ಷಣ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂದ್ರು. ನನ್ ಮದುವೆ ನಿಂತೋಗಿದ್ದಲ್ದೆ ಅವಮಾನನೂ ಆಗುತ್ತೆ ಅಂತ ನಾನೇ ಬೇಡ ಅಂದೆ. ನೀವು ನನ್ನ ಮದುವೆ ಮಾಡ್ಕೊಳ್ದೆ ಇದ್ರು ನಷ್ಟೇನಿಲ್ಲ, ಆದ್ರೆ ಇನ್ನೊಂದು ವಾರದಲ್ಲಿ ದುಡ್ಡು ನನ್ ಕೈಗೆ ವಾಪಸ್ ಬರ್ಲಿಲ್ಲ ಅಂದ್ರೆ ಪೊಲೀಸ್ನವ್ರು ಬರ್ತಾರೆ. ಮೈಂಡ್ ಇಟ್. ಬಾಳ್ ನೋಡಿದ್ರೆ ಆಕಾರ, ಬಾಳ್ ನೋಡಿದ್ರೆ ಬಂಡಿಗೆ. ಇಲ್ಲೂ ಯಾರಿಗೆ ಟೋಪಿ ಹಾಕಕ್ ಬಂದೇನೆ ಅಂತ ಕಾಣ್ತಾ ಕಣ್ರು. ಟೋಪಿ ಹಾಕ್ಲಿಕ್ ಬಂದಿದ್ದಾರೋ ಅಥವಾ ಇಲ್ಲೂ ಯಾರು ಪಿಕ್ ಪಾಕೆಟ್ ಮಾಡಕ್ ಬಂದಿದಾರೋ ಯಾರ ಗೊತ್ತು? ಹೇಯ್, ಹೇಗಿದೆ ಮುಯಿಗೆ ಮುಯಿ? ಒಳ್ಳೆ ಕೆಲಸ ಮಾಡ್ತೇನೆ. ಹೇ ಶಂಕರ, ಯಾರ ಹುಡ್ಗಿ? ನನ್ನೇ ಕೇಳ್ತೀಯಾ? ಇನ್ಯಾರಿರ್ಬೇಕು? ನಿನ್ ಬಸ್ ಸ್ಟಾಪ್ ಫ್ರೆಂಡ್ಸ್ ಪೈಕಿ ಒಬ್ಳಿರ್ಬೇಕು. ಅದ್ ಸರಿ, ನಿನ್ ಹೆಸರು ಹೇಗೋ ಗೊತ್ತಾಯ್ತು ಅವಳಿಗೆ? ಲೇ ಹೈವಾನ್, ನಿನ್ ಕೆಲಸ ಕಣೋ ಅದು. ಅವತ್ ಬಸ್ ಸ್ಟಾಪ್ ನಲ್ಲಿ ಮೋಹನ ಮೋಹನ್ ಅಂತ ಅರ್ಚ್ಕೊಂಡಿಲ್ಲ, ಅದನ್ನ ಹಿಡ್ಕೊಂಡು ಕೊಟ್ಟು ನೋಡಿ ಇವತ್ತು ಬರ್ಗೊಲಕ್ಸ್ ಮಾತ್ರ. ಅಪ್ಪ, ನಿನ್ ಜೊತೆ ಬರ್ಬೇಕಾದ್ರೆ ತುಂಬಾ ಹುಷಾರಾಗಿರ್ಬೇಕು ಅಂತ ನನಗೆ ಗೊತ್ತಾಗೋಯ್ತು. ಅಲ್ ನೋಡು, ಜನ ಹ್ಯಾಕ್ ಕೆಕ್ಕರ್ಸ್ಕೊಂಡು ನಮ್ಮನ್ನೇ ನೋಡ್ತಾ ಇದ್ದಾರೆ. ಶೇಮ್ ಕಣೋ, ಶೇಮ್. ನಿನ್ ಜೊತೆ ನಾನ್ ಬರ್ಬೇಕಾದ್ರೆ ಬೀದಿ ಕಾಮಣ್ಣ ಅಲ್ಲ, ಪಿಕ್ ಪ್ಯಾಕೆಟ್ ಮಾಡೋನಲ್ಲ ಅಂತ ಬೋರ್ಡ್ ಗುರುತುಗಳು ಹಾಕೊಂಡು ಬರ್ಬೇಕು. ಶಂಕರ್, ಅವಳ ಹತ್ರ ಹೋಗಿ ಮನೆ ತಿನ್ಕೊಂಡ್ ಬಾ ಅಂತೀಯಾ? ಒಳ್ಳೆ ಕಿತ್ತೂರ ಚೆನ್ನಮ್ಮ ಕಣ್ರಿ ನೀವು. ಬಾಯ್ ದಿ ಬಾಯ್, ನಿಮ್ ಸ್ವೀಟ್ ನೇಮ್ ಕೇಳ್ಬಹುದಾ? ಆದ್ರೂ ಬಸ್ ಸ್ಟಾಪ್ ನಲ್ಲೋ ಮಾರ್ಕೆಟ್ ನಲ್ಲೋ ಅಥವಾ ಇನ್ನೆಲ್ಲಾದ್ರೂ ಸಿಕ್ಕಿದ್ರೆ ನಾನ್ ಕೊಟ್ಟ ಬೇಸ್ತು ನನಗ್ ತಿರ್ಸ್ಕೊಡ್ಬೇಕಂತಲ. ಚಚೆ, ಆಲ್ ರೈಟ್, ಮನೆ ವಿಶಾಂತಿ. ಹೆಸರಿಗೆ ತಕ್ಕಂತ ನಡವಳಿಕೆ ಇಲ್ವಲ್ಲ ನಿಮ್ ಹತ್ರ. ನಿಮ್ ಹೆಸರು ಶಾಂತಿ ಅನ್ನೋದಾದ್ರೆ ಆಟಂ ಬಾಂಬ್ಗೂ ಶಾಂತಿಯ ಹೆಸರಿಡ್ಬಹುದು. ಕರೆಕ್ಟ್. ಎಲ್ಲೆಲ್ಲಿ ಶಾಂತಿ ಶಾಂತಿ ಅಂತ ಕೂಕ್ಕೋತಾರೋ ಅಲ್ಲಿ ಅಶಾಂತಿ ಇದ್ದೇ ಇರುತ್ತೆ. ಏನ್ ಹೇಳ್ತೀರಾ? ಅರ್ಥ ಆಯ್ತು. ಕೆಲಸದಲ್ಲಿದ್ದೀರಾ? ಯಾಕೆ, ನನ್ನ ಕೆಲಸ ಕೊಡಿಸ್ತೀರಾ? ಥ್ಯಾಂಕ್ ಯು ಸೋ ಮಚ್. ಲೇ ಮೋಹನ್, ಆ ಪಕ್ಕದಲ್ಲಿ ಹೋಗ್ತಾ ಇದ್ದಾಳಲ್ಲ, ಅವಳ ಹೆಸರೇನು? ಇಂದ್ರಮ್ಮ. ಮಗು ಹೇಗಿದೆ ಅಮ್ಮ? ಚೆನ್ನಾಗಿದ್ಯಾ? ಚೆನ್ನಾಗಿದೆ ಅಮ್ಮ. ನೀವು ಕೊಟ್ಟ ಔಷಧಿ ಕೊಟ್ಮೇಲೆ ಮಗುಗ್ ಮೇಲಾಯ್ತು. ಹೌದಾ? ನನ್ ಟೈಮ್ ಆಯ್ತು, ನಾನು ಹೋಗ್ತೀನಿ. ನಮಸ್ಕಾರ ಅಮ್ಮ. ಇದೇ ಹೋದ್ರಲ್ಲ ಅವ್ರ ಹೆಸರು? ಯಾಕೆ ಇಂದ್ರಮ್ಮ? ಯಾಕೂ ಇಲ್ಲ, ಅವ್ರನ್ನ ಎಲ್ಲೋ ನೋಡ್ದಾಗೆ ಜ್ಞಾಪಕ. ಅದಕ್ಕೆ ದೇಸಾಯಿ ನರ್ಸಿಂಗ್ ಹೋಮ್. ಹಾಗ, ದೇಸಾಯಿ ನರ್ಸಿಂಗ್ ಹೋಮ್. ಕಿರ್ಚ್ಕೊಳ್ಳು. ಯಾರು ಇಲ್ಲ, ಯಾಕೋ ಸುಮ್ನೆ ಕಿರ್ಚ್ಕೋಬೇಕು. ಯಾರು ಬರ್ತಾ ಇದಾರೆ? ಯಾರು ಇಲ್ಲ. ತಾಕೊಳ್ಳು. ಏನಾಯ್ತು? ಹೊಟ್ಟೆ ನೋವು ತಡ್ಕೊಳಕ್ ಆಗ್ತಾ ಇಲ್ಲ. ಹೊಟ್ಟೆಗ್ ತಲೆ ನೋವು, ತಲೆಗ್ ಹೊಟ್ಟೆ ನೋವು. ಇವನ ಪ್ರಾಣ ಸ್ನೇಹಿತ, ಪ್ರಾಣನೇ ಹೋಗ್ತಾ ಇದೆ. ಹೊಟ್ಟೆ ನಿಮ್ಮ ಪ್ರಾಣ ಹೆಣ್ತಾ ಇದೆ. ಹೇಗಾದ್ರೆ ಮಾಡಿ, ಬದುಕಿಸ್ಕೊಡಿ ಪ್ಲೀಸ್. ಇಟ್ಸ್ ಆಲ್ ರೈಟ್. ಹೇಗಾದ್ರೂ ಬದುಕಿಸ್ಕೊಡಿ. ಸುಧಾ, ಎಸ್ ಇಂದ್ರ, ಅರ್ಜೆಂಟ್ ಕೇಸು. ಡಾಕ್ಟರ್ನ ಬೇಗ ಬರ್ ಹೇಳು. ಬನ್ನಿ ಬನ್ನಿ. ಬಿಡಿ ಬಿಡಿ, ನೀವೇ ಹಿಡ್ಕೋತೀರಾ? ನಾನ್ ಹಿಡ್ಕೋತೀನಿ. ಅವರೇ ಹಿಡ್ಕೊಳ್ಳೆ ಬಿಡ. ನರ್ಸ್, ಹಾಲಲ್ಲಾದ್ರೂ ಹಾಕಿ, ಹಾರ್ಲಿಕ್ಸ್ ಅಲ್ಲಾದ್ರೂ ಹಾಕಿ. ಬೆಡ್ಡೆಲ್ಲ ಮೆತ್ತಿಗಿದೆ ಅಂತಾನೆ, ತಿಗಣೆಗಳಿದ್ಯಾ?
ಮಲ್ಕೊಳ್ಳಿ ಮಲ್ಕೊಳ್ಳು. ಓಪನ್. ಸ್ವಲ್ಪ ಕಂಟ್ರೋಲ್ ಮಾಡ್ಕೊಳ್ಳು. ಕಂಟ್ರೋಲ್ ಮಾಡ್ಕೊಳ್ಳೋಗಿದ್ರೆ ನರ್ಸಿಂಗ್ ಹೋಮ್ಗೆ ಯಾಕೆ ಬರ್ಬೇಕಾಗಿತ್ತು? ಥಿಯೇಟರ್ ಅಲ್ಲೇ. ಅದೇ ಥಿಯೇಟರ್ ಪಕ್ಕದಲ್ಲಿರುವ ಗರಡಾಚಾರಿ ಅಂಗಡಿಯಲ್ಲಿ ಸೋಡಾ ಕುಡಿತಿದ್ದೆ ಅಂತಾನೆ ಅಷ್ಟೇ. ಇಟ್ಸ್ ಆಲ್ ರೈಟ್, ಓಪನ್. ಅಲ್ವಾ ಮೋಹನ, ನಿನ್ನ ಬೆಳೆ ಬೇಯಿಸ್ಕೊಳಕ್ಕೆ ನನ್ನೊಳ್ಳೆ ಸೋಡಾ ಪುಡಿ ಮಾಡ್ಬಿಟ್ಟಲ್ಲೋ, ಇನ್ನು ಎಷ್ಟು ದಿನ ನೋ ವ್ಯವಸ್ಥೆ? ಇನ್ನೊಂದು ಎರಡು ದಿನ ತಡ್ಕೊಳಪ್ಪ, ಅಷ್ಟರಲ್ಲಿ ಹಕ್ಕಿನ ಬಲೆ ಹಾಕೊಂಡ್ಬಿಡ್ತೀನಿ. ಬಲೆಗೆ ಬಿಡ್ಲಿಲ್ಲಪ್ಪ, ಆವಾಗ ನಿನ್ನ ಹೊಟ್ಟೆನೂ ವಾಸಿ ಆಗತ್ತೆ, ನಾನೇದೇನು ಅಂತ ಹಾಸಿ ಹಿಡಿತೀನಿ. ಅಲ್ವೋ ಬಿರಿಯಾನಿ ರುಚಿ ಕಂಡು ಈ ಬಾಯಿಗೆ ಎರಡು ದಿನ ಬರೀ ಹಾಲೇನಾ? ಏ, ಅವ್ರು ಕೂಡ ಹಾಲು ಚರಂಡಿಗೆ, ನಾನ್ ತರೋ ಬಿರಿಯಾನಿ ನಿನ್ ಬಾಯೇ. ಅವ್ರು ಬರೋ ಹೊತ್ತಾಯ್ತು, ಬೇಗ ತಿನ್ನು. ಏನೇ ನೆಮ್ಮದಿಯಾಗಿ ಬಿರಿಯಾನಿ ತಿನ್ನೋಕು ಬಿಡಲ್ಲ ಅಂತ್ಯ. ಏನೇ ಆಯ್ತು ತಂಗಳ ಬಿರಿಯಾನಿ? ಯಾವ ಹೋಟ್ಲಿಂದ ತಂದೆ? ಒಳ್ಳೆ ಫಸ್ಟ್ ಕ್ಲಾಸ್ ಹಾಕಿ ಬಿಸಿ ಬಿಸಿಯಾಗಿ ಚಿಕನ್ ರೋಸ್ಟ್ ತರಬಾರ್ದೇನೆಯ? ಹಾಗೆ ಅರ್ಧ ಡಜನ್ ಆ್ಯಪಲ್ಲು, ಒಂದು ಡಜನ್ ನಂಜನಗೂಡು ರಸಬಾಳೆ, ಒಂದು ಚಿಕ್ಕ ಲೋಟದಲ್ಲಿ ಮೂಸಂಬಿ ಜ್ಯೂಸು ತರಬಾರ್ದೇನೆಯ? ಅವರೇನು ಬೇಡ ಅನ್ನಲ್ಲ. ಅವರೇ ಕೈಯ ಬೇಡ ಅಂತಾರೆ. ಹೊಟ್ಟೆ ನೋವಿನಾಗಿ ಅವ್ರ ಮುಂದೆ ನಟನೆ ಮಾಡಪ್ಪ ಅಂದ್ರೆ ನನ್ನ ಹೊಟ್ಟೆವ್ರಿ ಹಾಗೆ ನನ್ನ ಹತ್ರನೇ ಆಟ ಕಡ್ತಾ ಇದೀಯಾ? ಅಂದ್ರೆ ನನ್ನ ಹೊಟ್ಟೆ ನೋವಿಲ್ವಾ? ಇನ್ಮೇಲೆ ಬರುತ್ತೆ. ಅಲ್ಲಯ್ಯ, ಇಂದ್ರ ಅಂತ ಹಕ್ಕಿ ನಿನ್ನ ಬಲೆಗೆ ಬಿದ್ದ ಮೇಲೆ ನನಗೆ ಕೊಡಿಸೋ ಚಿಕನ್ ರೋಸ್ಟ್ ಮಟನ್ ಬಿರಿಯಾನಿ ಯಾವ ಮಹಾ ಖರ್ಚಯ್ಯ? ಜುಜುಬಿ ಚಂಡಿ ಚಮಣಿ ಬರ್ತಾ ಇದ್ದಾಳು, ಬಿಸಾಕು. ಮಲ್ಕೊಳ್ಳು. ಮೋಹನ್, ಐ ಆಮ್ ಸಾರಿ ಚಂದ್ರಮೋಹನ್, ಒಳ್ಳೆ ಸಮಯಕ್ಕೆ ನಿಮ್ ಫ್ರೆಂಡ್ ಅನ್ನ ಅಡ್ಮಿಟ್ ಮಾಡಿದೀರಾ. ಅವರಿಗೆ ಅಲ್ಸರ್, ನಮ್ ಡಾಕ್ಟರ್ ತಕ್ಷಣ ಆಪರೇಷನ್ ಮಾಡ್ಬೇಕು ಅಂತ ಹೇಳಿದ್ರು. ನಮ್ಮನೆ ಅಲ್ಸೂರಲ್ಲಿ ಅಂತ ಬರೆಯೋಕೆ ಅಲ್ಸರ್ ಅಂತ ಬರ್ಕೊಂಡಿರ್ಬೇಕು. ನಿಜವಾಗ್ಲೂ ಅಲ್ಸರ್, ಕರುಣ್ಣ ಕತ್ತರಿಸ್ಲೇಬೇಕು. ಅಯ್ಯೋ, ಏನ್ ಮಾಡಲ್ಲ, ಒಂದು ಚಾಕು ತಗೊಂಡು ನಿಮ್ ಹೊಟ್ಟೆನ ಹೀಗೆ ಕತ್ತರಿಸ್ತಾರೆ. ಅಮ್ಮ, ಇದು ನನ್ನ ಹೊಟ್ಟೆ, ದನದ ಹೊಟ್ಟೆ ಅಲ್ಲ. ಹೆದರ್ಕೋಬೇಡಿ. ಆಮೇಲೆ ಒಂದ್ ಇಕ್ಕಳದಲ್ಲಿ ನಿಮ್ ಕರುಣ್ಣ ಆಚೆಗೆಳದು ಒಂದು ಆರಡಿನ ಮೆತ್ತ ಕತ್ತರಿಸ್ತಾರೆ ಅಷ್ಟೇ. ಕತ್ತರಿಸೋಕ್ ಶುರು ಮಾಡಿದ್ಮೇಲೆ ಮೆತ್ತಿಗೆಲ್ ಕತ್ತರಿಸ್ತಾರೆ. ಅಲ್ಲ, ಇದೇನ್ ನರ್ಸಿಂಗ್ ಹೋಮೋ ಇಲ್ಲ ಕಸಾಯ ಅಂಗಡಿನ? ಲೇ ಮೋಹನ, ಕತ್ತರಿಸೋದು ಅಂತ ನಿರ್ಧಾರ ಆದ್ಮೇಲೆ ಆರಡಿ ಎಂಟಡಿ ಅಂತ ಅಳತೆ ಮಾಡೋಕೆ ಟೇಪ್ ಇಟ್ಕೊಂಡಿರ್ತಾರೆ. ಅಂದಾಗ ಎಕ್ಸ್ರೇನ ನಾವು ಚೆನ್ನಾಗಿ ನೋಡೇ ಡಿಸೈಡ್ ಮಾಡಿದ್ದೀವಿ. ನೋಡಿ, ನಿಮ್ ಮನೆ ದೇವನ ಪ್ರಾರ್ಥಿಸಿ ಆಪರೇಷನ್ ಸಿದ್ಧವಾಗಿರಿ. ಬೆಸ್ಟ್ ಆಫ್ ಲಕ್. ಸಂಕಟ ಬಂದ ವೆಂಕಟರಮಣ. ಲೇ ಮೋಹನ, ನಿನ್ ಸಂಕಟಕ್ಕೆ ನನ್ ಕರಳು ಯಾಕೋ ಕತ್ತರಿಸ್ಬೇಕು? ಅಮ್ಮ ಇಂದ್ರ, ನೀ ಸುಮ್ನೆ ರೋ, ಹೇಳೇ ಬಿಡ್ತೀನಿ. ಅಮ್ಮ ಇಂದ್ರ, ವಿಷಯ ಇಷ್ಟೇ, ಇವನಿಗೆ ನಿನ್ ಮೇಲ್ ಲವ್. ಹೇಗಾದ್ರೂ ಮಾಡಿ ನಿನ್ ಪ್ರೀತಿ ಸ್ನೇಹನ ಸಂಪಾದಿಸ್ಬೇಕು ಅಂತ ಈ ನಾಟಕ ಹುಡಿದಾನೆ. ನಿನಗೂ ಇಷ್ಟ ಇದ್ರೆ ಪ್ರೀತಿಸು, ಇಲ್ಲ ಇವನ್ ಕರಳನ್ನ ಆರಡಿನೋ ಹತ್ತಡಿನೋ ಎಷ್ಟ್ ಬೇಕೋ ಅಷ್ಟು ಕತ್ತರಿಸ್ ಬಿಸಾಕೋ. ಸದ್ಯ ನನ್ನ ಬಿಟ್ಬಿಡಿ. ತುಂಬಾ ಪ್ರೀತಿ, ಪ್ರೀತಿನ ತೋರಿಸೋ ರೀತಿನ ಆಯ್ತು. ನಿಜವಾಗ್ಲೂ ಶಂಕರ್ ಗೆಲ್ಸಾರ? ಅದು ನನ್ನ ಹುಟ್ಟು ಗುಣ. ಅದಿರ್ಲಿ, ನನ್ನ ಪ್ರಶ್ನೆಗೆ ಉತ್ತರ. ಯಾವ ಪ್ರಶ್ನೆ? ಅದೇ ನನ್ನ ನಿಮ್ಮ. ಅದು ಬಾಯ್ ಬಿಟ್ಟೆ ಹೇಳ್ಬೇಕಾ? ಆ, ಐ ಸಿ ನೋನು, ವಿ ವಿಲ್ ಸಿ. ಇಂದಿರಾ ಮೋಹನ್, ಮಹಾರಾಣಿ ಹಾಗೆ ಬಾಳ್ಬೇಕು ಅಂತ ಇಂದ್ರ ಅಂತಿದ್ದಾಗ ನಾವೆಲ್ಲ ಹಾಸ್ಯ ಮಾಡ್ತಿದ್ವು. ಈಗ ನೋಡಿದ್ರ ಅವಳ ಆಸೆ ಪಟ್ಟ ಹಾಗೆ ಅವಳಿಗೊಬ್ಬ ಮಹಾರಾಜ ಸಿಕ್ಬಿಟ್ಟ. ಜೇನ್ ಹುಳ ಕಚ್ಚುತ್ತೆ ಅಂತ ಹೆದರ್ಕೊಂಡು ಕೂತಿದ್ರಿ, ಜೇನ್ ತೆಗಿಯೋಕಾಗುತ್ತೇನು? ನಿನ್ ಮಾತ್ ನಿಜ ಇಂದ್ರ, ನಿನ್ನ ಆಸೆಗಳನ್ನೆಲ್ಲ ನೆರವೇರಿಸೋದಕ್ಕೆ ಮೋಹನ್ ಇದ್ದಾರೆ. ನೀನ್ ತುಂಬಾ ಅದೃಷ್ಟವಂತೆ. ನಾನು ಆಸೆ ಪಟ್ಟು ಮಾತ್ರ ಅದೃಷ್ಟ ಒಲ್ದು ಬಂತಂದ್ರೆ ಅದಕ್ಕೆ ನಾನು ಒಪ್ಕೊಳ್ಳಲ್ಲ. ಅಕಸ್ಮಾತ್ ಆಗಿ ಲಾಟ್ರಿಲ್ ಬರೋ 1 ಲಕ್ಷ ರೂಪಾಯಿಗಿಂತ ದುಡ್ಡು ಸಂಪಾದಿಸಿ ಬರೋ 5 ರೂಪಾಯಿಗೆ ನಾನ್ ಗೌರವ ಕೊಡ್ತೀನಿ. ನಿನ್ ದೃಷ್ಟಿಯಲ್ಲಿ ನನಗ್ ಸಿಕ್ಕಿರೋ ಈ ಬಾಳು ಅನಿರೀಕ್ಷಿತ ಅಂತ ತಾನೆ? ಖಂಡಿತ, ನೀನ್ ಆಸೆ ಪಟ್ಟಿದ್ ತಪ್ಪಲ್ಲ, ಆದ್ರೆ ಅದ್ ನೆರವೇರಿದ್ದು ಅನಿರೀಕ್ಷಿತ ತಾನೆ? ನಾನ್ ಬರೀ ಕನಸಿನ ಗೋಪುರ ಕಟ್ತಾ ಇರ್ಲಿಲ್ಲ, ಅದನ್ನ ಬುದ್ಧಿವಂತಿಕೆಯಿಂದ ಸಂಪಾದಿಸ್ಕೊಂಡೆ. ಬಾಳಿ ಬದುಕೋನ ಕಂಡು ಸಹಿಸೋಕ್ ಆಗದೆ ಇರೋರು ಏನ್ ಬೇಕಾದ್ರೂ ಮಾತಾಡ್ಬಹುದು. ಅರೆ, ಇದಕ್ಕೆ ಯಾಕೆ ಎಷ್ಟೊಂದ್ ಜಗಳ? ನೋಡೆ, ಇಂದ್ರ ನಮ್ ಜೊತೆಲಿ ಕೆಲಸ ಮಾಡ್ತಿದ್ದಾಳೆ, ಅವಳಿಗೆ ಒಳ್ಳೆ ಬಾಳ್ ಸಿಕ್ಕಿರುವಾಗ ಅವಳು ಸುಖವಾಗಿರ್ಲಿ ಅಂತ ಹರಿಸೋದ್ ಬಿಟ್ಟು ಇಷ್ಟೊಂದು ಆರ್ಗ್ಯುಮೆಂಟ್ಸ್ ಯಾಕಬೇಕಮ್ಮ? ಯು ಆರ್ ಆಲ್ವೇಸ್ ಕರೆಕ್ಟ್ ಸುಧಾ. ಅದಿರ್ಲಿ, ನಿನ್ ಮನೆ ಮೇಲೆ ಸಾಲ ಇದೆ ಅಂದ್ಯಲ್ಲ, ಎಷ್ಟಿರ್ಬಹುದು? 6,000 ಇದೆಯಮ್ಮ. ಸಾಲ ತೀರೋ ಹಾಗಿಲ್ಲ, ನಮ್ ಕಷ್ಟ ತಪ್ಪೋ ಹಾಗಿಲ್ಲ. ಯು ಡೋಂಟ್ ವರಿ, ನನ್ ಮದ್ವೆ ಆದ್ಮೇಲೆ ಅವ್ರಿಗೆ ಹೇಳಿ ನಿನ್ ಸಾಲನ ಚಿಟಿಕೆ ಹೊಡೆಯೋಷ್ಟ್ರಲ್ಲಿ ತೀರ್ಸ್ಬಿಡ್ತೀನಿ. ಏನೇ ಸುಧಾ, ನಾಳೆ ಪಿಕ್ನಿಕ್ ಹೋಗೋ ಅರೇಂಜ್ಮೆಂಟ್ಸ್ ಮಾಡೋದು ಬಿಟ್ಟು ಆರ್ಗ್ಯೂ ಮಾಡ್ತಾ ಇದ್ದೀರಲ್ಲ. ಒಂಟಿ ಆಗ್ಬಾಳು ನನಗೆ, ಅದು ಬೇಕು ಇದು ಬೇಕು ಅಂತ ಕಾಡೋ ಮೊಮ್ಮಕ್ಳು ಬೇಕು. ನಮ್ ಮನೆಗ್ ದೀಪ ಹಚ್ಚಿ ತುಳಸಿ ಕುಂಕುಮ ಹಚ್ಚೋ ಮಹಾಲಕ್ಷ್ಮಿ ಬೇಕಪ್ಪ. ಅಮ್ಮ, ಕಂಕಣ ಮಲ ಕೂಡ ಬಂತು ಅಂದ್ರೆ
ನಿನ್ ಸೊಸ್ಯಾಗಳು ಎಂದಿದ್ರು ನಮ್ಮ ಮನೆ ಬಾಗಿಲಿಗೆ ಬಂದೇ ಬರ್ತಾಳಮ್ಮ. ನೀನು ಹೂ ಅಂದ್ರೆ ಸಾಕು ಅಂತ ಕಾಯ್ತಾ ಇದ್ದಾಳೆ. ಯಾರಮ್ಮ? ಅದೇ ನಾ ಮೈಸೂರಲ್ಲಿ ಇದ್ದಾಗ ನಮ್ಮ ಮನೆ ಪಕ್ಕದಲ್ಲಿ ನಂಜಪ್ಪನವರು ಅಂತ ಇರ್ಲಿಲ್ಲ, ಅವ್ರ ಮಗಳು. ಸಾಕಷ್ಟು ಪರೋಪಚಾರ ವರದಕ್ಷಿಣೆ ಎಲ್ಲ ಕೊಡ್ತಾರಂತೆ. ಇವತ್ತು ಅವ್ರ ಕಡೆ ಅವರೊಬ್ರು ಬಂದಿದ್ರು, ಅವ್ರ ಹತ್ರ ಹೇಳಿ ಕಳಿಸಿದಾರಪ್ಪ. ಅಪ್ಪ ಸಮಯ ಬಂದಾಗ ಹೇಳ್ಬೇಕು ಅಂತಿದ್ದೆ. ಏನಪ್ಪ ಅದು? ವರದಕ್ಷಿಣೆ ಅಂತ ಕೊಡೋಕೆ ಸಿದ್ಧವಾಗಿರ ನಂಜಪ್ಪನವರಿಗೆ ನಾನಲ್ಲಿದ್ರೆ ಮತ್ತೊಬ್ಬನ ಹುಡುಕಿ ಮದುವೆ ಮಾಡೋ ಸಾಮರ್ಥ್ಯ ಇದೆ. ಆದ್ರೆ ಇಂದ್ರಾಗೆ ಯಾರಮ್ಮ ಇದ್ದಾರೆ? ಅಮ್ಮ 2000 3000 ಅಂತ ಖರ್ಚು ಮಾಡೋ ಚೈತನ್ಯ ಅವರಿಗಿಲ್ಲ. ಆ ಹುಡುಗಿ ಸಂಪಾದನೆಯಲ್ಲಿ ಅವರ ತಿಂಗಳ ಜೀವನ ನಡೆಯೋದೇ ಕಷ್ಟವಾಗಿದೆ. ಸುತ್ತಿ ಬಳಸಿ ಯಾಕೋ ಮಾತಾಡ್ತಾ ಇದೀಯಾ? ಹಾಗಾದ್ರೆ ಇಂದ್ರ ನಿನ್ನ ಇಷ್ಟಪಟ್ಟಿದೀಯಾ? ಅನ್ನು ಸರಿ, ನಾನು ಈಗ ಪಾರ್ವತಿ ಹತ್ರ ಮಾತಾಡ್ತೀನಿ. ಇದು ಪಾರ್ವತಿ ಬನ್ನಕ್ಕ ಕುತ್ಕೊಳ್ಳಿ. ಕೋಡು ಬಂದ್ರೆ ಹೀಗಿರ್ಬೇಕು ನೋಡು. ಕಂಕಣ್ ಬಲ ಮಾಂಗಲ್ಯ ಭಾಗ್ಯ ಯಾರ್ಗಕ್ಕ? ಇನ್ಯಾರ್ಗೆ? ನಮ್ ಭಾಸ್ಕರನ್ಗೆ ಇಂದ್ರನ್ಗೆ. ಏನಕ್ಕ ನಿಮ್ ಒಗಟು? ಒಗಟು ಇಲ್ಲ, ಒಂದು ಇಲ್ಲ. ನೋಡು ಪಾರ್ವತಿ, ನಿನ್ನ ಮಗಳನ್ನ ನನ್ನ ಮಗನಿಗೆ ತಗೋಬೇಕು ಅಂತಿದ್ದೀನಿ. ಏನಂತಿ ಅಕ್ಕ? ಇದ್ಯಾಕೆ ಪಾರ್ವತಿ ಗಾಬರಿ ಆಗ್ಬಿಟ್ಟೆ? ನಿಮ್ ಮಗನ್ ನೋಡ್ದಾಗ್ಲಿಲ್ಲ ನನಗಿಂಥ ಹಳೆಯೇ ಸಿಗ್ಬಾರ್ದೆ ಅಂತ ನಾನು ಎಷ್ಟೋ ಸಲ ಆಸೆ ಪಟ್ಟಿದ್ದು. ಆದ್ರೆ ನಮ್ಮ ಪರಿಸ್ಥಿತಿ ಆಗ್ಬೇಕಾಗಿರೋದನ್ನ ಯೋಚನೆ ಮಾಡು. ನೋಡು ಪಾರ್ವತಿ, ಮಾಂಗಲ್ಯದಿಂದ ಹಿಡಿದು ಎಲ್ಲಾ ಖರ್ಚು ನಾವೇ ಮಾಡ್ತೀವಿ. ನೀನ್ ಒಪ್ಕೊಂಡ್ರೆ ಸರಿ. ಯಾಕೆ ಸುಮ್ಮನೆ ಆಗ್ಬಿಟ್ಟೆ? ಮಾತಾಡು ಪಾರ್ವತಿ. ಅಲ್ಲ, ಅದೃಷ್ಟ ಇಷ್ಟು ಬೇಗ ನಮ್ಮನ್ನ ಹುಡ್ಕೊಂಡು ಬರುತ್ತೆ ಅಂತ ನನ್ ಕನಸನ್ನ ನೆನೆಸ್ಕೊಂಡಿಲ್ಲ. ಇಂಥ ಸಂಬಂಧ ಸಿಗ್ಬೇಕಾದ್ರೆ ನಿಜವಾಗ್ಲೂ ನಾವು ಪುಣ್ಯ ಮಾಡಿರ್ಬೇಕು. ಇಂದ್ರ ಮನೆ ಬಂದ್ಮೇಲೆ ಅವಳನ್ನ ಒಂದ್ ಮಾತು ಕೇಳ್ತೀನಿ. ನಿಧಾನವಾಗಿ ಕೇಳಿ ಹೇಳಮ್ಮ. ಹ್ಞೂ ಅಂದ್ರೆ ಮುಂದಿನ ಮುಹೂರ್ತದಲ್ಲೇ ವಾದ ಒದಿಸ್ಬಿಡೋಣ. ನನ್ ಮಾತಿಗೆ ಅವಳು ಖಂಡಿತ ಒಪ್ಕೋತಾಳೆ. ನಾನು ನಿನ್ ಬರ್ಲ ಪಾರ್ವತಿ, ಬರ್ತೀನಿ. ಶಾವ್ಗೆ ಕೀರು ಇವತ್ಯಾವ ಹಬ್ಬನೇ? ಹೌದಮ್ಮ, ಇರೋರಿಗೆ ದಿವಸ ದೀಪಾವಳಿ ಉಗಾದಿ, ನಮ್ಮಂಥವ್ರಿಗೆ ವರ್ಷಕ್ಕೊಂದೇ ಹಬ್ಬ. ಇವತ್ತು ಬಂದಿರೋ ಹಬ್ಬ ಇದೆಯಲ್ಲ, ನಮ್ ಜೀವನದಲ್ಲೇ ದೊಡ್ಡ ಹಬ್ಬ ಅಮ್ಮ. ಎಷ್ಟೇ ವ್ರತ ನಿಯಮ ಮಾಡಿದ್ರು ಇಂಥ ಅದೃಷ್ಟ ಮಾತ್ರ ಖಂಡಿತ ಯಾರಿಗೂ ಬರಲ್ಲ ಕಣೆ. ಅಮ್ಮ, ನೀನ್ ಇವತ್ತಿಷ್ಟು ಸಂತಸಾಗಿ ಮಾತಾಡೋದ್ ನೋಡಿದ್ರೆ ಲಾಟ್ರಿಯಲ್ಲಿ ಫಸ್ಟ್ ಪ್ರೈಸ್ ಬಂದಿದೆ ಅಂತ ಕಾಣುತ್ತೆ. ಬಂದಿರೋದು ಲಾಟ್ರಿ ಭಾಗ್ಯ ಅಲ್ಲಮ್ಮ, ಮಾಂಗಲ್ಯ ಭಾಗ್ಯ. ಮಾಂಗಲ್ಯ ಭಾಗ್ಯ? ಲಕ್ಷ್ಮಮ್ಮ ಬೆಳಿಗ್ಗೆ ಇಲ್ಲಿ ಬಂದಿದ್ರು, ನಿನ್ನ ಭಾಸ್ಕರ್ಗೆ ತಂದ್ಕೋಬೇಕು ಅಂತ ಅವ್ರು ತುಂಬಾ ಆಸೆ ಪಟ್ಟಿದಾರಮ್ಮ. ಮದ್ವೆ ಖರ್ಚೆಲ್ಲ ಅವರೇ ನೋಡ್ತಾರಂತೆ. ನಿನ್ನೂ ಒಂದ್ ಮಾತು ಕೇಳ್ತೀನಿ ಅಂತ ಹೇಳಿದೀನಿ, ನೀನ್ ಒಪ್ಕೊಂಡಿದ್ದೀನಿ ಅಂತ ಹೇಳಿನಮ್ಮ. ಸದ್ಯ ಅವ್ರು ಕೇಳಿದ್ದೆ ಸಾಕು ಅಂತ ಅವ್ರ ಕಾಲಿಗೆ ಬಿದ್ದು ಒಪ್ಕೊಂಡಿದ್ದೀವಿ ಅಂತ ಹೇಳಿದೆ. ನನ್ನೂ ಒಂದು ಮಾತು ಕೇಳ್ತೀನಿ ಅಂತ ಹೇಳಿದಿಲ್ಲ, ನನ್ ಪುಣ್ಯ. ಮತ್ತಿನ್ನೇನಮ್ಮ? ನಿನ್ ಮಗನ ಸುಖವಾಗಿರ್ಬೇಕು ಅನ್ನೋ ಆಸೆ ನಿನ್ಗಿಲ್ವಾಮ್ಮ? ಕೇವಲ ಒಬ್ಬ ಗುಮಾಸ್ತನ ಮದುವೆ ಮಾಡ್ಕೊಂಡು ಜೀವಮಾನ ಪೂರ್ತಿ ಕಷ್ಟ ಪಡ್ಬೇಕು ಅಂತ ಹೇಳ್ತೀಯಮ್ಮ? ನೋಡಮ್ಮ, ನಾನು ನರ್ಸು, ಆತ ಗುಮಾಸ್ತ, ಜೋಡಿ ತುಂಬಾ ಚೆನ್ನಾಗಿದೆ ಅಲ್ವೇನಮ್ಮ? ಅಯ್ಯೋ, ಮೆತ್ತಿಗೆ ಮಾತಾಡಮ್ಮ, ಕೇಳಿಸ್ಕೊಂಡಾರು. ಕೇಳಿಸ್ಕೊಳ್ಳಿ ಬಿಡಮ್ಮ, ಹೇಗಿದ್ರು ನೀನ್ ಅವ್ರಿಗೆ ಜವಾಬ್ ಹೇಳಲೇಬೇಕಲ್ಲ. ಇಂದ್ರ, ಇದಕ್ಕಿಂತ ಒಳ್ಳೆ ಸಂಬಂಧ ನಮಗೆಲ್ಲಮ್ಮ ಸಿಗ್ಬೇಕು. ನೋಡ್ತಾ ನೋಡ್ತಾ ಒಳ್ಳೆ ಲಕ್ಷಾಧೀಶ್ವರವರನ್ನೇ ನೋಡ್ಬಿಟ್ಟಿಯಲ್ಲಮ್ಮ. ಈಗ ಭಾಸ್ಕರಿಗೆ 300 ಇಲ್ಲ 400 ಸಂಬಳ ಇರ್ಬೇಕು, ವರ್ಷಕ್ಕೊಂದು ಇನ್ಕ್ರಿಮೆಂಟು, ರಿಟೈರ್ ಆದ್ರೆ ಪೆನ್ಷನ್, ಅಷ್ಟೇ ತಾನೇ? ನೋಡಮ್ಮ, ನಿನ್ ಮಗಳು ಅಷ್ಟೊಂದು ಕಳಪೆ ಜೀವನ ಮಾಡೋಣಲ್ಲಮ್ಮ. ಅಮ್ಮ, ಈಗ ನನ್ನ ಕೊಟ್ಟೆ ನೋಡು ಪಾಯಸ, ಅದಕ್ಕಿಂತ ಒಂದು ಸಿಹಿಯಾದ ಸಮಾಚಾರ ನಾನು ನಿನಗೆ ಹೇಳ್ತೀನಮ್ಮ. ಅಮ್ಮ, ನಿನ್ಗೊಬ್ಬ ಲಕ್ಷಾಧೀಶ್ವರನೇ ಅಳಿನಾಗ್ ಬಂದ್ರೆ ನಿನ್ಗೇನು ಆಕ್ಷೇಪನಿಲ್ಲ ತಾನೆ? ಯಾಕಮ್ಮ ಹಾಗೆ ಹೇಳ್ತೀಯ? ನೀನ್ ಚೆನ್ನಾಗಿರ್ಬೇಕು ಅಂತ ನಿನಗೋಸ್ಕರ ದೇವ್ರನ್ನ ಹಗಲು ರಾತ್ರಿ ಬೇಡ್ಕೊಳ್ತಾ ಇದ್ದೀನಮ್ಮ. ಅಮ್ಮ, ನಿನ್ ಪ್ರಾರ್ಥನೆ ದೇವ್ರಿಗೆ ಕೇಳಿಸಿರ್ಬೇಕಮ್ಮ. ನಿನ್ಗೆ ಲಕ್ಷಾಧೀಶ್ವರನೇ ಅಳಿನಾಗ್ ಬರ್ತಾರಮ್ಮ, ಅವ್ರ ಹೆಸರು ಮೋಹನ್. ನೊಕ್ಕೆ ತಗೊಳಕ್ಕೆ ನಾಳೆನೇ ಬರ್ತಾರೆ ಅಮ್ಮ. ಸರಿಮ್ಮ. ಇನ್ ಸ್ವಲ್ಪ ಹುಳಿ ಇಲ್ಲೇನಪ್ಪ? ಬೇಡಮ್ಮ, ಈಗಲೇ ಹುಳಿ ಜಾಸ್ತಿ ಆಗಿದೆ. ಅಮ್ಮ ಅಮ್ಮ ಏನಮ್ಮ? ಅಮ್ಮ, ನಾನು ಡ್ರೆಸ್ ಮಾಡ್ಕೊಂಡು ಬರ್ತೀನಿ, ಅವ್ರು ಬಂದ್ರೆ. ಯಾರಮ್ಮ? ಅದೇನಮ್ಮ ಅವರು. ಅಮ್ಮ, ಅವ್ರು ಬಂದ್ರು ಅಂತ ಕಾಣುತ್ತೆ. 16 ನಂಬರ್ ಮನೆ. ಹಾ, ಇದೆ ಇದೆ ಇದೆ, ಬನ್ನಿ ಬನ್ನಿ ಬನ್ನಿ.
ಥ್ಯಾಂಕ್ ಯು ಇಂದ್ರ ಅವ್ರು ಬಂದ್ರು ಯಾಕೆ ಇಷ್ಟು ತೊಂದರೆ ತಗೊಂಡ್ರಿ ಏನ್ ತೊಂದರೆ ಇಲ್ಲ ಪರವಾಗಿಲ್ಲ ತಗೊಳ್ಳಿ ಜಾನ್ರಿ ಹೌದು ನನಗೆ ಬಹಳ ಇಷ್ಟವಾದದ್ದು ಅದೇ ನಿಮಗ್ ಗೊತ್ತು ಇದಂದ್ರೆ ನನಗೆ ಬಹಳ ಇಷ್ಟ ನೀ ತಗೊಳ್ಳಿ ನೀ ತಗೊಳ್ಳಿ ನಾ ತಗೊಳ್ಳಿ ಏ ಬನ್ಸಿ ನನ್ನ ಹೆಸರು ವಾಸು ಅಂತ ಭಾಸ್ಕರ್ ನೋಡೋಣ ಅಂತ ಬಂದೆ ಭಾಸ್ಕರ್ ಮನೆ ಪಕ್ಕದ ಪೋರ್ಷನ್ ಐ ಸೋ ಸಾರಿ ಇದರಲ್ಲಿ ನಂದೇನು ತಪ್ಪಿಲ್ಲ ನನಗೂ ಗೊತ್ತಿಲ್ಲ ನಾನು ಮಾತಾಡೋ ಮೊದಲೇ ನಿಮ್ಮ ತಾಯಿನ ಉಪಚಾರ ಮಾಡಿಬಿಟ್ರು ಇದನ್ನ ಅವರೇ ತಂದಿಟ್ಟಿದ್ದು ಇದು ಭಾಸ್ಕರ್ನ ಅರೇಂಜ್ಮೆಂಟ್ ಅಂತ ತಿಳ್ಕೊಂಡಿದ್ದೆ ಇಟ್ಸ್ ಆಲ್ ರೈಟ್ ಹೋಗ್ಬಹುದು ಅಮ್ಮ ಮೇಡಮ್ ಎಕ್ಸ್ಕ್ಯೂಸ್ ಮೀ ಸೀಟು ಎಂದಿಲು ಬಿಸಾಕಿದ್ರೆ ವೇಸ್ಟ್ ಆಗುತ್ತೆ ಅದರಿಂದ ಬರ್ಬೇಡಿ ಹೋಗಿ ಏನಮ್ಮ ಇದು ಬೀದಿಲ್ ಹೋಗೋರೆಲ್ಲ ಕರೆದು ಉಪಚಾರ ಮಾಡ್ತೀಯಲ್ಲ ನಾನು ಅವಸರ ಅವಸರ ಡ್ರೆಸ್ ಮಾಡ್ಕೊಂಡು ಬಂದೆ ನೋಡು ತಿರ್ಗಾ ಯಾರಾದ್ರೂ ಬಂದ್ರೆ ಅವ್ರ ಹೆಸರು ಏನು ಅಂತ ಕೇಳಿ ತಿಳ್ಕೊ ಇಂದ್ರ ಹೆಸರು ಹೇಳಲೇ ಇಲ್ಲ ಅವನ ಹೆಸರು ಮೋಹನ್ ಗೊತ್ತಾಯ್ತಾ ಗೊತ್ತಾಯ್ತು ಮೋಹನ್ ನೀ ಹೋಗಿ ಚೆನ್ನಾಗಿ ಡ್ರೆಸ್ ಮಾಡ್ಕೊ ಹೋಗು ಹೌದು ಇದೆ ನಿಮ್ ಹೆಸರು ಚಂದ್ರಮೋಹನ್ ಹೆಸರೇನು ಚಂದ್ರಮೋಹನ್ ಅಯ್ಯೋ ಭಾಸ್ಕರ್ ಮನೆ ಅದು ಯಾರಮ್ಮ ಅದು ಯಾವನೋ ಸೋಂಬೇರಿ ಚಂದ್ರಮೋಹನ್ ಅಂತೆ ಭಾಸ್ಕರ್ ಮನೆ ಕಳ್ಸ್ಬಿಟ್ಟೆ ಅಯ್ಯೋ ಅವರೇ ನಮ್ಮ ಮೋಹನ್ ಅಲ್ಲಮ್ಮ ಚಂದ್ರಮೋಹನ್ ಇಲ್ಲಮ್ಮ ಅವ್ರ ಪೂರ್ತಿ ಹೆಸರು ಚಂದ್ರಮೋಹನ್ ಪೂರ್ತಿ ಹೆಸರು ಯಾಕೆ ಹೇಳಿಲ್ಲ ನೀನು ಏನಮ್ಮ ನೀನು ಮೋಹನ್ ಬರ್ತಾರೆ ಅಂತ ಹೇಳಿದ್ದೆ ನೀವು ಚಂದ್ರಮೋಹನ್ ಅಂತ ಹೇಳಿದ್ ಕೇಳಿ ಬೇರೆ ಯಾರು ಅಂತ ತಿಳ್ಕೊಂಡ್ಬಿಟ್ರು ಏನ್ ತಿಳ್ಕೊಬೇಡಿ ಪರವಾಗಿಲ್ಲ ಸುಸ್ವಾಗತ ತುಂಬಾ ಜೋರ ಆಗಿತ್ತು ಅಲ್ಲಿಂದ್ರಮ್ಮ ಮೋಹನ್ ನಮ್ ತಾಯಿ ನಮಸ್ಕಾರ ನಮಸ್ಕಾರ ಬನ್ನಿ ಅಂತ ಹೇಳಮ್ಮ ಬನ್ನಿ ಅಂತ ಹೇಳು ಬನ್ನಿ ಅಂತ ಹೇಳಮ್ಮ ಬನ್ನಿ ಬನ್ನಿ ಒಳಗ್ ಬನ್ನಿ ಬನ್ನಿ ಬರ್ಬೇಕಾ ಬನ್ನಿ ಮೋಹನ್ ಕುತ್ಕೊಳ್ಳಿ ನಿಮ್ಮನೆ ಹುಡ್ಕೋಷ್ಟೇ ಸಾಕು ಸಾಕು ಕೊನೆಗೂ ಈ ಬಡವಳ ಮನ ಹುಡ್ಕೊಂಡು ಬಂದ್ರಲ್ಲ ಅಮ್ಮ ಥ್ಯಾಂಕ್ ಯು ಮೋಹನ್ ಮೋಹನ್ ನನ್ನ ತಂಗಿ ರಾಧಾ ನಮಸ್ತೆ ಅಂಕಲ್ ನಮಸ್ತೆ ಏನ್ ಓದ್ತಾ ಇದ್ದೀಮ ಸೇಂಟ್ ಮೇರಿಸ್ ಕಾನ್ವೆಂಟ್ ಗುಡ್ ಗುಡ್ ಅಮ್ಮ ನನಗೆ ನನ್ನವರು ತನ್ನವರು ಅಂತ ಯಾರೂ ಇಲ್ಲ ನನ್ನ ಮದುವೆ ವಿಷಯ ಮಾತಾಡೋಕೆ ನಾನೇ ನೇರವಾಗಿ ಬರುವಾಗಾಯ್ತು ನಿಮ್ಮ ಆಶೀರ್ವಾದ ಖಂಡಿತ ಇದೆಯಪ್ಪ ಅರೆ ಮುಂದಿನ ತಿಂಗಳ ಮದುವೆ ಇಂದ್ರ ಎಲ್ಲ ವಿಷಯ ತಿಳಿಸಿದ್ದಾಳೆ ನೀವೇನು ಯೋಚನೆ ಮಾಡಬೇಡಿ ಮದುವೆ ಖರ್ಚೆಲ್ಲ ನಾನೇ ನೋಡ್ಕೋತೀನಿ ಹಿರಿಯರು ನೀವು ಮದುವೆ ನಡೆಸಿಕೊಟ್ಟು ನಮ್ಮನ್ನ ಆಶೀರ್ವಾದ ಮಾಡಿದ್ರೆ ಅಷ್ಟೇ ಸಾಕು ಇವಳು ತಂದೆ ಇದ್ದಿದ್ರೆ ಮದುವೆ ಖರ್ಚಿನ ಹೊರೆ ನಿಮ್ಮ ಮೇಲೆ ಹೊರಿಸ್ತಾ ಇರ್ಲಿಲ್ಲ ಚೇ ಇನ್ಮೇಲೆ ಅಷ್ಟೊಂದೆಲ್ಲ ಅದನ್ನ ಮನಸ್ಸು ಹಚ್ಚಬೇಡಿ ಅಮ್ಮ ನಾನು ನಿಮ್ಮನ್ನ ತಿಳ್ಕೊಳ್ಳಿ ನಾನು ಬರ್ತೀನಮ್ಮ ಬರ್ತೀನಿ ಇಂದ್ರ ಬಾಯ್ ಕೊಟ್ಟ ಭರವಸೆ ಏನ್ ತಪ್ಪಾಗಲ್ಲ ತಾನೇ ತಪ್ಪಲ್ಲ ಇಂದಿರಾ ಆದ್ರೆ ನೀವ್ ಅನ್ಕೊಂಡ್ರ ಹಾಗೆ ನಾನು ಶ್ರೀಮಂತನಲ್ಲ ಶಿಖರದ ಮೇಲೆ ಕೂತಿರೋ ಪಾರವಾಳಕ್ಕೆ ತಾನು ಎಷ್ಟು ಎತ್ತರದಲ್ಲಿ ಕೂತಿದ್ದೀನಿ ಅಂತ ಗೊತ್ತಿಲ್ದಿದ್ರು ಕೆಳಗ್ ನಿಂತು ನೋಡೋರ್ ತಾನೇ ಗೊತ್ತು ಆ ಶಿಖರದ ಎತ್ತರ ನಿಮ್ಗೇನ್ರಿ ಕಡಿಮೆ ಎನ್ಸೋಕಾಗದಷ್ಟು ಕಾರು ಬಂಗ್ಲೆ ಅಪ್ಪ ಅದಕ್ಕೆ ಹೇಳೋದು ಹೊಟ್ಟೆ ತುಂಬಿದವನ್ಗೇನ್ ಗೊತ್ತು ಹಸುವಿನ ಆಳ ಅಂತ ರುಚಿ ರುಚಿಯಾದ ಊಟ ತಿಂಡಿ ಮಾಡಿದ್ರೆ ಖರ್ಚಲ್ಲಿ ಹೆಚ್ಚಾಗುತ್ತೋ ದಿನ ಉಡೋ ಸೀರೆ ಜೋರಾಗೋಗಿದ್ರೆ
ಎಲ್ಲ ಅರ್ಧೋಗುತ್ತೋ. ಸ್ಯಾಂಡಲ್ ಸೋಪ್ ಉಪಯೋಗಿಸಿದ್ರೆ ಖರ್ಚೆ ಇರುತ್ತೆ ಅಂತ ಆರ್ಡಿನರಿ ಸೋಪನ್ನೇ ಉಪಯೋಗಿಸ್ತಾ ಹೆದರಿ ಹೆದರಿ ಜೀವನ ನಡೆಸಿ ಅಭ್ಯಾಸ ಆಗಿರೋ ನನ್ನ ಬಾಳಿಗೆ ನೀವು ಸಾಧಾರಣವಾದ ಶ್ರೀಮಂತರಲ್ಲ, ಕೋಟ್ಯಾಧೀಶ್ವರ. ಇಂದಿರಾ, ಅರೆರಿ, ಮಾತಾಡ್ತಾ ಮಾತಾಡ್ತಾ ಹೊತ್ತೋಗಿದ್ದೇ ಗೊತ್ತಾಗ್ಲಿಲ್ಲ. ಬನ್ನಿ, ಮನೆಗೆ ಹೋಗೋಣ. ಇಂದಿರಾ, ನೀನ್ ತಿಳ್ಕೊಂಡು ಹಾಕಿ. ಅರೆ ಬನ್ನಿ ಅಂದ್ರೆ ಬನ್ನಿ. ದಂತದ ಗೊಂಬೆಗಳು ಹಾಗಿದ್ದಾರೆ. ನಾನು ಮೋಹನ್ನಾಗಿ ಟ್ರೈ ಮಾಡಿದ್ರೆ ತಪ್ಪೇನು? ನಾನು ಯಾಕೊಂದು ಕೈ ನೋಡಬಾರ್ದು? ಇದೊಂದು ಜೋಕ್ ತಾನೆ. ಹೆಚ್ಚು ಕಡಿಮೆ ಆದ್ರೆ ಮಹಾ ಇಂಥ 100 ಹುಡುಗಿರನ್ನ ಮೋಹನ್ ನೋಡ್ಬಿಟ್ಟಿಲ್ವ? ಚಾನ್ಸ್ ತಗೊಳ್ಳೋಣ. ಹಾಯ್ ಸ್ಟೆಲ್ಲಾ. ಸ್ಟೆಲ್ಲಾ ಸ್ಟನ್ನಾಗಿ ನಿಂತುಬಿಟ್ಲು. ಹೆಸರು ಕರೆಕ್ಟ್, ಹೆಸರು ಕರೆಕ್ಟ್. ಸ್ಟೆಲ್ಲಾ, ಸ್ಟೆಲ್ಲಾ, ಸ್ಟೆಲ್ಲಾ. ಯಾಕೆ ಗುರುಸಿಕ್ಲಿಲ್ವಾ? ನನ್ನ ಮನೆ ಪಕ್ಕದ ಮನೇಲಿ 6 ವರ್ಷದಿಂದ 3 ವರ್ಷ ಇದ್ದೆ. ನಾವಿಬ್ರು ಒಂದೇ ಕ್ಲಬ್ನಲ್ಲಿ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾ ಇದ್ವು. ಮರ್ತೋಗ್ಬಿಟ್ಯಾ? ಎಷ್ಟು ಫೈನ್ ಆಗಿ ಟ್ವಿಸ್ಟ್. ನಾನು ಟ್ವಿಸ್ಟ್ ಡ್ಯಾನ್ಸ್ ಅಂತ ಹೇಳಿದೆ, ನೀ ನನ್ನ ಮೈಕೈ ಕಾಲೆಲ್ಲ ಟ್ವಿಸ್ಟ್ ಮಾಡ್ಬಿಡ್ತಾ ಇದೆಯಲ್ಲ. ಯಾಕಮ್ಮ ಏನಮ್ಮ ಗಲಾಟೆ? ಕೀಟ್ಲೆ ಮಾಡ್ತಾ ಇದೆ. ಯಾರು? ಏನಯ್ಯಾ ಹೆಣ್ಮಕ್ಕಳೇ ಪಾತ್ರ ಕಳ್ಕೊಂಡ್ಬಿಟ್ಟು ಹಲ್ಲಲ್ಲಿ ಕೀರ್ತಾ ಇದೀಯಾ? ಬಿಡಿ ಅವ್ರು ನೋಡಿದ್ದಾರೆ ಬಿಡಿ. ಇಂಥವ್ರೆಲ್ಲ ಹಾಗೆ ಬಿಡಬಾರ್ದ್ರಿ, ಪೊಲೀಸ್ ಕೊಟ್ಟು ಪಾಠ ಕಲಿಸ್ಬೇಕು. ನಡಿಯೋ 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 ನಡಿಯೋ. ಹಲೋ, ಕೊಟ್ಟಿ ನೋಡು. ಏ, ಅವರೇನೋ ಗುರುತಿಲ್ದಾರ ಅವ್ರು ಹೊಡೆದ್ರು ಅಂದ್ರೆ ನೀನು ಹೊಡಿತೇನೋ? ನಾನು ಕೊಟ್ಟಿದ್ದು ಏಟಲ್ಲ ಕಣಪ್ಪ, ನಟನೆ ನಟನೆ. ನನ್ನೇನಾದ್ರೂ ನಾನು ಅಲ್ಲೇ ಬಿಟ್ಟಿದ್ರೆ ನಂದನ್ನು ಸೇರ್ಸಾಕ್ ಬರಸ್ತಾ ಇದ್ರು ಗೊತ್ತಾ? ಏನೋ ನಾನೇ ಇದನ್ನೆಲ್ಲ ಆಟ ಬಿಟ್ಟುವಾಗ ನಿಮ್ಜಕ್ಕೂ ಈ ಚಟ ಏನೋ ಎಕ್ಸ್ಪೆರಿಮೆಂಟ್ ಮಾಡೋಣ ಅಂದ್ರೆ ಪಟ್ಟ ಪೇಪರ್ಮೆಂಟ್ ಎಲ್ಲೋ ಪಫ್ ಎಲ್ಲೋ ಪಪ್ಪೇಕಾ ಕರ್ಲ ಅವಳ ಬೇಡ ಬೇಡ. ಇಂದಿರಾ ಮನಸ್ಸಿನಲ್ಲಿ 100 ಆಸೆಗಳು ಬೆಳೆಯೋಕೆ ಅವಕಾಶ ಮಾಡಿಕೊಟ್ಟು ಇವಾಗ ಇದ್ದಕ್ಕಿದ್ದ ಹಾಗೆ ನಾನು 500 ರೂಪಾಯಿ ಸಂಬಳ ತಗೊಳ್ಳೋ ನೌಕರ ಅಂತ ಹೇಳಿದ್ರೆ ಅವಳಿಗೆ ಶಾಕ್ ಆಗೋಲ್ವೇನೋ? ನಾನೊಬ್ಬ ಲಕ್ಷಾಧೀಶ್ವರ, ನಾನು ತರೋ ಕಾರಗಳೆಲ್ಲ ನಂದೇ ಅಂತ ನಾನು ಅವಳಿಗೆ ಯಾವತ್ತೂ ಹೇಳಿಲ್ಲ ಶಂಕರ್. ಅವಳೇ ಮಾಡಿಕೊಂಡ ತಪ್ಪು ಕಲ್ಪನೆ ಅಂತ ನನಗೀಗ ಗೊತ್ತಾಗಿದೆ. ಇದಕ್ಕೆ ಒಂದೇ ಒಂದು ಪರಿಹಾರ. ಏನು? ನೀನು ಲಕ್ಷಾಧೀಶ್ವರನಾಗಬೇಕು. ಯಾಕೋ ನೀನು ನನಗೆ ಹೇಳಿ ಮಾಡ್ತಾ ಇದೀಯಾ? ನೋಡಯ್ಯ, ಆಸ್ ಎ ಫ್ರೆಂಡ್ ನೀನು ಒಳ್ಳೇದಕ್ಕೆ ನಾನು ಹೇಳ್ತಾ ಇದ್ದೀನಿ. ಅಲ್ಲ ಕಣ, ಈ ಗ್ಯಾರೇಜ್ನಲ್ಲಿ ನಾವು ಕೆಲಸಕ್ಕೆ ಸೇರ್ಕೊಂಡಾಗ ಹೇಗಿತ್ತು? ಎರಡೇ ಎರಡು ಕಾರಿತ್ತು, ಈಗ 100 ವಾಹನಗಳಿವೆ. ದಿನಕ್ಕೆ 1000 ಕಾರು ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಆದರೆ ನಮಗೆ ಬರೋ ಸಂಬಳ ಅಷ್ಟೋ ಇಷ್ಟೋ ಹೆಚ್ಚಾಗಿರಬಹುದು. ಆದರೆ ಹೆಚ್ಚಿಗೆ ಏನಾದರೂ ಬದಲಾವಣೆ ಆಗಿದೆಯಾ? ಇಲ್ಲ. ನೋಡು, ವೆಹಿಕಲ್ ಕೆಲಸ ಕಾಲಿನಿಂದ ತಲೆವರೆಗೂ ನನಗೆ ಗೊತ್ತು, ಪಾರ್ಟಿಗಳ ಕಾಂಟ್ಯಾಕ್ಟು ನಿನಗೆ ಗೊತ್ತು. ಎಲ್ಲಾದರೂ ಒಂದು 50,000 ರೂಪಾಯಿ ಅರೇಂಜ್ ಮಾಡಿಬಿಟ್ರೆ ನಾವೊಂದು ಗ್ಯಾರೇಜ್ ಶುರು ಮಾಡೋಣ. ರಾತ್ರಿ ಹಗಲು ನಾವಿಬ್ರು ದುಡಿಯೋಣ. ಆಗ ನೀನು ಲಕ್ಷಾಧೀಶ್ವರನಾಗ್ಬೋದು, ಇಂದ್ರಾ ಹುಚ್ಚನ್ನು ಬಿಡಿಸ್ಬೋದು. ನೋಡು ಮೋಹನ್, ನಾವು ಬಾಳ್ನಲ್ಲಿ ಗುರಿ ಇಟ್ಕೋಬೇಕು. ವಿ ಮಸ್ಟ್ ಡೂ ಇಟ್ ಅಂಡ್ ಗೆಟ್ ಇಟ್. ನಿನ್ನ ಹೇಳೋದೇನ ನಿಜ ಶಂಕರ್? ಆದರೆ ಆಗುತ್ತೋ ಆಗೋಲ್ವೋ ಅಂತ ಯೋಚನೆ ಮಾಡ್ತಾ ಕೂತ್ಕೊಂಡ್ರೆ ಯಾವುದೂ ಆಗೋಲ್ಲ. ಒಂದು ನಿನ್ನ ಪ್ರೇಯಸಿ ಹತ್ರ ಹೋಗಿ ಅವಳ ಮನಸ್ಸು ನುಚ್ಚೂರಾದರೂ ಪರವಾಗಿಲ್ಲ, ಅಮ್ಮ ತಾಯಿ ನಾನು ಲಕ್ಷಾಧೀಶ್ವರ ಅಲ್ಲ, 500 ರೂಪಾಯಿ ಸಂಬಳ ತಗೊಳ್ಳೋ ಸಾಧಾರಣ ಸೆಕ್ರೆಟರಿ ಅಂತ ಹೇಳ್ಬಿಡು. ಎರಡು, ಲಕ್ಷಾಧೀಶ್ವರ ಆಗೋಕೆ ಪ್ರಯತ್ನ ಪಡು. ನೋಡು ಮೋಹನ್, ಮನುಷ್ಯನಿಗೆ ದೃಢತ್ವ ಇದ್ರೆ ಸಾಕು, ಬದುಕೋಕೆ ಎಷ್ಟೋ ಮಾರ್ಗಗಳಿದೆ, ಒಂದಲ್ಲ ಒಂದು ಖಂಡಿತ ಕೈಗೊಡುತ್ತೆ. ಚೆನ್ನಾಗಿ ಯೋಚನೆ ಮಾಡಿ ಒಂದು ನಿರ್ಧಾರಕ್ಕೆ ಬಾ. ಬೆಸ್ಟ್ ಆಫ್ ಲಕ್. ನಿಮ್ಮ ಐಡಿಯಾನೂ ಸರಿ, ಆದರೆ ಮಿಸ್ಟರ್ ಮೋಹನ್ ನೀವೆಷ್ಟು ಬಂಡವಾಳ ಹಾಕ್ತೀರಾ? ಈಗ ಸದ್ಯಕ್ಕೆ ನನ್ನ ಹತ್ರ ಬಂಡವಾಳ ಇಲ್ಲ ಸರ್. ಮತ್ತೆ ಹೇಗೆ ಮಿಸ್ಟರ್ ಮೋಹನ್, ಕೇವಲ ನೀವು 25,000 ರೂಪಾಯಿ ಬಂಡವಾಳ ಹಾಕಿದ್ರೆ 1,00,000 ರೂಪಾಯಿವರೆಗೂ ನಾನು ಹೆಲ್ಪ್ ಮಾಡ್ತೀನಿ. ಸೆಲ್ಫ್ ಎಂಪ್ಲಾಯ್ಮೆಂಟ್ ಮಾಡ್ಕೊಳ್ಳೋ ನಿಮ್ಮಂಥವ್ರಿಗೆ ಸಹಾಯ ಮಾಡೋಕ್ಕೆ ನಾನು ಸದಾ ಸಿದ್ಧವಾಗಿದ್ದೀನಿ. ಪ್ರಾಜೆಕ್ಟ್ ರಿಪೋರ್ಟು, ಕ್ಯಾಪಿಟಲ್ಲು ಸಿದ್ಧ ಮಾಡ್ಕೊಳ್ಳಿ, ನಾನು ಸಹಾಯ ಮಾಡ್ತೀನಿ. ಆಗಲಿ ಸರ್, ಬರ್ತೀನಿ. ನಮಸ್ಕಾರ. ಗುಡ್ ಮಾರ್ನಿಂಗ್ ಮೇಡಮ್. ಗುಡ್ ಮಾರ್ನಿಂಗ್. ಟಿಫಿನ್ ಬಾಕ್ಸ್ ಮರ್ತ್ಬಿಟ್ಟು ಹೋಗ್ತಾ ಇದ್ದೀರಾ? ಥ್ಯಾಂಕ್ಸ್. ಸ್ವಲ್ಪ ಇರು. ಇದೇನಪ್ಪ ಟಿಫನ್ ಬಾಕ್ಸ್ ಟೇಬಲ್ ಮೇಲೆ ಮರ್ತು ಹಾಗೆ ಕೆಲ್ಸಕ್ಕೆ ಹೋಗ್ತಾ ಇದೆಯಲ್ಲ, ತಗೋಪ್ಪ. ಓಹ್.
ಮರ್ಮಶಲ್ಗೆ 25,000 ರೂಪಾಯಿ ಚೆಕ್ ಕಳ್ಸ್ಕೊಟ್ಬಿಡು. ಸುಂದರಂ ಪಿಳ್ಳೆ ಕಾರ್ ಎಲ್ಲ ರೆಡಿ ಆಗಿದೆ, ಅವರಿಂದ ನಮಗೆ 6,000 ರೂಪೀಸ್ ಬರಬೇಕು. ಅದನ್ನೆಲ್ಲ ಕಲೆಕ್ಟ್ ಮಾಡ್ಕೊ. 31st ಅಮೌಂಟ್ ಡ್ರಾ ಮಾಡಿ ಆಫೀಸ್ ಸ್ಟಾಫ್ಗೆಲ್ಲ ಪೇಮೆಂಟ್ ಮಾಡ್ಬೇಕು. ಓಕೆ, ನಾನು ಇವತ್ತು ಕಲ್ಕತ್ತೆ ಹೋಗಿ ಹಾಗೆ ನಾಳೆ ಬಾಂಬೆ ಹೋಗ್ತೀನಿ. ಬ್ಯಾಂಕ್ ರೆಮಿಟೆನ್ಸ್ ಎಲ್ಲ ಸರಿಯಾಗಿ ನೋಡ್ಕೊ. ಲಾಕರ್ನಲ್ಲಿರೋ ಹಣ ಜಾಗ್ರತೆ. ಎಸ್ ಸಂಜೀವ್ ರಾವ್ ಸ್ಪೀಕಿಂಗ್ ಹಿಯರ್. ಯಾರು? ಮದನ್ ಲಾಲೇ. ಹೋ, ಗುಡ್ ಮಾರ್ನಿಂಗ್ ಮಿಸ್ ಲಾಲ್. ಓಹೋ, ನಾಳೆನೇ ರೇಸ್ ಅಲ್ವೇ? ಹೌದು. ಯಾರು? ಲಕ್ಕಿ ಸ್ಟಾರಾ? ಲಕ್ಕಿ ಸ್ಟಾರ್. ಓಕೆ ಓಕೆ ಮಿಸ್ ಲಾಲ್, ಥ್ಯಾಂಕ್ ಯು ವೆರಿ ಮಚ್. ಅಂತೂ ಚಿದಂಬರ ರಹಸ್ಯ ಏನು ಅಂತ ಇವತ್ತು ನಿನಗೆ ತಿಳಿದಾಗ ಆಯ್ತು. ಎಸ್ ಸರ್, ಸಾರಿ ಸರ್. ದಟ್ಸ್ ಆಲ್ ರೈಟ್. ಆದ್ರೆ ಒಂದು ಗುಟ್ಟು ಹೊರಬಿದ್ದು ಎಲ್ಲರೂ ಅದೇ ಕುದುರೆ ಮೇಲೆ ಬೆಟ್ ಮಾಡಿದ್ರೆ ಲಾಭ ಕಮ್ಮಿ ಆಗುತ್ತೆ. ಛೇ ಛೇ, ಎಲ್ಲಾದ್ರೂ ಉಂಟೆ. ನಾನೇ ಸರ್ ಬೇರೆಯವ್ರಿಗೆ ಹೇಳಿ. ಬಿ ಕೇರ್ಫುಲ್. ಓಕೆ ಸರ್. ಲಾಕರ್ನಲ್ಲಿರೋ ಹಣದಲ್ಲಿ 20,000 ಲಕ್ಕಿ ಸ್ಟಾರ್ ಕುದುರೆ ಮೇಲೆ ಬೆಟ್ ಮಾಡು. ಲಾಭ 1,00,000. ಬಿ ಕೇರ್ಫುಲ್. ಆಗಲಿ ಸರ್. ಒಂದಕ್ಕೆ 5 ರಷ್ಟು, 10,000ಕ್ಕೆ 5. ನಾನು ಯಾಕೆ ಟ್ರೈ ಮಾಡಬಾರ್ದು? 50,000 ರೂಪಾಯಿ ಸಿಗುತ್ತೆ. ನೀನ್ ಲಕ್ಷಾಧೀಶ್ವರನಾಗ ಯಾಕೋ ನೀನು ನನಗೆ ಗೇಲಿ ಮಾಡ್ತಾ ಇದೀಯಾ? ನೋಡಯ್ಯ, ಆಸ್ ಎ ಫ್ರೆಂಡ್ ನೀನ್ ಒಳ್ಳೇದಕ್ಕೆ ನಾನು ಹೇಳ್ತಾ ಇದ್ದೀನಿ. ನಾನು ಒಂದು ಹಗಲ್ ಗಂಜು ಕಾಣ್ತಿದ್ದೆ. ಎಂತ ಕಂತಿದ್ದೀರಾ? ಮನೆ ಮೆಚ್ಚಿದ ಒಂದು ಕೈ ಹಿಡಿದು ಕಾರು ಬಂಗಲೆ ತೋಟ ಕೂಗಿದ ತಕ್ಷಣ ಎದುರುಗ್ ಬಂದು ನಿಲ್ಲ ಆಳುಗಳಿರೋ ಹಾಗೆ ಶ್ರೀಮಂತ ಜೀವನ ನಡೆಸಬೇಕು ಅಂತ ಆಸೆ ಪಟ್ಟೆ. ನೋಡು, ವೆಹಿಕಲ್ ಕೆಲಸ ಕಾಲಿನಿಂದ ತಲೆವರೆಗೂ ನನಗೆ ಗೊತ್ತು, ಪಾರ್ಟಿಗಳ ಕಾಂಟ್ಯಾಕ್ಟು ನಿನಗೆ ಗೊತ್ತು. ಎಲ್ಲಾದ್ರೂ ಒಂದು 50,000 ರೂಪಾಯಿ ಅರೇಂಜ್ ಮಾಡಿಬಿಟ್ರೆ ನಾವೊಂದು ಗ್ಯಾರೇಜ್ ಶುರು ಮಾಡೋಣ. ರಾತ್ರಿ ಹಗಲು ನಾವಿಬ್ರು ದುಡಿಯೋಣ. ಆಗ ನೀನು ಲಕ್ಷಾಧೀಶ್ವರನಾಗ್ಬೋದು, ಇಂದಿರಾ ಹುಚ್ಚನ್ನು ಬಿಡಿಸ್ಬೋದು. ನೋಡು ಮೋಹನ್, ನಾವು ಬಾಳ್ನಲ್ಲಿ ಗುರಿ ಇಟ್ಕೋಬೇಕು. ವಿ ಮಸ್ಟ್ ಡೂ ಇಟ್ ಅಂಡ್ ಗೆಟ್ ಇಟ್. ನಿನಗೋಸ್ಕರ ಅಲ್ಲಿದ್ರು, ನಿನ್ನನ್ನೇ ನಂಬಿರುವ ಇಂದಿರಾಗೋಸ್ಕರ ನೀನು ಲಕ್ಷಾಧೀಶ್ವರ ಆಗಲೇಬೇಕು. I say, what is this misguidance? ನೀವಿಬ್ರು ಗುಡಿಗೆ ಬರ್ತೀರಿ ಅಂತ ಕಾದು ಕಾದು ಸಾಕಾಯ್ತು. ಮುಹೂರ್ತ ನೀರು ಹೋಗುತ್ತೆ ಅಂತ ಕಲ್ಯಾಣ ಉತ್ಸವ ಮುಗಿಸ್ಬಿಟ್ರಮ್ಮ. ಹೌದಮ್ಮ, ಪದ್ಮಾವತಿ ಶ್ರೀನಿವಾಸನ್ನ ಮದುವೆ ಅಲಂಕಾರದಲ್ಲಿ ನೋಡೋಕೆ 2 ಕಣ್ಣು ಸಾಲ್ತು, ಅಷ್ಟು ಚೆನ್ನಾಗಿತ್ತು. ಇಂದ್ರ, ಯಾಕಮ್ಮ ಮಾತಾಡ್ತಿಲ್ಲ? ನಿನ್ನೆ ತನಕ ತುಂಬಾ ಮಾತಾಡ್ಬಿಟ್ಟೆಮ್ಮ, ಆದ್ರೆ ಇವತ್ತು ನದಿಗೆ ಸ್ನಾನ ಮಾಡಕ್ ಹೋದವಳು
ಕೆಸರೇ ಮೆತ್ಕೊಂಡು ಬಂದಾಗಿದ್ದೀನಿ. ಮಾತು ಎನ್ನ ಮುತ್ತು ನೀವು ಮೊಡ್ದೋಯ್ತು. ಏನಾಯ್ತು? ಲಕ್ಷಾಧಿಕಾರಿ ಅಂತ ನಾನು ಅನ್ಕೊಂಡಿದ್ದ ಮೋಹನ್ ಕೇವಲ ಒಬ್ಬ ಸೆಕ್ರೆಟ್ರಿ. ಮಾ ಸಾಲದಕ್ಕೆ ಅವನ್ ರೇಸ್ ಆಡೋಕೆ ಆಫೀಸ್ ಹಣ 10,000 ಕದ್ಬಿಟ್ಟು ಈಗ ಜೈಲಿನಲ್ಲಿದ್ದಾರೆ. ಬಿಡುಮ್ಮ, ನನ್ನ ಒಂಟಿಯಾಗಿರೋದ್ ಬಿಡುಮ್ಮ. ಈ ನಡುವೆ ನೀನ್ ತುಂಬಾ ಮಾತಾಡ್ತೀಯಮ್ಮ. ಹೌದು, ನಿನಗೆ ನಮ್ಮ ಯೋಚನೆ ಮಿತಿ ಮೀರ ಆಸೆ ಪತ್ರ ತಾನೆ ಮಾಮ. ಈ ಕಷ್ಟ ಎಲ್ಲ ಬರೋದು ಇಲ್ಲ ರಥ. ಅದು ಸರಿ, ನ್ಯಾಯವಾದ ಆಸೆ ಕೂಡ ನೆರವೇರ್ದಕ್ಕೆ ಹೋಗುತ್ತೆ. ನಮ್ಮಲ್ಲ ಒಂದ್ ರಾಜ ಬೊಂಬೆ ಒಂದ್ ರಾಣಿ ಬೊಂಬೆ ಇತ್ತು ಮಾಮ. ರಾಣಿ ಬೊಂಬೆಗ್ ರಾಜ ಬೊಂಬೆನೆ ಮಜ ಮಾಡ್ಕೊಂಡ್ಬೇಕು ಅಂತಿತ್ತು. ಸ್ವಲ್ಪ ದಿನ ಆದ್ಮೇಲೆ ನೋಡಿದ್ರೆ ಅದ್ ರಾಜ ಬೊಂಬೆ ಅಲ್ಲ, ಕಳ್ಳ ಬೊಂಬೆ ಅಂತ ತಿಳಿತು. ಮಾಮ ಬೇಜಾರಾಗ್ತಿದೆ, ಯಾವ್ದಾರೊಂದ್ ಕತೆ ಹೇಳು ಮಾಮ ಪ್ಲೀಸ್. ನಮ್ ದುಃಖನ ಇನ್ನೊಬ್ಬರ ಹತ್ರ ಹೇಳ್ಕೊಂಡ್ರೆ ಹೃದಯ ಹಗುರವಾಗುತ್ತೆ. ಶ್ರೀರಾಮ್ ಹೆಂಡತಿ ಸೀತೆ ಕತೆ ಗೊತ್ತೇನಮ್ಮ? ಸೀತೆ ಕತೆನ ಮಾಮ ಹೇಳು ಮಾಮ. ಕೇಳು ಮಗುವೆ ಕತೆಯ, ಆಸೆ ತಂದ ವ್ಯಥೆಯ. ಕೇಳು ಮಗುವೆ ಕತೆಯ, ಆಸೆ ತಂದ ವ್ಯಥೆಯ. ಜಗದ ತಾಯಿ ಜಾನಕಿಯ ಶೋಕದ ವಿಷಯ. ಕೇಳು ಮಗುವೆ ಕತೆಯ, ಆಸೆ ತಂದ ವ್ಯಥೆಯ. ಜನಕ ರಾಜ ಬೆಳಸಿದ ಮುದ್ದಿನ ವನಿತೆ, ಸುಖದ ಸೋಪಾನದಲ್ಲಿ ಸುಂದರಿ ಸೀತೆ. ಜಗದ ಮಲ್ಲರೆಲ್ಲರೂ ಶರಣು ಎಂದ ಶಿವಧನು. ಎತ್ತಿದ ಶ್ರೀರಾಮನ ಬಡದಿಯಾದಳು ಸೀತೆ, ಒಡತಿಯಾದಳು. ಆಸೆಯ ಸವಿಯಿಂದ ಮದುವೆಯ ಅನುಬಂಧ. ಕೇಳು ಮಗುವೆ ಕತೆಯ, ಆಸೆ ತಂದ ವ್ಯಥೆಯ. ಜಗದ ತಾಯಿ ಜಾನಕಿಯ ಶೋಕದ ವಿಷಯ. ಕೇಳು ಮಗುವೆ ಕತೆಯ, ಆಸೆ ತಂದ ವ್ಯಥೆಯ. ರಾಜನು ಶ್ರೀರಾಮನೇ ಆಗುವನೆಂದು ಪಟ್ಟ ಮಹಿಷಿ ಪಟ್ಟಕ್ಕೆ ತಾನೇರುವೆನೆಂದು. ರಾಜನು ಶ್ರೀರಾಮನೇ ಆಗುವನೆಂದು ಪಟ್ಟ ಮಹಿಷಿ ಪಟ್ಟಕ್ಕೆ ತಾನೇರುವೆನೆಂದು. ಕಟ್ಟಿದಂಥ ಸೀತೆಯ ಕನಸ ಹೊನ್ನ ಗೋಪುರ, ಮುರಿದು ವಿಷದ ಮಾತಿನಿಲ್ದ ತಂದಳು ಕಣ್ಣೀರ. ಮುರಿದು ವಿಷದ ಮಾತಿನಿಲ್ದ ತಂದಳು ಕಣ್ಣೀರ. ಮೌಧರೆ ತಂದಳು ಕಣ್ಣೀರ. ಆಸೆಯ ಸವಿಯುಂದ ಮುಗಿಯಿತು ಆನಂದ. ಕೇಳು ಮಗುವೆ ಕತೆಯ, ಆಸೆ ತಂದ ವ್ಯಥೆಯ. ವನವಾಸಿಯಾದಳು ಸಾರ್ವಭೌಮನ ರಾಣಿ, ನೆರಳಂತೆ ನಡೆದಳು ಸಹಧರ್ಮಿಣಿ.
ಕಳ್ಳು ಬಂಗಾರದ ಬಣ್ಣದ ಜಿಂಕೆ ಸೀತೆ ಮನವ ಕಲಕಿತು ಮೋಸದ ಬಯಕೆ ವಂಚನೆಯ ಸುಳಿ ತರಲು ಘೋರಗಳಿಗೆ ವಂಚನೆಯ ಸುಳಿ ತರಲು ಘೋರಗಳಿಗೆ ಗುರಿಯಾದಳು ಸೀತೆ ಅಪಾರ ಶೋಕಕ್ಕೆ ಅಪಾರ ಶೋಕಕ್ಕೆ ಆಸೆಯ ಸವಿಯಿಂದ ಬವಣೆಯ ವಿಧಿ ತಂದ ಕೇಳು ಮಗುವೆ ಕತೆಯ ಆಸೆ ತಂದ ವ್ಯಥೆಯ ಜಗದ ತಾಯಿ ಜಾನಕಿಯ ಶೋಕದ ವಿಷಯ ಕೇಳು ಮಗುವೆ ಕತೆಯ ಆಸೆ ತಂದ ವ್ಯಥೆಯ ಇಷ್ಟೇ ಸರ್ ನಡೆದಿದ್ದು ಮೋಹನ್ ವಿಚಾರ ನಿಮಗೆ ಚೆನ್ನಾಗಿ ಗೊತ್ತು ಈ ಐದು ವರ್ಷ ಸರ್ವಿಸ್ನಲ್ಲಿ ಅವನು ಮಾಡಿದ ಮೊದಲನೇ ತಪ್ಪು ಅಂದ್ರೆ ಇದೇ ಸರ್ ಶಂಕರ್ ಮೊದಲನೇ ತಪ್ಪು ಎರಡನೇ ತಪ್ಪು ಅಂತ ಮಾಡಿದ ತಪ್ಪುಗಳ ನ್ಯಾಯ ಹುಡ್ಕೋದು ಮುಟ್ಟಾಳ್ತನ ಇಲ್ಲ ಸರ್ ಅವನು ಮಾಡಿದ ನ್ಯಾಯ ಅಂತ ವಾರ್ತರು ಬಂದಿಲ್ಲ ಇದೊಂದ್ಸಲ ಅವನ ತಪ್ಪನ್ನ ಕ್ಷಮಿಸಿ ಅಂತ ಬೇಡ್ಕೊಳಕ್ ಬಂದಿದ್ದೀನಿ ಸರ್ ಈ ಕೇಸನ್ನು ವಾಪಸ್ ತಗೊಂಡು ಮೋಹನ್ ಬಿಡುಗಡೆಗೆ ಏರ್ಪಾಟ್ ಮಾಡಿ ಸರ್ ನಾವಿಬ್ರು ರಾತ್ರಿ ಹಗಲು ದುಡ್ದು ನಿಮ್ ಸಾಲ ತೀರಿಸ್ಬಿಡ್ತೀವಿ ಸಾಲ ಆಗಿದ್ರೆ ನಿನ್ ಮಾತಬಹುದಾಗಿತ್ತು ಇದು ಕಳ್ಳತನ ನಂಬಿಕೆ ದ್ರೋಹ ಒಬ್ಬ ಮನುಷ್ಯ ತಪ್ಪು ಮಾಡಿದಾಗ ದಂಡಿಸ್ತಾರೇನೆ ಪುನಃ ತಪ್ಪು ಮಾಡೋದು ಭಯ ಪಡ್ತಾನೆ ಹೋಗೋ ನಿನ್ ಕೆಲಸ ನೀನ್ ನೋಡು ಮನುಷ್ಯತ್ವ ಅಂದ್ರೆ ಏನು ಅಂತ ನಿಮ್ಗೆ ಗೊತ್ತಾ ಸರ್ ನಿಮ್ಮ ಕಂಪನಿ ಮುಂದಕ್ಕೆ ಬರೋದಕ್ಕೆ ನಾವಿಬ್ರು ಎಷ್ಟು ಕಷ್ಟಪಟ್ಟಿದ್ದೀವಿ ಅಂತ ಸ್ವಲ್ಪ ಯೋಚನೆ ಮಾಡಿ ನೋಡಿ ಸರ್ ನೀವೇನು ಬಿಟ್ಟು ದುಡಿದಿಲ್ಲ ನಾನು ಸಂಬಳ ಕೊಟ್ಟಿದ್ದೀನಿ ನಾವು ಬಿಟ್ಟು ಸಂಬಳ ತಗೊಂಡಿಲ್ಲ ಸರ್ ಕಷ್ಟಪಟ್ಟು ದುಡಿದಿದ್ದೀವಿ ಈಗೇನ್ ನಿಮ್ ಕೊನೆ ನಿರ್ಧಾರ ಕೇಸ್ ವಾಪಸ್ ತಗೊಳಕಾಗೋದಿಲ್ಲ ಇಷ್ಟು ದಿವಸ ಸಿನ್ಸಿಯರ್ ಆಗಿ ದುಡಿದಿದ್ದು ಎಷ್ಟು ದೊಡ್ಡ ತಪ್ಪು ಅಂತ ಈಗ ಅರ್ಥ ಆಗ್ತಾ ಇದೆ ಶಂಕರ್ ಇನ್ಮೇಲೆ ಆ ತಪ್ಪು ನಾನು ಮಾಡಲ್ಲ ಸರ್ ಈಗಲೇ ಕೆಲಸ ಬಿಟ್ಟು ಹೋಗ್ತಾ ಇದ್ದೀನಿ ಗೆಟ್ ಔಟ್ ನಾನೇ ಕೆಲಸ ಬಿಟ್ಟು ಹೋಗ್ತಾ ಇದ್ದೀನಿ ಅಂದ್ಮೇಲೆ ಗೆಟ್ ಔಟ್ ಏನ್ ಬಂತು ಗೆಟ್ ಔಟ್ ಯು ಸಿಟ್ ಔಟ್ ಅಂದ್ರೆ ಕೂತ್ಕೊಳ್ಳಿ ಅಂತ ಅರ್ಥ ಸಲ್ತಾ ಕಾಗದದಲ್ಲಿ ಕಟ್ಟಿದ ಕೋಟೆ ಬಿರುಗಾಳಿ ನಿಲ್ಲುತ್ತೇನೆ ನನಗ್ ಸಿಕ್ಕೋ ಗಂಡ ದಿನಕ್ಕೊಂದು ಕಾರ್ನಲ್ಲಿ ತಿರುಗ್ದಿದ್ರು ಜೈಲಿಗೆ ಹೋಗದೆ ಇರೋನಾದ್ರೆ ಸಾಕಮ್ಮ ಹೋಗ್ಲಿ ಬಿಡೆಮ್ಮ ಅವ್ರವ್ರ ಚಿಂತೆ ಅವ್ರಿಗೆ ಬೇಕಾದಷ್ಟಿರುವಾಗ ಸುಮ್ನೆ ಯಾಕೆ ಕೆಲ್ಸಕ್ ಬರ್ದೇ ಇರೋ ಈ ವಾದ ಪಾಪ ಸುಧಾ ನಿನ್ನೆವರೆಗೂ ಸುಲಭವಾಗಿ ಬರೋ ಹಣದಲ್ಲಿ ತನ್ನ ಮನೆ ಮೇಲಿರೋ ಸಾಲನೆಲ್ಲ ತೀರಿಸ್ಬೋದು ಅನ್ಕೊಂಡಿದ್ಲು ಆದ್ರೆ ಈಗ ನನ್ನನ್ನ ಯಾಕೆ ಹಂಗಿಸ್ತೀಯಾ ನಾನೇನ್ ದುಡ್ಡು ಬೇಕು ಅಂತ ಅವಳೇನ್ ಕೇಳಿಲ್ವಲ್ಲ ನಾನ್ ಯಾಕಮ್ಮ ನಿನ್ನೆ ಹಂಗಿಸ್ಲಿ ಹಿಮಾಲಯ ಪರ್ವತನೇ ಖರೀದಿ ಮಾಡ್ತೀನಿ ಅಂದ್ರಲ್ಲ ಅವ್ರಿಗಂದೆ ಅಷ್ಟೇ ಹಿಮಾಲಯ ಪರ್ವತ ಖರೀದಿ ಮಾಡೋದಾಗಿರ್ಲಿ ಅದ್ರಲ್ಲಿ ತುಂಬಿರೋ ಮಂಜೆ ಮೈ ಮೇಲೆ ಸುರ್ಕೊಂಡಾಗಾಯ್ತು ಅರಸನ್ ನಂಬ್ಕೊಂಡು ಪುರುಷನ್ ಬಿಟ್ರಂತೆ ಹಾಗೆ ಇರೋ ಕೆಲ್ಸನ ಬಿಟ್ಟಿದ್ರೆ ಮಣ್ಣು ಮುಗ್ಬೇಕಿತ್ತು ಕೂತ್ಬಿಟ್ಟೆ ಕೆಲ್ಸ ಗೊತ್ತಾಗ್ಲಿಲ್ಲ ನಾನ್ ಕೆಲ್ಸಕ್ ಹೋಗಲ್ಲಮ್ಮ ಅಂದ್ರೆ ನಾನು ಕೆಲ್ಸ ಬಿಟ್ಬಿಟ್ಟೆ ಇಂದ್ರ ಹೌದಮ್ಮ ನಾ ಕೆಲ್ಸ ಬಿಟ್ಬಿಟ್ಟೆ ಹೋಗ್ಲಿ ಬಿಡಮ್ಮ ಅದಕ್ಕೆ ಯಾಕೆ ಆಗ್ಬೇಕು ಇಂದ್ರ ಅವತ್ತು ನಾನ್ ಅತ್ತಾಗ ನಮ್ ಸಂಸಾರದ ಹೊಣೆ ನಾನೇ ಹೊರ್ತೀನಮ್ಮ ಅಂತ ನನಗೆ ಧೈರ್ಯ ಹೇಳಿ ಈಗ ನೀನೇ ಆದ್ರೆ ಹಾಗಮ್ಮ ಸುಮ್ನೆ ಹುಟ್ಟಿಸಿದ್ದೀಯ ಯಾರನ್ನು ಕೈ ಬಿಡೋಲ್ಲಮ್ಮ ಯಾರನ್ನು ಕೈ ಬಿಡೋಲ್ಲ ಆದ್ರೆ ನೀನು ಸಾರಿ ಡಾಕ್ಟರ್ ಈ ಸ್ಥಿತಿಯಲ್ಲಿ ಮತ್ತೆ ನಾನಲ್ಲಿ ಕೆಲಸ ಮಾಡೋದು ನನ್ನಿಂದ ಸಾಧ್ಯವಿಲ್ಲ ನೀನ್ ಗೌಮಾನನ ಆಲ್ ರೈಟ್ ನಾಳೆ ನಿಂಗೆ ಒಂದು ಕೆಲಸ ಕೊಡಿಸ್ತೀನಿ ಸಿದ್ಧವಾಗಿರು ನಾನು ಬಂದು ಕರ್ಕೊಂಡು ಹೋಗ್ತೀನಿ ಥ್ಯಾಂಕ್ ಯು ಡಾಕ್ಟರ್ ಸತ್ಯ ಅಷ್ಟು ಉಪಕಾರ ಮಾಡಿ ಅಮ್ಮ ಬರ್ತೀನಿ ಬರ್ತೀನಿ ಇಲ್ಲ ಇನ್ನೇನಪ್ಪ
ದೋಣಿ ದಡ ಸೇರ್ತಲ್ಲ, ಬಾ ಊಟ ಮಾಡ ಬಾ. ಟ್ರಬಲ್ ಸರ್? ಯಾಕೋ ಸ್ಟಾರ್ಟ್ ಆಗ್ತಾ ಇಲ್ಲ. ನಾನೊಬ್ಬ ಮೆಕ್ಯಾನಿಕ್ ಸರ್, ರಿಪೇರಿ ಮಾಡ್ತೀನಿ. ಬಾನೆಟ್ ತೆಗಿರಿ ಸರ್, ಸ್ವಲ್ಪ ನೋಡಿ. ಸ್ಟಾರ್ಟ್ ಮಾಡಿ ಸರ್. ಈಗ ಸರಿಯಾಗಿದೆ ತಾನೆ ಸರ್? ಸರಿಯಾಗಿದೆ. ಏನಾದ್ರು ಸರ್ ಇರೋ ವೈರ್ ಕಿತ್ ಹಾಕ್ಬಿಟ್ಟು ನೀನೇ ರಿಪೇರಿ ಮಾಡಿದ್ದು, ಪೊಲೀಸ್ ರಿಪೋರ್ಟ್ ಮಾಡ್ತೀನಿ ನೋಡು. ನ್ಯಾಯವ ಕಾರ್ ರಿಪೇರಿ ಮಾಡಿದ್ರೆ ನನ್ನನ್ನ ಪೊಲೀಸ್ ಹಿಡ್ಕೊಡ್ತೀನಿ ಅಂತ್ಯ. ನಿನ್ನ ಕಾರ್ಗೆ ಬೆಂಕಿ ಬಿದ್ದೋಗ್ಲಿ, ದಾರಿಲಿ ನಾಲ್ಕು ಟೈರ್ಗಳು ಪಂಚರ್ ಆಗೋಗ್ಲಿ, ನಮ್ಮಂಥ ನ್ಯಾಯವಾಗಿ ಬಾಳೋರ್ನ ಅಡ್ಡದಾರಿಗಿಳಿಯೋ ಕೋಡಂಗಿಗಳು ನೀವು. ಇಷ್ಟು ದಿನ ಕಾರ್ಗಳು ನನ್ನನ್ನು ಹುಡ್ಕೊಂಡ್ ಬರುತ್ತೆ ಅಂತ ಅನ್ಕೊಂಡಿದ್ದೆ, ಇನ್ಮೇಲೆ ನಾನೇ ಕಾರನ್ನು ಹುಡ್ಕೊಂಡು ಹೋಗ್ತೀನಿ. ಆಲ್ ರೈಟ್. ನಮಸ್ಕಾರ. ನಾ ಹೇಳಿದ್ನಲ್ಲ ಇವಳೇ ಇಂದ್ರ ಅಂತ. ನಮಸ್ಕಾರ ಸರ್. ಇನ್ಮೇಲೆ ಶೋಭಾ ನೋಡ್ಕೊಂಡು ಇಲ್ಲೇ ಇರ್ತಾಳೆ. ನಾನೆಲ್ಲ ಹೇಳಿದ್ದೀನಿ. ಬಾ ಇಂದ್ರ. ಇವಾಗ ಹೇಗಿದೆ ಶೋಭಾ? ನೋಡ್ತಾ ಇದ್ದೀರಲ್ಲ ಡಾಕ್ಟರ್, ಒಂದೊಂದ್ಸಲ ವಿಪರೀತ ತಲೆನೋವು, ಇದ್ದಕ್ಕಿದ್ದ ಹಾಗೆ ತಲೆ ತುಂಬ ಭಾರವಾಗಿ ಎಲ್ಲಿ ಊದ್ಕೊಂಡ್ಬಿಡ್ತೋ ಅನ್ನೋ ಫೀಲಿಂಗ್. ನೋಡು, ನಾನು ಕೊಟ್ಟರೆ ಮೆಡಿಸಿನ್ ತಗೋ, ಎಲ್ಲ ಸರಿ ಹೋಗುತ್ತೆ. ನೋಡು, ಇವಳೇ ಇಂದ್ರ, ನನ್ನ ಪರ್ಸನಲ್ ನರ್ಸು. ಇನ್ಮೇಲೆ ನಿನ್ ಜೊತೆಗೆ ಯಾವಾಗ್ಲೂ ಇಲ್ಲೇ ಇರ್ತಾಳೆ. ಅಂದಾಗೆ ಇವತ್ತೇನು ಊಟ ಮಾಡ್ದೆ? ಅವಳಿಗೆ ಊಟ ತಿಂಡಿ ಕಂಡ್ರೇನೆ ಆಗ್ತಾ ಇಲ್ಲ ಡಾಕ್ಟರ್. ಹೌದು ಡಾಕ್ಟರ್, ಹೇಳಿ ತಿಂದ್ರು ಎಲ್ಲ ಕಹಿ. ಹೌದಮ್ಮ, ಮೊದ್ಲು ಮೊದ್ಲು ಹಾಗೆ ಇರುತ್ತೆ, ಆಮೇಲೆ ಎಲ್ಲ ಸರಿ ಹೋಗುತ್ತೆ. ಯು ವಿಲ್ ಬಿ ಆಲ್ ರೈಟ್. ನೋಡಿಂದ್ರ, ನಾ ಪ್ರಿಸ್ಕ್ರೈಬ್ ಮಾಡೋ ಮೆಡಿಸಿನ್ನ ಟೈಮ್ ಟೈಮಿಗೆ ಸರಿಯಾಗಿ ಕೊಡ್ಬೇಕು. ಓಕೆ ಡಾಕ್ಟರ್, ಬರ್ತೀನಿ ಶೋಭಾ. ಕೋಕಾ ಕೋಲಾ? ನೋ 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 ಕೋಕಾ ಕೋಲಾ ಫಯ್ಯು ಶೋಭಾ. ಬರ್ತೀನಿ. ಇಂದಿರಾ ಬನ್ನಿ ಕೂತ್ಕೊಳ್ಳಿ. ನೋಡಿ, ಇಂದಿರಾ ಬಾ ಅಂತಾನೆ ಕರೀರಿ ನನ್ನ. ಹಾಗಾದ್ರೆ ಒಂದು ಕಂಡೀಷನ್ ಹೇಳಿ. ನೀವು ನನ್ನ ಬಾ ಹೋಗು ಅಂತ ಕರಿಬೇಕು. ಓಕೆ ಓಕೆ ಇಂದಿರಾ, ಐ ಲೈಕ್ ಯು. ನಿಮ್ ವಿಚಾರ ಎಲ್ಲ ಡಾಕ್ಟರ್ ಹೇಳಿದ್ರು ಶೋಭಾ. ಹೌದು ಇಂದ್ರ, ಎಲ್ಲ ಒಂದು ಕನಸಿನ ಹಾಗೆ ನಡೆದೋಯ್ತು. ಬಿಡದೆ ಹತ್ರ ಕಾರ್ ಆಕ್ಸಿಡೆಂಟ್ ಆಗಿ ನಮ್ಮ ಅಣ್ಣ ಸ್ಪಾಟ್ನಲ್ಲಿ ಸತ್ತೋದ್ರು.
Take it easy. ನನ್ನ ತಲೆಗೆ ಭಾರಿ ಪೆಟ್ಟು ಬಿತ್ತು. ನೋವು ನನಗಾದ್ರೆ ಸಂತ ನಮ್ಮ ದಾರಿಗೆ. ಅಳಬೇಡ ಶೋಭಾ, ಯು ವಿಲ್ ಬಿ ಆಲ್ ರೈಟ್ ಶಾರ್ಟ್ಲಿ. ಇನ್ನು ನಾನು ಬಂದ್ನಲ್ಲ, ಐಲ್ ಟೇಕ್ ಕೇರ್ ಆಫ್ ಯು. ಬಿ ಕೇರ್ಫುಲ್ ಪ್ಲೀಸ್. ಅಪ್ಪ, ಎಷ್ಟು ದೊಡ್ಡ ಬಂಗ್ಲೆ, ಏನು ಶ್ರೀಮಂತಿಕೆ. ಕಥೆಗಳಲ್ಲಿ ಕೇಳಿದ್ದೆ, ಸಿನಿಮಾದಲ್ಲಿ ನೋಡಿದ್ದೆ, ಆದ್ರೆ ನಿಜವಾಗ್ಲೂ ನೋಡಿಬಿಟ್ಟು ಹಾಗೆ ಮೈ ಮರ್ತು ನಿಂತುಬಿಟ್ಟೆ ಗೊತ್ತಾ. ಅಲ್ಲಿದ್ದವ್ರಿಗೆ ಕಡಲೆ ಇಲ್ಲ ಅಂತ ಹೇಳ್ತಾರಲ್ಲ, ಹಾಗೆ ಏನಿದ್ದೇನ್ ಪ್ರಯೋಜನ. ಆತ ಮುದುಕ, ಆ ಹುಡುಗಿ ಪೇಷಂಟು, ನಮ್ಗೆ ಬೆಟ್ಟದಷ್ಟು ಆಸೆ ಇದೆ, ಆದ್ರೆ ಸಿಕ್ಕಿದ್ದು ಕಷ್ಟ ಒಂದೇ. ಆ ದೇವ್ರು ಯಾಕೆ ತಾರತಮ್ಯ ಮಾಡ್ತಾನೋ ಏನೋ. ಬಿಡುವು ಸಿಕ್ತಾ ಬರ್ತೀನಮ್ಮ. ಅಮ್ಮ, ನನ್ಗೆ 600 ರೂಪಾಯಿ ಸಂಬಳ, ನೀನ್ ಧಾರಾಳ ಖರ್ಚು ಮಾಡು. ರಾಧ ಏನ್ ಕೇಳಿದ್ರು ತಂದ್ಕೊಡಮ್ಮ. ಏನೇ ರಾಧ, ಚೆನ್ನಾಗ್ ಓದ್ಬೇಕು. ಅಮ್ಮ, ದೇವ್ರ ದಯದಿಂದ ಆ ಹುಡುಗಿಗೆ ಕಾಯಿಲೆ ವಾಸಿ ಆದ್ರೆ ನನ್ಗೆ 5,000 ಇಲ್ಲ 6,000 ಬಹುಮಾನ ಕೊಡ್ತಾರಮ್ಮ. ನೋಡ್ದೇನಮ್ಮ, ದೇವ್ರ ಕೈ ಬಿಡಲ್ಲ ಅಂತ ಹೇಳಿಲ್ಲ ನಾನು. ಮಿಸ್ಟರ್ ಭಾಸ್ಕರ್, ನಾನ್ ಬೇರೆ ಕಡೆ ಕೆಲ್ಸಕ್ಕೆ ಸೇರಿದ್ದೀನಿ, ಆಗಾಗ ಮನೆಗ್ ಬರಕ್ಕಾಗಲ್ಲ. ಮನೆಯಲ್ಲಿ ಅದನ್ನ ನೀನ್ ಹೇಳ್ಬೇಕಾ? ಅದನ್ನ ಅಮ್ಮನ ನಾನ್ ನೋಡ್ಕೊಳ್ತೀನಿ, ಅದನ್ನ ನನ್ನ ಡ್ಯೂಟಿ. ಯು ಆರ್ ರಿಯಲಿ ಗ್ರೇಟ್. ನನ್ ಕೆಲಸ ಮಾಡೋ ಅಡ್ರೆಸ್, ಫೋನ್ ನಂಬರ್ ಇದರಲ್ಲಿದೆ, ಏನಾದ್ರೂ ಇಂಪಾರ್ಟೆಂಟ್ ವಿಷಯ ಇದ್ರೆ ಫೋನ್ ಮಾಡಿ. ಈ ಫೋಟೋ ಈ ಪುಸ್ತಕದಲ್ಲಿತ್ತು, ರಾಧೇನ ತಂದ್ಕೊಟ್ಟೆ. ಇಟ್ಸ್ ಆಲ್ ರೈಟ್, ರಾಧಂಗೆ ವಾಪಸ್ ಕೊಟ್ಬಿಡಿ. ನನ್ ಫೋಟೋ ಎತ್ತಿಟ್ಕೊಂಡು ನೋಡೋದಲ್ಲದೆ ಸುಳ್ಳು ಬೇರೆ, ದೊಡ್ಡ ದೇವತ ಕುಂಟ್ಕೊಂಡಿದ್ದಾನೆ. ಹಿಂದಿನ ಆವತ್ತಿಂದ ಇವತ್ತುವರೆಗೂ ನಾನು ಕುಡಿಯದೇ ಇರೋ ಔಷಧಿ ಇಲ್ಲ, ತಗೊಳ್ದೇ ಇರೋ ಇಂಜೆಕ್ಷನ್ಸ್ ಇಲ್ಲ. ಇಷ್ಟಾದರೂ ನಾನು ಬದುಕ್ತೀನಿ ಅನ್ನೋ ಆಸೆನೂ ಇಲ್ಲ. ನಾನು ಬದುಕಿರೋವರೆಗೂ ನಮ್ಮ ಮನೆಯಾಗಿರೋಗ್ಬಿಡು. ಈ ಕೈ ಔಷಧಿ ಬೇಡ, ಕೋಕೋ ಕಲ ತಂದ್ಕೊಡು ಪ್ಲೀಸ್. ನೋಡ್ಸೋಗ, ಔಷಧಿ ಮಾತ್ರೆ ಅರ್ಧ ಕಾಲಿನ ವಾಸಿ ಮಾಡಿದ್ರೆ ಧೈರ್ಯ ಪೂರ್ತಿ ಕಾಲಿನ ವಾಸಿ ಮಾಡುತ್ತೆ. ಯೋಚನೆ ಬಿಟ್ಟು ಧೈರ್ಯವಾಗಿರುಮ್ಮ, ಬಾಡಿಮ್ಮ. ಅಯ್ಯೋ, ಸೀರೆ ನಂದೋಯ್ತಲ್ಲ. ಪರವಾಗಿಲ್ಲ ನೋಡು, ಆ ಬೀರಲ್ಲಿ ಸೀರೆ ಇದೆ, ತಂದ್ಕೊಡು. ತಂದ್ಕೊಡ್ತೀನಿ. ಕೆಂಪು ಸೀರೆ ಅಮ್ಮ, ಇತ್ತಾನೆ ಸ್ಪೀಡ್ ಅಲ್ಲಿ ಬರ್ತಾ ಇದೆ. ಇದೇ ಕರೆಕ್ಟ್. ವೈಫ್ ಹಿಯರ್, ಐ ಆಮ್ ಹಿಯರ್. ಬಂದ ಬಂದ ಡರ್ರು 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 ಹ್ಯಾಗ್ ಸ್ಟಾರ್ಟ್ ಆಗುತ್ತೆ ಆ ಕಾರು? ಈ ಮರಿನ ಕರಿತಾ ಇದೆ ಮರಿ, ಹೇಗಿದೆ ನರಿ ಬುದ್ಧಿ? ಬಂದೇ ಇರು. ಏನ್ ಸರ್, ಏನೇ ಟ್ರಬಲ್?
ಯಾಕೋ ಸ್ಟಾರ್ಟ್ ಆಗ್ತಿಲ್ಲ ಸರ್ ನೋಡಿ ಸರ್ ಸ್ವಲ್ಪ ಯಾರೇ ಕೂಗಲಿ ಊರೇ ಕೂರಡಲಿ ನನ್ನ ನೆಮ್ಮದಿಗೆ ಭಂಗವಿಲ್ಲ ತರನ ತರನ ತರತಾನ ನನ್ನ ತರನಲ್ಲ ಸ್ಟಾರ್ಟ್ ಮಾಡಿ ಸರ್ ಓಕೆ ಸರ್ ಓಕೆ ನಾನು ಬಿಟ್ಟು ಓಕೆ ಥ್ಯಾಂಕ್ ಯು ಓಕೆ ತಗೊಳ್ಳಿ ಸರ್ ಇದನ್ನ ಯಾಕೆ ಸಹಾಯ ಅಂತ ಮಾಡಿದ್ದೆ ಅದಕ್ಕೆಲ್ಲ ಯಾಕೆ ಸರ್ ಸುಮ್ಮನೆ ಕೇಳಿದೆ ಬರ್ತೀನಿ ಇನ್ನೊಬ್ಬರು ಸಹಾಯ ಮಾಡ್ತೀವಿ ಅಂತ ಹೇಳಿ ತಮಗಾಗೋ ಸಹಾಯನ ಹುಡುಕೊಂಡು ಹೋಗೋದೇ ಈ ಕಾಲದ ಲಕ್ಷಣ ಅಂಥದ್ರಲ್ಲಿ ಪ್ರಪಂಚಕ್ಕೆ ವಿರುದ್ಧವಾಗಿ ನಾನು ಹೋದ್ರೆ ಆಗತ್ತೆಯೇ ಒಂದು ಯಾಕೆ ಸಾಧ್ಯ ನೋಡೋಣ ಅವ್ರದ್ದು ಕಾರ್ ಬಂತು ಬಡಪ್ಪ ಮನೆ ಪಕ್ಕದಲ್ಲೇ ಇದೆ ಯಾರಾದರೂ ಬಂದ್ಬಿಟ್ಟಾರು ಬೇರೆ ನೋಡೋಣ ಬುದ್ಧಿ ಈ ಬಯಲು ಮ್ಯಾನೇಜರ್ ಬುದ್ಧಿ ಆಫೀಸ್ನಲ್ಲಿ ಫೈಲುಗಳ ಮೇಲೆಲ್ಲ ದೋಳು ಕಟ್ಕೊಂಡದಕ್ಕೆ ಹಂಗೆ ಬಿಟ್ಬಿಟ್ರೆ ಹಾವು ಚೇಳು ಸೇರ್ಕೊಂಡ್ರು ತಿಳಿಯೋಕ್ಕಿಲ್ಲ ಬುದ್ಧಿ ಬುದ್ಧಿಯವ್ರ ಗಮನ ಕೊಡ್ಲಿಲ್ಲ ಅಂತ ತಿಳಿದ್ಬಿಟ್ರೆ ಆಫೀಸ್ನಾಗಿರೋ ಗುಮ್ಮಸ್ರು ಲೆಕ್ಕ ಹೆಚ್ಚು ಕಮ್ಮಿ ಮಾಡಿದ್ರೆ ಅವ್ರನ್ನ ಹಿಡಿಯೋಕ್ಕಾಗಕ್ಕಿಲ್ಲ ಅಂತ ತಮ್ಮ ಆಡಿಟ್ರು ಹೇಳ್ಕಳ್ಸೋರೆ ಬುದ್ಧಿ ಅದ್ಯಾವುದೋ ಟ್ಯಾಕ್ಸಿ ಆಫೀಸ್ಗೆ ಲೆಕ್ಕನೇ ಕಳಿಸಿಲ್ಲ ಅಂತ ಇದ್ರು ಬುದ್ಧಿ ಈಗ ನಾನು ನಮ್ಗೆ ಓದ್ತಾ ಇರೋ ಕಷ್ಟದ ಮುಂದೆ ಆ ನಷ್ಟ ಯಾವುದೋ ಕಣ್ಣಿಗೆ ಬೀಳ್ತಾ ಇಲ್ಲ ಹಬ್ಬಬ್ಬ ಅಂದ್ರೆ ಇನ್ನೇನಾಗ್ಬಹುದು ಎಸ್ಟೇಟ್ ನಲ್ಲಿರೋ ಗುಮಾಸ್ತರು ಬದಿಕ್ಕೋತಾರೆ ಅಷ್ಟೇ ತಾನೆ ದೈವೇಚ್ಛೆ ಹೇಗಿದೆಯೋ ಹಾಗಾಗ್ಲಿ ಈಗ ಬೇಡ ಅಂದಿದ್ದು ಮುಂದೆ ಬೇಕು ಅಂದಾಗ ಸಿಗುತ್ತೇನು ನಿಮ್ಗೇನು ತಿಳಿದಿರೋ ವಿಷಯ ಅಲ್ಲ ಇದು ನಾನು ಯಾವತ್ತೂ ಆ ಕಡೆ ಗಮನನೇ ಹರಿಸ್ತಿರಲಿಲ್ಲ ಇತ್ತೊಬ್ಬ ಅದನ್ನೆಲ್ಲ ಗಮನಿಸ್ತೇನೆ ಅವನು ಹೋದ ಹೆಣ್ಣು ಬಿದ್ದಿರೋ ಶೋಭ ದಯವಿಟ್ಟು ಹಾಗೆಲ್ಲ ಅನ್ಬೇಡಿ ಶಿ ವಿಲ್ ಬಿ ಆಲ್ ರೈಟ್ ಎಸ್ತರ್ ವ್ಯವಹಾರ ನೋಡ್ಕೊಳ್ಳೋಕೆ ಯಾರನ್ನಾದ್ರೂ ಒಳ್ಳೆ ಮ್ಯಾನೇಜರ್ ನೋಡಿ ಆಲ್ ರೈಟ್ ಯೋಚನೆ ಮಾಡ್ತೀನಿ ಶೋಭ ಹೇಗಿದೆ ಈಗ ತಾನೆ ಸ್ನಾನ ಮಾಡಿಸಿ ಔಷಧಿ ಕೊಟ್ಟಿದ್ದೀನಿ ಇನ್ನೇನು ಟಿಫಿನ್ ಕೊಡ್ತೀನಿ ರಿಪೇರಿ ಮಾಡ್ತಾ ಇದ್ರೆ ತೊಂದರೆ ಕೊಡೋದು ಕಾರ್ಗೆ ಏನಾಗಿದೆ ಕಾರ್ಗೆ ಏನಾಗಿದೆ ಏನೂ ಆಗಿಲ್ಲ ಏನಾದ್ರೂ ಆಗೋ ಹಾಗೆ ಮಾಡ್ತಾ ಇದ್ದೀನಿ ಅಷ್ಟೇ ನೀನು ತಿಳ್ಕೋ ಬದುಕೋ ಮಾರ್ಗ ನೋಡು ಯಾವ್ದಾದ್ರೂ ಕಾರ್ ನಿಂತಿದ್ರೆ ನೋಡು ಸರ್ ಸರ ಅಂತ ಹತ್ರ ಹೋಗು ಪರ ಪರ ಅಂತ ನಾಲ್ಕೈದು ವರ್ಕ್ ಕಿತ್ತಾಕು ದೂರ ಹೋಗಿ ನಿಂತ್ಕೊಂಡು ನೋಡ್ತಾ ಇರು ದುರು ದುರು ಅಂತ ಕಾರ್ ಓನರ್ ಬರ್ತಾನೆ ಸ್ಟಾರ್ಟ್ ಮಾಡ್ತಾನೆ ಕರ್ರ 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 ತಕ್ಷಣ ಬಾ ಇನ್ನಿ ಹೆಲ್ಪ್ ಸರ್ ತೋರಿಸ್ತಾನೆ ಕಿತ್ತಾಕಿದ ವೈರ್ಗಳನ್ನೆಲ್ಲ ಸೇರಿಸು ಕಾರ್ ಸ್ಟಾರ್ಟ್ ಆಗುತ್ತೆ ಓನರ್ಗೆ ಸಂತೋಷ ಆಗುತ್ತೆ ಕೈಗೆ ದುಡ್ಡು ಹಾಕ್ತಾನೆ ಅದನ್ನ ಜೇಬ್ಗೆ ಹಾಕೋ ನೆಟ್ಟಿಗೆ ಹೋಗ್ತಾ ಇರೋ ಹೇಗಿದೆ ನನ್ನ ಐಡಿಯಾ ಬಹಳ ಚೆನ್ನಾಗಿದೆ ಬಹಳ ಚೆನ್ನಾಗಿದೆ ಈ ಕಾರ್ ಓನರು ನಾನೇ ನೀವೇನ ಸರ್ ಗೊತ್ತಾಗ್ಲಿಲ್ಲ ಸರ್ ನೋಡಿದೆ ಕಾರ್ ನಿಂತಿತ್ತು ನಾನು ಕಾರ್ ಹತ್ರ ಬಂದೆ ನೀವು ನನ್ನ ಹತ್ರ ಬಂದ್ರಿ ನಾನು ಈಗ ತಾನೇ ಬಂದೆ ಸರ್ ನಾನು ಬಂದು ಬಹಳ ಹೊತ್ತಾಯ್ತು ಹೌದಾ ಸರ್ ನಾನು ಎಷ್ಟೋ ಕಾರ್ಗಳು ರಿಪೇರಿ ಮಾಡಿದ್ದೀನಿ ಸರ್ ಇಷ್ಟು ಕಾರ್ ಬಂದು ಓನರು ನೀವೊಬ್ಬರೇ ಸರ್ ನೀವೇನ ಸರ್ ಓನರು ಕೋಪ ಮಾಡ್ಕೋಬೇಡಿ ಸರ್ ಪೇಪರಲ್ಲಿ ಓದ್ದೆ ಟ್ರಿಮ್ ಆಗಿ ಸೂಟ್ ಹಾಕೊಂಡು ಕಾರ್ಗಳೆಲ್ಲ ಕಟ್ಕೊಂಡು ಹೋಗ್ತಾರೆ ಅಂತ ಅದಕ್ಕೆ ಕೇಳಿದೆ ಸರ್ ನನ್ ಪರ್ಮಿಷನ್ ಇಲ್ಲದೆ ನನ್ನ ಕಾರ್ ಮುಟ್ಟಿದ್ದು ಅಲ್ಲದೆ ನೀನೇನ ಓನರು ಅಂತ ಕೇಳ್ತಾ ಇಲ್ಲ ಎಷ್ಟೇ ಧ್ಯೇಯ ನಿನ್ಗೆ ನನ್ ಬಿಟ್ಬಿಡಿ ಸರ್ ನಾನು ಒಂದೇ ಒಂದು ಬಟ್ಟೆಯನ್ನು ಕಾಪಾಡ್ಕೊಳಕಿರೋದು ಇದು ಒಂದೇ ಒಂದು ಬಟ್ಟೆ ಸರ್ ನಾನೊಬ್ಬ ಮೆಕ್ಯಾನಿಕ್ ಸರ್ ಕಲ್ತು ವಿದ್ಯೆ ಮರಿಬಾರ್ದು ಅಂತ ಈ ತರ ಹಲ್ಕ ಕೆಲಸ ಮಾಡ್ತಾ ಇದೀಯ ನೀನು ನೀವು ಹೇಳಿದ ಮೇಲೆ ಸರ್ ಗೊತ್ತಾಗಿದ್ದು ಇದು ಹಲ್ಕ ಕೆಲಸ ಅಂತ
ಬೇರೆ ಎಲ್ಲೂ ಕೆಲಸ ಇಲ್ಲ ಸರ್ ನನಗೆ ನಿಮ್ಮಂತವರು ಸುಮ್ಮನೆ ಬಿಡಬಾರದು ಪೊಲೀಸ್ ಸ್ಟೇಷನ್ ಹ್ಯಾಂಡ್ ಓವರ್ ಮಾಡಬೇಕು ಹೇಳಿ ಸರ್ ನಿಮ್ಮ ಕಾರ್ ನಂಬರ್ ನೋಡ್ಕೊಂಡಿದ್ದೀನಿ ಸರ್ ಇನ್ಮೇಲೆ ಖಂಡಿತ ನಿಮ್ಮ ಕಾರ್ ಮುಟ್ಟೋಲ್ಲ ಸರ್ ಆಲ್ ರೈಟ್ ಇದೊಂದ್ಸಲ ನಿನ್ನ ವಾರ್ನ್ ಮಾಡ್ತಾ ಇದ್ದೀನಿ ನೀವೇ ಮೇಲು ಸರ್ ಎಷ್ಟೋ ಜನ ವಾರ್ ಮಾಡ್ತಾರೆ ನೀವು ವಾರ್ನ್ ಮಾಡ್ತೀರಾ ಸರ್ ಬನ್ನಿ ಸರ್ ಕೂತ್ಕೊಳ್ಳಿ ಸರ್ ಸರ್ ಎಲ್ಲಾದ್ರೂ ತುಂಬಾ ಕಾರ್ಗಳಿರೋ ಕಡೆ ಡ್ರಾಪ್ ಮಾಡ್ಬಿಟ್ಟಾದ್ರೂ ಹೋಗ್ಬಾರ್ದು ಸರ್ ಹೋಗ್ಯಾ ಬಿಟ್ರ ಇಷ್ಟ ದಿವಸ ಬರೀ ಕಾರ್ಗಳು ನೋಡ್ಕೊಂಡು ಹೋಗ್ತಾ ಇದ್ದೆ ಇನ್ಮೇಲೆ ಕಾರು ಓನರ್ ಹೋಗೋ ಡಿಸ್ಟೆನ್ಸ್ ನೋಡ್ಕೊಂಡು ನನ್ನ ಕೆಲಸನ ಎಕ್ಸ್ಟೆಂಡ್ ಮಾಡ್ಕೋಬೇಕು ಛೇ ಇದೇನು ಗುರು ಗುರು ಅನ್ನತ್ತೆ ಸ್ಕೂಟ್ರು ಬೇಡ ಪಾಪ ಪೆಟ್ರೋಲ್ಗೆ ದುಡ್ಡುಗಳು ನನ್ನ ರಿಪೇರಿಗೆ ಇರುತ್ತೆ ಅಲ್ಲೊಂದು ಕಾರ್ ಬರ್ತಾ ಇದೆ ಹಲೋ ಲೇಡಿ ಡ್ರೈವರ್ ಹಲೋ ಕಮಿಂಗ್ ಮೇಡಮ್ ನಿನ್ನ ಜೊತೆ ಮಾತಾಡಿದ್ರೆ ಪರವಾಗಿಲ್ಲ ಆದರೆ ಸತ್ಯ ಸಂಗತಿ ಏನಿದೆ ಅಂತ ಒಂದೇ ಒಂದ್ಸಲ ಕೇಳ್ಬಿಟ್ಟು ಹೋಗು ಇಂದಿರಾ ನಾನು ಶ್ರೀಮಂತ ಅಂತಾಗಲಿ ನಾನು ತರೋ ಕಾರಗಳ ನಂದೆ ಅಂತಾಗಲಿ ನಿನಗೆ ಯಾವಾಗಲಾದ್ರೂ ಹೇಳಿದ್ನ ನೀನೇ ಮಾಡಿಕೊಂಡ್ರೆ ತಪ್ಪು ಕಲ್ಪನೆ ಅಂತ ಆಮೇಲೆ ನನಗೆ ಗೊತ್ತಾಯ್ತು ಆದರೆ ಸಂತೋಷದ ಗುಂಗಿನಲ್ಲಿದ್ದ ನಿನಗೆ ನನ್ನ ಮಾತುಗಳು ಕಿವಿಗೆ ಬೀಳಲಿಲ್ಲ ನಾನು ಶ್ರೀಮಂತ ಅಲ್ಲ ಅಂತ ಹೇಳಿದ್ದನ್ನ ನೀನು ಹುಡುಗಾಟಕ್ಕೆ ತಿಳ್ಕೊಂಡ್ಬಿಟ್ಟೆ ಹಾಲಿನಂತಿರುವ ನಿನ್ನ ಜೀವನದಲ್ಲಿ ಹುಳ ಹಿಂಡದಷ್ಟು ಸರಿಯಲ್ಲ ಅಂತ ನನ್ನ ಬಾಯಿನ ನಾನೇ ಕಟ್ಟಿಕೊಳ್ಳೋ ಹಾಗೆ ಮಾಡಿದೆ ನಿನ್ನ ಪ್ರೀತಿಗೆ ಸೋತಿದ್ದ ನಾನು ಹೇಗಾದರೂ ಶ್ರೀಮಂತನಾಗಬೇಕು ನೀನು ಹೂವಿನ ಆಸೆ ಮೇಲೆ ಉಲ್ಲಾಡೋ ಹಾಗೆ ಮಾಡಬೇಕು ಅಂತ ಪ್ರಯತ್ನಪಟ್ಟೆ ಆದರೆ ಯತ್ನವೆಲ್ಲ ಪ್ರಯತ್ನವಾಗಿ ಉಳಿಯಿತು ಉಳಿದಿದ್ದೊಂದೇ ಮಾರ್ಗ ನಮ್ಮ ಬಾಸ್ ಯಾವತ್ತೂ ರೇಸ್ನಲ್ಲಿ ಸೋತವರಲ್ಲ ಲಕ್ಷ್ಮಿ ಅವಳಿಗೆ ಒಲಿದಿದ್ಲು ಹೂವಿನ ಜೊತೆ ನಾನು ಸುಖಕ್ಕೆ ಸೇರಲಿ ಅಂತ ಅವರು ಹೇಳಿದ ಕುದುರೆ ಮೇಲೆ ನಾನು ಬಿಟ್ಟು ಮಾಡಿದೆ ರೇಸ್ನಲ್ಲಿ ಸೋತೆ ಮುಂದೆ ನಡೆದಿದ್ದೆಲ್ಲ ನಿನಗೆ ಗೊತ್ತು ಇಷ್ಟೆಲ್ಲ ಹೇಳಿ ಒಣಗಿ ಹೋಗಿರೋ ನಮ್ಮ ಪ್ರೇಮದ ಬಳ್ಳಿನ ಚಿಗುರಿಸ್ಕೊಳ್ಬೇಕು ಅನ್ನೋ ತುರಾಸೆ ನನಗಿಲ್ಲ ನಾನು ನಿನಗೆ ವಂಚನೆ ಮಾಡಿಲ್ಲ ನಾನು ಕಳನಲ್ಲ ಅಂತ ನಿನಗೆ ಗೊತ್ತಾದ್ರೆ ಅಷ್ಟೇ ಸಾಕು ನಾನು ಏನು ಬರ್ತೀನಿ ಮೋಹನ್ ಕೊಂಚ ಕಲ್ಪನೆಯಲ್ಲಿ ನನ್ನ ನಾನು ಮೋಸ ಮಾಡ್ಕೊಂಡಿದ್ದಲ್ದೆ ನಿಮ್ಮನ್ನು ಅಡ್ಡದಾರಿಗೆ ಎಳೆದವಳು ನಾನೇ ಅಂತ ಈಗ ಅರ್ಥ ಆಯ್ತು ಇನ್ನ ಜೀವನ ಯಾವ ದಾರಿ ಹಿಡಿದ್ರು ನನ್ನ ಏನು ಹೇಳಿಕೆ ಅಂತ ಯಾರೂ ಕೇಳವರಿಲ್ಲ ಮೋಹನ್ ಇಪ್ಪತ್ತು ಮೂವತ್ತು ನಲವತ್ತು ದುಡಿತಾ ಇರ್ತೀನಿ ಅಂತ ಇಟ್ಕೋ ಎಡಮಗ್ಳಲ್ಲಿ ಎದ್ದಿನ ಆ ವಿಷಯ ಯಾಕೀಗ ಶಂಕರ್ ಮನೇಲಿ ಕೂತು ಕೂತು ನನಗೂ ತುಂಬಾ ಬೇಜಾರ ಹೋಗಿದೆ ನನಗೂ ಅಂತ ಕೆಲಸ ಕೊಡ್ತಪ್ಪ ನಿನಗ ನೋಡಿದ ಯಾಪಿನ ಗುಟ್ಟು ರೆಟ್ ಆದ್ರೆ ನೀನೇ ನನ್ನ ಮೀರಿಸ್ಬಿಡ್ತೀಯ ನಿನಗೆ ಖರ್ಚು ಕೊಡ್ತಾ ಇದ್ದೀನಲ್ವೋ ನಿನಗೆ ಯಾಕಪ್ಪ ಯೋಚನೆ ಇಲ್ಲ ಕಣೋ ನಿನ್ನ ಹಾಗೆ ನಾನು ಸ್ವತಂತ್ರವಾಗಿರೋಣ ಅಂತ ಸ್ವತಂತ್ರ ಅಲ್ಲ ಕಣೋ ಕುತಂತ್ರ ಹೆಚ್ಚು ಕಡಿಮೆ ಆದ್ರೆ ಎಲ್ಲ ಅತಂತ್ರ ಆಗ್ಬಿಡುತ್ತೆ ಅಂದ್ರೆ ಕಳ್ತನ ಅಲ್ಲ ಇದೊಂಥರ ಕೈ ಕಳ್ತ ನೀನ್ ಯಾಕಪ್ಪ ತಲೆ ಕೆಡಿಸ್ಕೋತಿಯಾ ಐದು ರೂಪಾಯಿ ಕೊಟ್ಟಿದ್ದೀನ ಇಲ್ವಾ ಇನ್ನೊಂದು ಐದು ರೂಪಾಯಿ ಬೇಕಾ ಹೇಳು ಬೇಡ ಬೇಡ ನೀನ್ ಅನ್ನೋದು ನೋಡಿದ್ರೆ ನೀನ್ ಹಿಡಿದ್ರದ್ದು ಅಡ್ಡ ಕಸದು ಅಂತದ್ದು ಐದು ರೂಪಾಯಿ ಸಂಪಾದನೆ ಮಾಡಿದ್ರು ಅಷ್ಟೇ ಐದು ಸಾವಿರ ರೂಪಾಯಿ ಸಂಪಾದನೆ ಮಾಡಿದ್ರು ಅಷ್ಟೇ ಒಟ್ಟಿನಲ್ಲಿ ಕಳ್ತನ ತಾನೇ ನಾನದು ತಪ್ಪು ಅಂತ ವೈರಾಗ್ಯದಿಂದಲೇ ಇದ್ದೆ ಆದ್ರೆ ಅದ್ ನನ್ನ ಹೊಟ್ಟೆಗೆ ಅರ್ಥವಾಗ್ಲಿಲ್ವಲ್ಲ ಹೊಟ್ಟೆ ಕಟ್ಟದವನು ದಡ್ಡ ಆದ ತಿಂದು ತೆಗೆದವನು ಜಾಣ ಆದ ಇದೇ ಇವತ್ತಿನ ಧರ್ಮ ಅಜೀರ್ಣವಾದ್ರೆ ಇದರಲ್ಲ ಹತ್ತು ಜನ ಹೋಗೋ ಹದಿಲಿ ಗತ್ತಿನಿಂದ ಹೋದ್ರೇನೆ ಗಮ್ಮತ್ತು ನಮಗ್ ಕಿಮ್ಮತ್ತು ಸತ್ಯವಾದ ದಾರಿ ಸುತ್ತಾದ್ರೂ ಡೊಂಕಲ್ಲ ಶಂಕರ್ ಅಂಕು ಡೊಂಕಿನಿ ಜನಕ್ಕೆ ಕೊಂಕಿನ ರೀತಿ ಬೇಕೇ ಹೊರತು ನಿನ್ನ ಒಣ ಸತ್ಯ ಅಲ್ಲ ಸತ್ಯ ಸತ್ಯ ಅಂತ ನಾನು ಅರ್ಚ್ಕೊಂಡಾಗ್ಲಿಲ್ಲ ಸತ್ಯದ್ಯಾ ಬದುಕಿದ್ಯಾ ಅಂತ ಯಾರಾದ್ರೂ ಕೇಳಿದ್ರೇನೆಯ ನೀನ್ ಸತ್ಯವಂತರಾಗಿ ಇರು ಪ್ರಪಂಚ ನಿನ್ ದಾರಿಗೆ ಬಂದೇ ಬರುತ್ತೆ ಪ್ರಪಂಚ ಬರುತ್ತೋ ಇಲ್ವೋ ಈಗ ಇಂದ್ರ ಅಂತೂ ಬಂದಾಯ್ತು ಮೋಹನ್ ಒಂದ್ ಹ್ಯಾಪಿ ನ್ಯೂಸ್ ನಿಮ್ಗೊಂದ್ ಕಡೆ ಕೆಲಸ ಹುಡುಕಿದ್ದೀನಿ ಬನ್ನಿ ಹೋಗೋಣ ದಾರಿ ಹೇಳ್ತೀನಿ ಬನ್ನಿ ಇಂದ್ರ ನಿನ್ನಿಂದ ಅವನ ಕೆಲಸ ಹೋಯ್ತು ಅವನಿಂದ ನನಗೆ ಕೆಲಸ ಹೋಯ್ತು ಈಗ ಅವನ ಕೆಲಸ ಕೊಡಿಸ್ತಾ ಇದ್ಯಾ ನನಗೆ ನಿಮ್ಮ ಉಪಕಾರ ನಾನು ಮರಿತೀನ ಖಂಡಿತ ನಿಮ್ಗೂ ಒಂದ್ ಕಡೆ ಕೆಲಸ ಏರ್ಪಾಟ್ ಮಾಡ್ತೀನಿ ವೆರಿ ಗುಡ್ ವೆರಿ ಗುಡ್ ನಾನು ಹೇಳಿದ್ನಲ್ಲ ಮಿಸ್ಟರ್ ಮೋಹನ್ ಇವರೇ ಸರ್ ನಮಸ್ಕಾರ ಎಲ್ಲ ವಿಷಯನೂ ಹೇಳಿದ್ದೀನಿ ರಾಮಯ್ಯ ರಾಮಯ್ಯ ಬುದ್ಧಿ ಇವ್ರು ಗೆಳ್ಕೊಳ್ಳೋದಕ್ಕೆ ಔಟ್ ಹೌಸ್ ನಲ್ಲಿ ಜಾಗ ಮಾಡಿಕೊಡು ಸರಿ
ಆಫೀಸ್ ರೂಮ್ ನಾಳೆ ತೋರಿಸ್ತೀನಿ. ಹಾಗೆ ಎಸ್ಟೇಟ್ ಕರ್ಕೊಂಡು ಹೋಗಿ ವರ್ಕರ್ಸ್ಗೆಲ್ಲ ಇಂಟ್ರೊಡ್ಯೂಸ್ ಮಾಡ್ತೀನಿ. ಸರಿ ಬನ್ನಿ ಸರ್, ಹೋಗೋಣ. ಥ್ಯಾಂಕ್ಸ್ ಸರ್. ಎಸ್ ಮೇಡಮ್, ಮ್ಯಾನೇಜರ್ ಮೋಹನ್ ಸ್ಪೀಕಿಂಗ್ ಹಿಯರ್. ಎಕ್ಸ್ಕ್ಯೂಸ್ ಮೀ, ಅಲ್ಲಿ ಇಲ್ಲಿದ್ದರೆ ಆದರೆ ಸ್ವಲ್ಪ ಕಳಿಸ್ಕೊಡ್ತೀರಾ? ಇಲ್ಲ, ತಂದೆಯವರು ಬ್ಯಾಂಕಿಗೆ ಹೋಗ್ತಾ ಇದ್ರು, ಇಂದ್ರ ಮೆಡಿಕಲ್ ಶಾಪಿಗೆ ಹೋಗ್ಬೇಕಾಗಿತ್ತಂತೆ. ನನ್ನ ಹತ್ರ ತೀರ್ಸ್ ಹೋಗಿದ್ದಾಳೆ. ಎನಿ ಸರ್ವಿಸ್? ಎಸ್, ಸ್ವಲ್ಪ ಬರ್ತೀರಾ? ಈಗ ಬಂದೆ ಮೇಡಮ್. ಎಸ್ ಮೇಡಮ್. ಮೇಡಮ್, ವಾಟರ್. ನೀವೇನಾ ಹೊಸ ಮ್ಯಾನೇಜರ್? ಹೌದು ಮೇಡಮ್, ವಾಟರ್. ನಿಮ್ಮನ್ನೆಲ್ಲ ನೋಡ್ದಾಗಿದೆಯಲ್ಲ. ನಾನು ಇವತ್ತಿನ ಮೊದಲೇ ಸಲ ನೋಡ್ತಾ ಇದ್ದೀನಿ. ಐ ಕಾಂಟ್ ಬಿ ರಾಂಗ್. ಎಲ್ಲೋ ನೋಡಿದ್ದೀನಿ. ಸಂತೋಷ ತಂದಿದೆ ಎಂದೆಂದೂ ಕಾಣದ ಆಸೆ ಚಿಮ್ಮಿದೆ ಅಡು ತುಂಬಿದೆ. ರಕಾವ್ಯವೋ ಬೇಲೂರ ಶಿಲ್ಪವೋ ಹೆಣ್ಣಾಗಿ ಎಂದು ತಾ ಬಂದಿದೆ. ಹಲೋ, ಪ್ರೀತ್ ನೇಮ್ ಪ್ಲೀಸ್? ಶೋಭಾ. ಓ ಫ್ಯಾಂಟಾಸ್ಟಿಕ್. ಸೌಂದರ್ಯ ತುಂಬಿದೆ ಸಂತೋಷ ತಂದಿದೆ ಎಂದೆಂದೂ ಕಾಣದ ಶೋಭಾ ನಗರೆ ಹಾಲು ಸಕ್ಕರೆ. ಕಲೆಯಾಗಿ ಬಂದರೆ ಕುಡಿನೋಟ ಕಣೆಯಾಗಿ ಕೊಂದರೆ ಸೋತಿತು ಈ ಮನ ಗೆದ್ದಿತು ಯೌವನ ನೂರೆಂಟು ಹೂ ನಗುವ ತೋಟಕ್ಕೆ ಹಾರಾಡಿ ಮರಿದುಂಬಿ ಬಂದರೆ ಮಧುಮಾಸ ಕಾರಣ ಸವಿಜೇನ ಔತಣ ಇರುತ್ತಾರುವ ತುಂಬಿಗೆ ಸಂಭ್ರಮ. ದಾಕ್ಷಲಖಾನಿ ಮೀ ಚಂದ್ರಮೋಹನ್. ಸೌಂದರ್ಯ ತುಂಬಿದೆ ಸಂತೋಷ ತಂದಿದೆ ಎಂದೆಂದು ಕಾಣದ ಚಂದಿರ ಶೀತಲ ನೋಡದೆ ಚಂಚಲ. ಅನುರಾಗ ಸ್ವರಾಗವಾದರೆ ಶ್ರುತಿ ಕಾಲ ಬೇರೆ ಪಂಟೆ ನಿಂತರೆ ಗಂಡು ಹೆಣ್ಣು ಬಾಳಿಗೆ ಕಣ್ಣು ಪಳ್ಳು ಕಾಡು ಲತೆ ನೀನು ನಡೆದರೆ ಕಿವಿದಾದ ಮೃದು ವೀಣೆ ನುಡಿದರೆ ಹಾಡುತ್ತ ನಿಂತರೆ
ಸೊಬಗಿನ ಅಪ್ಸರೆ ಹೂವಿನೆ ಭೂಮಿಗೆ ಬಂದು ತೋರಿದೆ ಸೌಂದರ್ಯ ತುಂಬಿದೆ ಸಂತೋಷ ತಂದಿದೆ ಎಂದೆಂದೂ ಕಾಣದ ಆನೆ ಚಿಂತಿದೆ ಕಾಣು ಹೊಂದಿದೆ ಶೃಂಗಾರ ಶೋಭಾ ಅರೇ ಏನ್ ನೋಡ್ದ ನಿಂತ್ಬಿಟ್ಟೆ ನಾನು ಯಾರು ಅಂತ ಗೊತ್ತಾಗ್ಲಿಲ್ವಾ ನಾನು ನಿಮ್ಮನೆಗೆ ಬರ್ತಾ ಇದ್ದಾಗ ನೀನ್ ನನ್ ಕೊಕೊಕೊಲ ಕೊಡ್ತಾ ಇದ್ದಲ್ಲ ಮರ್ತ್ ಬಿಟ್ಟಿಯಾ ಬೈದಿ ಬಾಯಿ ಮನೆಯಲ್ಲಿ ತಂದೆ ಚೆನ್ನಾಗಿದ್ದಾರ ನಾನು ಅವ್ರನ್ನ ತುಂಬಾ ಕೇಳಿದಂತ ಹೇಳು ಬರ್ಲ ಟಾಟಾ I'm correct. How the club nalli. Sunny one takshna. Sun dad in kelde. Aur ne parichaya ne illandru. Sorry. Adela hudgata. Fun tamasha chadi. Aste. Igla re sir. Nu. Igla tuma badlas bitidini. Nami gentleman. Sorry. Can you do me a favor? ಹೇಳಿ ಆರ್ಡರ್ ಮಾಡಿ ಫ್ರಿಜ್ ನಲ್ಲಿ ಕೋಕಾ ಕೋಲಾ ಇದೆ ಒಂದು ತಂದು ಕೊಡ್ತೀರಾ ಓಕೆ ಮೋಹನ್ ಏನೇ ಮಾಡ್ತಿರೋ ಕೆಲಸ ಕೋಕಾ ಕೋಲಾ ನಿಮ್ಗೆ ಬೇಕಾ ಶೋಭಾ ನಿಲ್ಲ ಮೋಹನ್ ಅವ್ರು ಕೋಕಾ ಕೋಲಾ ಕುಡಿಬಾರ್ದು ನಿಮ್ ಕೆಲಸ ಆಫೀಸ್ ನಲ್ಲಿ ನನ್ ಕೆಲಸ ಇಲ್ಲಿ ಅದಕ್ಕೆ ಅಂತ ಸಂಬಳ ಕೊಡ್ತಿದ್ದಾರೆ ಇಂದಿರಾ ಅವ್ರನ್ನ ಬೈತೀಯ ನಾನೇ ಕೇಳಿದೆ ಅವ್ರು ತಂದು ಕೊಟ್ರು ನಾನು ಕುಡಿಯಲ್ಲ ಶೋಭಾ ಸಾರಿ ಶೋಭಾ ನೀನು ಉಳಿದಕ್ಕೆ ಹೇಳಿದ್ದು ನಿನ್ನ ಆರೋಗ್ಯ ಸರಿ ಹೋದ್ಮೇಲೆ ನಿನ್ನೆ ಕರ್ಕೊಂಡೋಗಿ ಫ್ರಿಜ್ ಮುಂದೆ ನಿಲ್ಲಿಸ್ತೀನಿ ಆಗ ಬೇಕಾದಷ್ಟು ಕೊಕ್ಕೊಲ ಕುಡಿಬಹುದು ಓಕೆ ನಂಗೇನು ಬೇಡ ಎಲ್ಲ ನೀನ ಕುಡ್ಕೊ ಹೋಗು ಸರ್ ನೀವು ಎಷ್ಟು ದೂರ ಬನ್ನಿ ಸರ್ ಪ್ಲೀಸ್ ಕುತ್ಕೊಳ್ಳಿ ಸರ್ ಇಲ್ಲ ಸರ್ ಕುತ್ಕೊಳ್ಳಿ ಸರ್ ಪ್ಲೀಸ್ ಶಂಕರ್ ನೀನು ಮೋಹನ್ ನನ್ನ ಗ್ಯಾರೇಜ್ ಬಿಟ್ಟು ಹೋದ್ಮೇಲೆ ನನಗೆ ಅರ್ಥವಾಯ್ತು ನಾನು ಎಂಥ ತಪ್ಪು ಮಾಡ್ಬಿಟ್ಟೆ ಅಂತ ಮೋಹನ್ ಎಲ್ಲಪ್ಪ ಅವನಿಗೇನ್ ಸರ್ ಒಳ್ಳೆ ಜಾಗದಲ್ಲಿ ಮ್ಯಾನೇಜ್ ಮಾಡ್ತಾ ಇದ್ದಾನೆ ನನ್ನ ಪೊಸಿಷನ್ ಸರ್ ಡ್ಯಾಮೇಜ್ ಆಗಿರೋದು ನೋಡಪ್ಪ ಶಂಕರ್ ಹಿಂದೆ ನಡೆದ್ನೆಲ್ಲ ಮರ್ತ್ಬಿಟ್ಟು ನಾಳೆ ನನ್ನ ಗ್ಯಾರೇಜ್ ಕೆಲ್ಸಕ್ಕೆ ಬಂದ್ಬಿಡಪ್ಪ ನಾಳೆ ನಿಮ್ ಗ್ಯಾರೇಜ್ಗ ಯಾಕಪ್ಪ ಆಗೋಲ್ಲ ಸರ್ ಈಗಲೇ ಬರ್ತೀನಿ ಸರ್ ನನಗೆ ಬೇರೆ ಕೆಲಸ ಇಲ್ಲ ನಡೀಪ್ಪ ನಡೀರಿ ಸರ್ ನಡೀರಿ ಸರ್ ಒಳ್ಳೆ ಟೈಮಲ್ಲಿ ಬಂದ್ರಲ್ಲ ಸರ್ ನೀವು ಮೇಡಮ್ ಸಾರಿ ಫಾರ್ ದ ಡಿಸ್ಟರ್ಬೆನ್ಸ್ ಇನ್ಕಮ್ ಟ್ಯಾಕ್ಸ್ ಆಫೀಸ್ಗೆ ಅಪೀಲ್ ಮಾಡಬೇಕು ಇದಕ್ಕೊಂದು ರುಜು ಚೆಸ್ ಆಟ ಅಂದ್ರೆ ನಿಮಗೆ ತುಂಬಾ ಇಂಟ್ರೆಸ್ಟಿಂಗ್ ಕಾಣುತ್ತೆ ಅಲ್ವಾ ಹೌದು ಹೊತ್ತು ಕಳೆಯೋಕೆ ಏನಾದರೂ ಹವ್ಯಾಸ ಇರಬೇಡವೆ ಒಬ್ಬರೇ ಆಡ್ತಾ ಇದ್ದೀರಾ ಏನ್ ಮಾಡೋದು ನಮ್ ಡ್ಯಾಡಿಗಂತೂ ಆಟ ಇಷ್ಟ ಇಲ್ಲ ಇನ್ನಿರೋದು ಇಂದಿರಾ ಅವಳಿಗೂ ಚೆಸ್ಗೂ ತುಂಬಾ ದೂರ ಪೈದಿಬೇ ನಿಮ್ಗೆ ಆಟ ಗೊತ್ತಾ ಅಷ್ಟೊಂದು ಚೆನ್ನಾಗಿ ಬರಲ್ಲ ಅಂತೀರಾ ಪರವಾಗಿಲ್ಲ ಕೂತ್ಕೊಳ್ಳಿ ನನಗೂ ಅಷ್ಟಷ್ಟೇ ಬರೋದು
ಒಂದು ಆಟ ಆಡೋಣ ಜಸ್ಟ್ ಫಾರ್ ಅ ಚೇಂಜ್. ಸಾರಿ ಮೇಡಮ್, ಇನ್ಕಮ್ ಟ್ಯಾಕ್ಸ್ ಆಫೀಸ್ನಲ್ಲಿ ಅರ್ಜೆಂಟ್ ಕೆಲಸ ಇದೆ. ಡ್ಯೂಟಿ ಫಸ್ಟ್, ಪ್ಲೇ ನೆಕ್ಸ್ಟ್. ಮತ್ತೆ ಯಾವಾಗ ಬರ್ತೀರಾ? ಈವ್ನಿಂಗ್ 4 o'clock. ಶೂರ್? ಶೂರ್. ಓಕೆ, ಬರ್ತೀನಿ ಮೇಡಮ್. ವೆರಿ ಮಿಸ್ಚಿವಸ್ ಸ್ಮಾರ್ಟ್ ನಾಟಿ ಬಾಯ್. ಇವರು ನನ್ನ ಗಂಡ ಆದ್ರೆ ಟೈಮ್ ಕೀಪ್ ಅಪ್ ಮಾಡದೆ ಇರು. ನೀವೆಂತ ಮ್ಯಾನೇಜರ್ ರೀ? ಇನ್ಕಮ್ ಟ್ಯಾಕ್ಸ್ ಆಫೀಸ್ ನಲ್ಲಿ ಕೆಲಸ ಮುಗಿಯೋಕೆ ಲೇಟ್ ಆಯ್ತು. ಐ ಆಮ್ ಸಾರಿ. ಇಟ್ಸ್ ಆಲ್ ರೈಟ್, ಕೂತ್ಕೊಳ್ಳಿ. ಥ್ಯಾಂಕ್ ಯು. ಪ್ರಾರಂಭಿಸೋಣ. ಸ್ಟಾರ್ಟ್ ಮಾಡಿ. ನೀವು ಸ್ಟಾರ್ಟ್ ಮಾಡಿ. ನಾನು ಲೇಡಿ ಫಸ್ಟ್. ಓಕೆ. ಶೋಭಾ, ಹಾರ್ಲಿಕ್ಸ್ ತರಲ? ಮನೆ ಬೇಡ. ಮೋಹನ್, ನಿಮ್ಗೆ ಬೋರ್ಮಿಟ ಸಕ್ಕರೆ ಜಾಸ್ತಿ. ನಿಮ್ದಿರ ಡೋಂಟ್ ಡಿಸ್ಟರ್ಬ್. ವೆರಿ ಗುಡ್. ಸೆಕೆಂಡ್ ಮೇಟ್ ವಂಡರ್ಫುಲ್. ನೀವೇ ಗೆದ್ಬಿಟ್ರಿ. ನಾನು ನಾನು ಕಾಯಿಲೆ ಅವಳು ಅಂತ ನೀವು ಆಟದ ಕಡೆ ಸರಿಯಾಗಿ ಗಮನನೇ ಕೊಡದೆ ನೀವು ಸೋತು ನನ್ನನ್ನು ಗೆಲ್ಲಿಸಿದ್ರಿ ಅಲ್ಲ? ನಾನು ನಿಜವಾಗ್ಲು ಚೆನ್ನಾಗಿ ಆಡ್ತೀರಾ. ಹಾಗಾದ್ರೆ ಒನ್ ಮೋರ್ ಗೇಮ್. ಓಕೆ. ಮೋಹನ್, ಶೋಭಾ, ಚೆಸ್ ಆಟ ಬ್ರೈನ್ಗೆ ತುಂಬಾ ಸ್ಟ್ರೈನ್ ಕೊಡುತ್ತೆ. ನಾಳೆನೂ ಆಡ್ಬೋದಲ್ಲ. ಇವತ್ತೇನು ಮುಹೂರ್ತನಾ? ನೀವು ಆದ್ರೆ ಮಿಸ್ಟರ್ ಮೋಹನ್. ಮೇಡಮ್, ಆಫೀಸಲ್ಲಿ ಕೆಲಸ ಇದೆ, ಬರ್ತೀನಿ. ಕೆಲಸ ಎಲ್ಲ ಏನಿಲ್ಲ, ಎಲ್ಲ ಇಂದ್ರ ಮಾಡೋ ಕೆಲಸನೇ. ಪ್ಲೀಸ್ ಮೋಹನ್. ಇಂದ್ರ ಒಂದಾಟ. ಓಕೆ. ಸುಮ್ ಸುಮ್ಮನೆ ಡಿಸ್ಟರ್ಬ್ ಮಾಡ್ಬೋದ ನಾನು? ಮೋಹನ್, ಈಗ ಟೈಮ್ ಎಷ್ಟು? 10 ಗಂಟೆ. ಇಷ್ಟೋದ ಚೆಸ್ ಆಡೋದು? ಏನ್ ಮಾಡ್ದೆ ಇಂದ್ರ, ಒಂದೊಂದ್ಸ ಚೆಸ್ ಆಡದಲ್ಲಿ 3 ಗಂಟೆನಾಗುತ್ತೆ, 4 ಗಂಟೆನಾಗುತ್ತೆ. ನಿಮ್ ನಡತೆ ನನ್ಗೆ ಸರಿ ಬರ್ಲಿಲ್ಲ. ಯಾವ್ದು? ಶೋಭಾ ಜೊತೆ ಆಟ ಕೂತ್ಕೊಳ್ಳೋದು. ಯಾಕಿಂದ್ರ, ಇದ್ದಕ್ಕಿದ್ದಾಗ ನನ್ನ ಮೇಲೆ ಅಪನಂಬಿಕೆನಾ? ಹಾಗೇನಿಲ್ಲ, ಶೋಭಾನು ಹೆಣ್ಣು, ಅವಳಿಗೂ ಆಸೆ ಅಕ್ಕರೆ ಇರಲ್ವೇ. ನೀ ಏನ್ ಹೇಳ್ತೀನಿ ಅರ್ಥ ಆಯ್ತು. ಆಲ್ ರೈಟ್, ಇನ್ಮೇಲೆ ಅವಳಿಂದ ದೂರನೇ ಇರ್ತೀನಿ. ಓಕೆ, ಗುಡ್ ನೈಟ್. ಗುಡ್ ನೈಟ್. ಇಟ್ ಇಸ್ ಎ ಕಾಂಪ್ಲಿಕೇಟೆಡ್ ಕೇಸ್. ಬ್ಲಡ್ ಕ್ಲಾಟ್ ಆಗಿರೋದಲ್ದಿರಾ, ಟ್ಯೂಮರ್ ಟ್ರೇಸ್ ಸಹ ಕಾಣಿಸ್ತಾ ಇದೆ. ಡಿಡ್ ಯು ನೋಟಿಸ್ ದಿಸ್? ಯೆಸ್ ಡಾಕ್ಟರ್. ರಕ್ತ ಹೆಪ್ ಕಟ್ಟೋ ಜಾಗನ ಸುಲಭವಾಗಿ ಆಪರೇಟ್ ಮಾಡಬಹುದು, ಟ್ಯೂಮರ್ ಇರೋ ಜಾಗನ ಆಪರೇಟ್ ಮಾಡಬೇಕಾದ್ರೆ ಬಹಳ ಕಷ್ಟ. ನನಗೂ ಹಾಗೆ ಅನಿಸುತ್ತೆ ಡಾಕ್ಟರ್. ನಿಮ್ಮನ್ನು ಕೇಳಿ ಅಡ್ವಾನ್ಸ್ ಟೆಕ್ನಾಲಜಿ ಪ್ರಕಾರ ಈ ಕೇಸನ್ನು ರೆಫರ್ ಮಾಡೋಕ್ಕಾಗುತ್ತೇನೋ ಅಂತ ನನಗೂ ಒಂದು ಆಸೆ ಡಾಕ್ಟರ್. ಚಾನ್ಸಸ್ಸು ಬಹಳ ಕಡಿಮೆ. ಈಗ ಹಾಗೆ ಇರೋ ಸ್ಥಿತಿಯಲ್ಲಿ ಹೆಚ್ಚು ಅಂದರೆ 5-6 ತಿಂಗಳು ಬೇಕಿದ್ರೆ ಅದೇ ಆಶ್ಚರ್ಯ. ಆಪರೇಷನ್ ಇಸ್ ವೆರಿ ಡೇಂಜರಸ್. ಪೇಷಂಟ್ ಬದುಕಿರೋ ತನಕ ನೆಮ್ಮದಿಯಾಗಿರಲಿ. ಇಂದ್ರ, ಡಾಕ್ಟರ್ ಹೇಳಿದ ಅಭಿಪ್ರಾಯ ನಮ್ಮಿಬ್ಬರಲ್ಲೇ ಇರಲಿ. ನಿಜವಾದ ಸಂಗತಿ ಮಿಸ್ಟರ್ ರಾವ್ ಗೊತ್ತಾದ್ರೆ ಶಾಕ್ ಆಗುತ್ತೆ. ಶೋಭನ್ ಚೆನ್ನಾಗಿ ಇಟ್ಕೊಂಡಿರೋದು ನಿನ್ ಡ್ಯೂಟಿ.
ಅವಳು ಏನೇ ಕೇಳಿದ್ರೂ ಕೊಟ್ಬಿಡು. ಶೋಭಾ ಸಾಯೋವರೆಗೂ ಸಂತೋಷವಾಗಿ ಇಟ್ಕೊಂಡಿರ್ಬೇಕಾದ್ರೆ ನಮ್ಮಿಬ್ಬರ ಡ್ಯೂಟಿ. ಬಂದಿರಾ ಡಾಕ್ಟರ್ ಏನ್ ಹೇಳಿದ್ರು ನಾನು ಬದುಕ್ತೀನ ನನ್ನ ಕಾಯಿಲೆ ವಾಸಿ ಆಗುತ್ತಾ? ನಿಜವಾಗ್ಲೂ ಗುಣವಾಗುತ್ತೆ. ಯೋಚನೆ ಮಾಡಬೇಕಾದ್ದು ಏನಿಲ್ಲ ಅಂತ ಹೇಳಿದ್ರು. ದಯವಿಟ್ಟು ನಿಜ ಹೇಳಿ ಇಂದ್ರ, ನನ್ನಿಂದ ಸರಿಯಾಗಿ ಉಸಿರು ಬಿಡೋಕಾಗ್ತಾ ಇಲ್ಲ, ನಾಲ್ಕು ಹೆಜ್ಜೆ ಎದ್ದು ನಡೆಯೋಕ್ಕೂ ಆಗ್ತಾ ಇಲ್ಲ, ನಾಲ್ಕು ತಿಂಗಳಿಂದ ಇದೇ ರೀತಿ ಚಿತ್ರಹಿಂಸೆ ಪಡ್ತಾ ಇದ್ದೀನಿ. ಇನ್ನಷ್ಟು ದಿವಸ ಈ ತರ ಕಷ್ಟ ಪಡ್ಬೇಕು ಇಂದ್ರ, ದಯವಿಟ್ಟು ನಿಜ ಹೇಳು. ಡಾಕ್ಟರ್ ಏನ್ ಹೇಳಿದ್ರು? ನಿಜ ಹೇಳ್ತಿದ್ದೀನಿ ಶೋಭಾ. ಸ್ಪೆಷಲಿಸ್ಟ್ ಡಾಕ್ಟರು ನಿನ್ನ ಎಕ್ಸ್ರೇನ ಚೆನ್ನಾಗಿ ನೋಡಿ ಹೇಳಿದ್ದಾರೆ, ಇನ್ನು ಎರಡು ಮೂರು ತಿಂಗಳಲ್ಲಿ ನಿನಗೆ ಗುಣವಾಗುತ್ತೆ, ಎಲ್ಲ ಸರಿ ಹೋಗುತ್ತೆ ಅಂತ ಹೇಳಿದ್ರು. ನಿಜವಾಗ್ಲೂ ಶೋಭಾ ನೋಡು, ಇನ್ನೊಂದು ಮಾತು, ನಿಮ್ಗೆ ಪಥ್ಯ ಏನು ಬೇಡ ಅಂತಂದ್ರು. ಔಷಧಿ ಮಾತ್ರೆ ತಗೊಂಡು ಬೇಜಾರಾಗಿರೋ ನಿಮ್ಗೆ ಏನ್ ಬೇಕಾದ್ರೂ ಕೊಡ್ಬೋದಂತೆ. ಇಂದ್ರ ನಿನಗೆ 100 ವರ್ಷ ಆಯ್ತು ಬೇಡ. ಒಂದು ಕೋಕೋ ಕೋಲಾ, ಕೋಕೋ ಕೋಲಾ ತಾನೆ ನೀನ್ ತಂದ್ಕೊಟ್ಟೆ. ಹಾಗೆ ಆ ಮೋಹನ್ ಕರಿ ಇವತ್ತು ಅವ್ರ ಜೊತೆಲಿ ಕೂತ್ಕೊಂಡು ಒಂದು ಆಟ ಚೆಸ್ ಆಡಿ ಅವನ ಸೋಲಿಸ್ಬಿಡ್ತೇನೆ. ಖಂಡಿತ ನಾನೇ ಗೆಲ್ಲೋದು. ಎಲ್ಲ ನೋಡ್ತಾ ಇದ್ರೆ ನನಗೆ ಹೋದ ವರ್ಷ ಜ್ಞಾಪಕಕ್ಕೆ ಬರ್ತಾ ಇದೆ. ನಮ್ಮನೆ ದೀಪಾಲಂಕಾರ ನೋಡಿದವರೆಲ್ಲ ಶೋಭಾ ನಿಮ್ಮನೆ ಮೈಸೂರು ಮಹಾರಾಜರ ಅರಮನೆ ಇದ್ದಾಗಿದೆ ಅಂತ ಹೇಳ್ತಾ ಇದ್ರು. ಈ ವರ್ಷ ಪಾರ್ ಮಾಡ್ತಾರೋ ಅಂದ್ಕೊಂಡಿದ್ದೆ. ನೀನು ನಮ್ಮನೆಗೆ ಬಂದು ಆ ಕೊರತೆ ಅಂತ ತಿಳಿಸ್ಬಿಟ್ಟೆ ಇಂದ್ರ. ಇದೆಲ್ಲ ಹೀಗೆ ಇನ್ನೂ ಸ್ವಲ್ಪ ತಿಳ್ಕೊಂಡು ನೋಡ್ಬೇಕು ಅನ್ನಿಸ್ತಾ ಇದೆ, ಆದ್ರೆ ನನ್ನ ಕೈಲಿ ನಿಂತ್ಕೊಳಕಾಗ್ತಾ ಇಲ್ಲ. ಬೀರು ಹತ್ರ ಕರ್ಕೊಂಡು ಹೇಳಿದ ಮಾತನ್ನ ನಾನು ಕೇಳ್ತಾ ಇದ್ದೆ, ಇವತ್ತು ನಾನು ಹೇಳಿದ್ದು ಏನ್ ಕೇಳ್ಬೇಕು? ಓಕೆ ಓಕೆ ಲೆಟ್ಸ್ ಗುಡ್. ಇ
ಹೇಳೋದೆಲ್ಲ ನನ್ಗೆ ಯಾಕೆ ಶೋಭಾ? ನೋಡು, ಇವತ್ತು ನಾನು ಹೇಳಿದ ಮಾತು ಕೇಳಬೇಕು ಅಂತ ಆಗ್ಲೇ ಹೇಳಿಲ್ಲ. ಇಂದಿರಾ ಅಪ್ಸರಿಯರು ಹೇಗಿರ್ತಾರೆ ಅಂತ ಈಗ ಅರ್ಥ ಆಗ್ತಾ ಇದೆ. ಬೇಲೂರು ಶಿಲಾ ಬಾಲಿಕೆಗೆ ಸೀರೆ ಉಟ್ಸಿ ಅಲಂಕಾರ ಮಾಡಿದ ಹಾಗಿದ್ಯಾ? ಇಂಥ ಸುಂದರಿ ಕುತ್ಕರ್ ನನ್ನ ತಂಗಿ ಅಂತ ಹೇಳ್ಕೊಳ್ಳೋಕೆ ನಾನು ಹೆಮ್ಮೆ ಪಡ್ತಾ ಇದ್ದೀನಿ. ಈ ಸೀರೆ, ಈ ಒಡವೆ ಎಲ್ಲ ನಿನಗೆ ಪ್ರೆಸೆಂಟ್ ಮಾಡಿದ್ದೀನಿ. ನಂದ ಹೌದು, ನೀನು ಇದನ್ನು ಯಾವಾಗಲೂ ಹಾಕೋಬೇಕು. ಓಕೆ ಓಕೆ. ಮೋಹನ್, ಇಂದ್ರ ಈ ಅಲಂಕಾರದಲ್ಲಿ ನೋಡ್ತಾ ಇದ್ರೆ ಮೇಲಿಕ್ಕೇನೋ ಹೋಗಸನು ಭೂಮಿಗಿಡಿದು ಬಂದಾಗಿದೆ. ನೀವು ವರ್ಣನೆ ಮಾಡಕ್ ನಿಂತ್ಬಿಟ್ರೆ ನಿಮ್ಗೆ ಹೊತ್ತು ಹೋಗೋದೇ ಗೊತ್ತಾಗಲ್ಲ. ಅದಿಲ್ಲಿ ಶೋಭಾ ಈ ಸೀರೆನ ಈ ಒಡವೆನೆಲ್ಲ ನನ್ಗೆ ಪ್ರೆಸೆಂಟ್ ಮಾಡಿದ್ದಾನೆ. ಇದ್ರ ಬೆಲೆ ಏನಿಲ್ಲ ಅಂದ್ರು 5,000 ರೂಪಾಯಿ ಇರಬಹುದು ಅಲ್ವಿನ್ರಿ? ಇಂದ್ರ ಇದಕ್ಕೆ ಯಾರು ಬೇಕಾದ್ರೂ ಬೆಲೆ ಕಟ್ಬಹುದು, ಆದ್ರೆ ತುಂಟನಿಗೆ ಮುದ್ದಾದ ರೂಪಕ್ಕೆ ಯಾರು ತಾನೇ ಬೆಲೆ ಕಟ್ಟಕ್ಕೆ ಸಾಧ್ಯ? ಮೋಹನ್, ಇಂದ್ರ ಆಸೆಯ ಭಾವ ಒಲವಿನ ಜೀವ ಒಂದಾಗಿ ಬಂದಿದೆ. ಆಸೆಯ ಭಾವ ಒಲವಿನ ಜೀವ ಒಂದಾಗಿ ಬಂದಿದೆ. ಹೊಸ ಬಗೆ ಗುಂಗಿನ ನಿಶೆ ತಾನೇರಿದಂತಿದೆ. ಆಸೆಯ ಭಾವ ಒಲವಿನ ಜೀವ ಒಂದಾಗಿ ಬಂದಿದೆ. ಹಲೋ ಮೋಹನ್ ಸ್ಪೀಕಿಂಗ್ ಹಿಯರ್. ಮಿಸ್ಟರ್ ಮೋಹನ್, ಸ್ವಲ್ಪ ನನ್ನ ರೂಮಿಗೆ ಬರ್ತೀರಾ? ಇಷ್ಟೊತ್ತಿಗೆ ಸಾಡಕ್ಕ ನಾನು ಮಧ್ಯಾಹ್ನ ನೋಡಿ ಯಾವ ಹೊತ್ತಿನಲ್ಲಿ ಯಾವ ಕೆಲಸ ಮಾಡಬೇಕು ಅಂತ ನನಗೂ ಗೊತ್ತು. ಅರ್ಜೆಂಟ್ ವರ್ಕ್. ಓಕೆ ಮೇಡಮ್, ಬರ್ತೀನಿ. ಬನ್ನಿ, ನಿಮ್ಮನ್ನ ಕರೆಯೋಣ ಅಂತ ಇಂಟರ್ ಕಾಂಪ್ರೆಸ್ ಮಾಡಿದೆ. ಈಗ ನೀವು ಹಾಡಿದ್ರಲ್ಲ ಆ ಹಾಡು ಸ್ವೀಟ್ ಮೆಲೋಡಿ. ಹಾಡು ಮಾತ್ರ ತಾನೆ ಕೇಳಿಸಿದ್ದು? ಹೌದು. ಯಾಕೆ? ಯಾಕೂ ಇಲ್ಲ, ಏನಾದ್ರೂ ಗೊಳಗ್ತಾ ಇರೋದು ನನ್ನ ಸ್ವಭಾವ ಅಷ್ಟೇ. ನೀವು ಹಾಗೆ ಗೊಳಗುಟ್ಟೋದೇ ಅಷ್ಟು ಚೆನ್ನಾಗಿದೆ ಅಂದಮೇಲೆ ನೀವು ಮೈ ಮರೆತು ಹಾಡ್ತಾ ಇದ್ದೆ ಇನ್ನು ಅದೆಷ್ಟು ಚೆನ್ನಾಗಿರುತ್ತೋ. ಆ ಹಾಡು ಇನ್ನೊಂದ್ಸಲ ಇಲ್ಲಿ ಹೇಳಿ ಪ್ಲೀಸ್. ಪ್ಲೀಸ್ ಮೋಹನ್, ಪ್ಲೀಸ್. ಹಾಡ್ತೀನಿ ಹಾಡ್ತೀನಿ. ಆಸೆಯ ಭಾವ ಒಲವಿನ ಜೀವ ಒಂದಾಗಿ ಬಂದಿದೆ. ಹೊಸ ಬಗೆ ಗುಂಗಿನ ನಿಶೆ ತಾನೇರಿದಂತಿದೆ. ಆಸೆಯ ಭಾವ ಒಲವಿನ ಜೀವ ಒಂದಾಗಿ ಬಂದಿದೆ. ಕಣ್ಣಿನ ಸನ್ನೆಯಲ್ಲಿ ಕಾವ್ಯವನಿ ಬರೆದೆ, ಹೆಜ್ಜೆಯ ಭಾವಕ್ಕೆ ಹಂಸವೆನಾಚಿದೆ. ಗಾಳಿಯ ಬೀಸಿನಲ್ಲಿ ಗಾನವು ನೀನಾದೆ, ನನ್ನೆದೆ ಸ್ಪಂದನ ನಿನ್ನದೆ ಚೇತನ. ಪ್ರೇಮದ ಲೀಲೆಯಲ್ಲಿ ಜೀವ ಭಾವನಾಟ್ಯವಾಡಿದೆ. ಜೀವನ ಜ್ಯೋತಿ ನೀಡುತ್ತ ಶಾಂತಿ ವೈಭೋಗ ತಂದಿದೆ.
ಹೊಸ ಬಗೆ ಗುಂಗಿನ ನಿಷೇತಾನೇರಿದಂತಿದೆ ಆಸೆಯ ಭಾವ ಒಲವಿನ ಜೀವ ಒಂದಾಗಿ ಬಂದಿದೆ ಹೃದಯಗಳ ಸನಿಹದ ಬೇಗೆಯಲಿ ವಿರಹದ ವೇದನೆ ಮುಗಿಲನ್ನು ಸೇರಿದೆ ತೀರದ ದಾಹದಲ್ಲಿ ಮೀರಿದ ಕಾತರಕ್ಕೆ ಬೇರೆಯ ಇಲ್ಲದ ತುಡಿತವು ತುಂಬಿದೆ ಯಾವುದೋ ಮೋಡಿಯಲ್ಲಿ ಲೋಕವೆಲ್ಲ ತೂಗಿ ಸಾಗಿದೆ ಪ್ರೇಮದ ಜೋಡಿ ಮಾಡಲಿ ಕೂಡಿ ಹಾಯಾಗಿ ಹಾಡಿದೆ ಹೊಸ ಬಗೆ ಗುಂಗಿನ ನಿಷತಾನೇರಿದಂತಿದೆ ಆಸೆಯ ಭಾವ ಒಲವಿನ ಜೀವ ಒಂದಾಗಿ ಬಂದಿದೆ ಶೋಭಾ ಇದೇನಿದು ಯಾರಾದ್ರೂ ನೋಡಿದ್ರೆ ನೋಡಿದ್ರೇನಂತೆ ಇಬ್ರು ಪ್ರೀತಿಸ್ತಾ ಇದ್ದಾರೆ ಅನ್ಕೋತಾರೆ ನೀವು ತುಂಬಾ ಹೆದರ್ಕೋತೀರಪ್ಪ ಅದ್ ಸರಿ ಥಂಡಿ ಗಾಳಿಯಲ್ಲಿ ಇಲ್ಲಿವರೆಗೂ ನಿಮ್ ಹಾಡು ಕೇಳ್ತಾ ಹಾಗೆ ಬಂದ್ಬಿಟ್ಟೆ ಸರಿ ಸರಿ ಬನ್ನಿ ಹೋಗೋಣ ಶೋಭಾ ಇಂದ್ರ ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕಾಗಿತ್ತಮ್ಮ ಅದೇನೋ ಹೇಳಿ ಸರ್ ನೀನು ನಮ್ಮನೆಗೆ ಬರೀ ನರ್ಸಕ್ಕೆ ಬಂದಿಲ್ಲ ನಾವು ದುಃಖದಲ್ಲಿದ್ದಾಗ ನಮ್ಮೆಲ್ಲರಿಗೂ ಸಮಾಧಾನ ಹೇಳ್ಕೊಂಡು ಬಂದಿದ್ದಿ ಶೋಭಳಿಗೆ ಒಂದು ರೀತಿ ತಾಯಿನೇ ಆಗಿದ್ದಿ ನಮ್ಮ ಎಸ್ಟೇಟಿನ ವ್ಯವಹಾರ ನಮ್ಮನೆ ವ್ಯವಹಾರ ಎಲ್ಲ ಸಲೀಸಾಗಿ ನೋಡ್ಕೊಂಡು ಹೋಗ್ಲಿ ಅಂತ ಹೇಳಿ ನಮ್ಮೆಲ್ಲರೂ ಅಚ್ಚುಮೆಚ್ಚಿನ ಆದ ಮ್ಯಾನೇಜರ್ ಮಿಸ್ಟರ್ ಮೋಹನ್ ಮನೆ ಬರೋ ಹಾಕಿ ಮಾಡಿದಿ ನೀನ್ ಮಾಡಿರೋ ಉಪಕಾರ ಒಂದಲ್ಲ ಎರಡಲ್ಲಮ್ಮ ಒಟ್ಟಿನಲ್ಲಿ ನೀನ್ ನಮ್ಮನೆಯಲ್ಲೇ ಆಗಿದೆ ಆದ್ರಿಂದ ಈಗ ನನ್ನ ಮನಸ್ಸನ್ನ ಕಾಡ್ತಿರೋ ಸಮಸ್ಯೆನ ನಿನ್ನ ಮುಂದೆ ಇಡಬೇಕು ಅಂತ ಬಂದಿದ್ದೀನಮ್ಮ ಹೇಳಿ ಸರ್ ಮಿಸ್ಟರ್ ಮೋಹನ್ ಪರಿಚಯ ನಿನಗೆ ಯಾವಾಗಾಯ್ತು ಅವರು ಆಗಾಗ ನಮ್ಮ ನರ್ಸಿಂಗ್ ಹೋಮ್ಗೆ ಬರ್ತಾ ಇದ್ರು ಅವರ ಅಪ್ಪ ಅಮ್ಮ ಯಾರು ಬಂಧು ಬಳಗ ಯಾರು ಇಲ್ಲ ನಿನ್ನ ಹತ್ರ ಮುಚ್ಚುಮರೆ ಏನು ನಮ್ ಶೋಭಾ ಮೋಹನ್ ಪ್ರೀತಿಸ್ತಾಳೆ ಅಂತ ಕಾಣುತ್ತೆ ನನಗೂ ಹಾಗೆ ಅನ್ಸುತ್ತೆ ಅಲ್ಲ ಆದ್ರೆ ಮಿಸ್ಟರ್ ಮೋಹನ್ ಮನಸ್ಸಿನಲ್ಲಿ ಏನಿದೆಯೋ ಹೇಗಿದೆಯೋ ಗೊತ್ತಿಲ್ಲ ಒಂದು ವೇಳೆ ಅವರಿಬ್ಬರನ್ನು ಮದುವೆ ಮಾಡಿದ್ರೆ ನಿನ್ನ ಅನುಮಾನ ಏನು ಅಂತ ನನಗೆ ಅರ್ಥವಾಯ್ತು ಕಾಯಿಲೆ ಹುಡುಗಿನ ಯಾರು ಮದುವೆ ಆಗ್ತಾರೆ ಅಂತ ಅಲ್ಲ ನೋಡಮ್ಮ ಆಕ್ಸಿಡೆಂಟ್ ಅಲ್ಲಿ ನನ್ನ ಹೆಂಡತಿ ಸತ್ತು ಅರಿಶಿನ ಕುಂಕುಮ ಸಮೇತ ಸುಮಂಗಲೇರು ಸತ್ತು ಅದೇ ಆಕ್ಸಿಡೆಂಟ್ ನಲ್ಲಿ ನಾನು ಸತ್ತು ಅವಳು ಬದುಕಿದ್ರೆ ಅವಳ ಗತಿ ಏನು ಅಪ್ಪ ಅದನ್ನು ನೆನೆಸ್ಕೊಳ್ಳಕ್ಕೆ ಭಯವಾಗುತ್ತೆ ತಾನು ಪ್ರೀತಿಸು ಮಿಸ್ಟರ್ ಮೋಹನ್ ಕಟ್ಟಿದ ಮಾಂಗಲ್ಯ ಬಲದಿಂದ ಶೋಭಾ ಚೇತರಿಸ್ಕೋಬಹುದು ಅವಳ ಆರೋಗ್ಯ ಸುಧಾರಿಸಬಹುದು ಅಂತ ಒಂದು ಆಸೆ ಚಪ್ಪಲು ಒಂದ್ ರೀತಿ ಅವಳಿಗೆ ವಾಸಿ ಆಗಲಿಲ್ಲ ಅಂತ ಇಟ್ಟು ಅವಳು ಸತ್ರ ಸುಮಂಗಲಿಯಾಗಿ ಸತ್ತು ಕಂಗಿಯಾಗಿ ಸತ್ತು ಈ ಮನೆಗೆ ಶಾಪು ಅಂತ ಇರಲಿ ನನ್ನ ಆಸೆ ಅಷ್ಟೇ ಇದರಿಂದ ಮಿಸ್ ಮೋಹನ್ ಅವ್ರಿಗೆ ಯಾವ ರೀತಿಯಲ್ಲೂ ನಷ್ಟ ಆಗದಾಗ ನಾನು ನೋಡ್ಕೋತೀನಮ್ಮ ಒಂದು ವೇಳೆ ಶೋಭಾ ಬದುಕಿದ್ರೆ ಅವರು ಅಳಿಯಂದ್ರಾಗಿ ಸುಖವಾಗಿರ್ತಾರೆ ಅವಳು ಬದುಕಲಿಲ್ಲ ಹೇಗೂ ಮದುವೆಗೆ ಮುಂಚೆ ನನ್ನೆಲ್ಲ ಆಸ್ತಿನ ಅವ್ರಿಗೆ ಹೆಸರು ಬರೆದು ಬಿಡ್ತೀನಿ ಅವ್ರಿಗೇನು ತೊಂದರೆ ಆಗಲ್ಲ ಮೇಲಾಗ ಅವ್ರು ಇನ್ನೊಂದು ಮದುವೆ ಮಾಡಿಕೊಂಡ್ರು ನಾನು ಅಡ್ಡಿ ಬರಲ್ಲ ಆಗ ಅವ್ರ ಕೈ ಹಿಡಿದು ಬರೋ ಹೆಣ್ಣನ್ನ ನನ್ನ ಮಗಳು ಅಂತಲೇ ಭಾವಿಸ್ಕೊಂಡು ನಾನು ದಿನಗಳನ್ನ ಕಳೆದಿದ್ದಮ್ಮ ಇದಕ್ಕೆ ಅವರು ಒಪ್ಪಿಸೋ ಬಾರ ನಿಂದು ತಾಯಿ Thank you.
ಇಂದ್ರಾ, ಎಂತ ದೊಡ್ಡ ಪರೀಕ್ಷೆ ನೋಡಿದ್ಯಾ? ಈಗ ಆಕೆ ಇರೋ ಸ್ಥಿತಿಯಲ್ಲಿ 5-6 ತಿಂಗಳು ಬದುಕಿದ್ರೆ ಅದೇ ಆಶ್ಚರ್ಯ. ಆಪರೇಷನ್ ಇಸ್ ವೆರಿ ಡೇಂಜರಸ್. ಪೇಷಂಟ್ ಬದುಕಿರೋ ತನಕ ನೆಮ್ಮದಿಯಾಗಿರಲಿ. ಇಂದ್ರಾ, ಈ ಮದುವೆ ಹೇಗಾದ್ರೂ ಮಾಡಿಸು. ಶೋಭಾ ಸುಮಂಗ್ಲೇ ಸಾಯ್ತಾಳೆ, ನೀನ್ ಮೋಹನ್ ಕೈ ಹಿಡಿದು ಶ್ರೀಮಂತಳಾಗ್ಬಹುದು. ಆಸೆ ಪಟ್ಟಿದ್ದು ಹೆಚ್ಚಲ್ಲ, ಈಗ ಅದನ್ನ ದಕ್ಕಿಸ್ಕೊಳ್ಳೋದೇ ನಿನ್ ಜಾಣ್ತನ. ಈ ಕಣ್ಮುಚ್ಚಲ್ ನಾಟಕಕ್ಕೆ ಮೋಹನ್ ಒಪ್ಪಬೇಕಲ್ಲ, ಒಪ್ಪೋ ಹಾಗ್ ಮಾಡ್ಲೇಬೇಕು. ಅನಾಯಾಸವಾಗಿ ಸಿಕ್ಕಿರೋ ಈ ಅವಕಾಶನ ಕಳ್ಕೊಳ್ಳೋದು ದಡ್ತನ. ಅದ್ರಲ್ಲಿ ತಪ್ಪೇನಿದೆ? ತಪ್ಪೇ, ಅದ್ರಲ್ಲಿ ಸಂಶಯನೇ ಇಲ್ಲ. ಇಂದಿರಾ, ಪ್ರೀತಿಯ ಸಂಗಮ ಮದುವೆ, ಆ ಮದುವೆ ಸಾಕ್ಷಿ ಮಾಂಗಲ್ಯ. ಆ ಮಾಂಗಲ್ಯನ ಉಯ್ಯಾಲಾಗಿ ಮಾಡ್ಕೊಂಡು ಅದರ ಮೇಲೆ ಕೂಡಿಸಿ ನಿನ್ನ ಮನಸ್ಸಿಗೆ ಬಂದಾಗ ಆತಾಡಿಸ್ಬೇಕಂತಿದ್ದೀಯಾ? ಹೆಂಡತಿನ ಪಣವಾಗಿಟ್ಕೊಂಡು ಜೂಜಾಡ ಧರ್ಮರಾಯ, ಈಗ ನೀನು ನನ್ನನ್ನು ಪಣವಾಗಿಟ್ಕೊಂಡು ಜೂಜಿಗೆ ಇಳ್ತಾ ಇದ್ದೀಯಾ? ನಿನ್ನ ಹುಚ್ಚ ಆಸೆ ಬಲಿಯಾಗೋಕೆ ನಾನು ಮತ್ತೆ ಸಿದ್ಧವಾಗಿಲ್ಲ. ಹಿಂದೆ ನಿನ್ನ ಆಸೆ ಈಡೇರಿಸೋಕೆ ಮುಚ್ಚಾ ಕೆಲಸ ಮಾಡಿ ನಾನು ಜೇಲು ಹೋಗಿದ್ದು ಸಾಲ್ದಾ? ಅದಾದ್ರೂ 3 ತಿಂಗಳು, ಒಂದು ವೇಳೆ ಶೋಭಾ ಬದುಕಿದ್ರೆ ತುಂಬಾ ಸಂತೋಷ. ಒಡ ಹುಟ್ಟಿದ್ದ ಸಹೋದರಿ ಅನ್ಕೊಂಡಿರೋ ಒಂದು ಹೆಣ್ಣಿಗಾಗಿ ನಾನು ಮಾಡ್ತಿರೋ ತ್ಯಾಗ ಇದು? ಸುಳ್ಳು. ತ್ಯಾಗದ ಅಡಿಪಾಯ ಮೇಲೆ ನಿರ್ಧಾರಕ್ಕೆ ಬಂದಿದ್ರೆ ನಾನು ತುಂಬಾ ಸಂತೋಷ ಪಡ್ತಾ ಇದ್ದೆ. ಯಾರಾದ್ರೂ ಶೋಭಾ ಆ ದಿನ ಸತ್ತೋಗ್ತಾಳೆ, ಅವಳ ಮೋಹನಿಗೆ ಕೊಟ್ಟು ಮದುವೆ ಮಾಡಿಸೋಣ. ಅವಳು ಸತ್ತೋದ್ಮೇಲೆ ಮೋಹನಿಗೆ ಎಲ್ಲ ಆಸ್ತಿ ಬರುತ್ತೆ, ಆಮೇಲೆ ಮೌನ ಮದುವೆ ಮಾಡಿಕೊಂಡು ಎಲ್ಲ ಆಸ್ತಿ ಅನುಭವಿಸೋಣ ಅಂತ ನಿನ್ನ ಅಂತರಾತ್ಮದಲ್ಲಿ ದುರಾಸೆ ನಿರ್ಧಾರ ಇದು. ಅದನ್ನ ಬಾಯ್ಬಿಟ್ಟು ಹೇಳೋಕೆ ನಾಚಿಕೆ ಪಟ್ಟು ಅದಕ್ಕೆ ತ್ಯಾಗದ ಬಣ್ಣ ಬಿಡ್ತಾ ಇದೀಯಾ? ಇಲ್ಲ, ನಿಜವಾಗ್ಲೂ ಇಲ್ಲ ಮೋಹನ್. ನಾನು ಒಂದು ಹೆಣ್ಣು, ಸಾವಿನ ಕಥೆಯಲ್ಲಿ ಕೊನೆಯ ಅಧ್ಯಾಯ ಬರೀತಿರೋ ಇನ್ನೊಂದು ಹೆಣ್ಣುಗಾಗಿ ನಾನು ಮಾಡ್ತಾ ಇರೋ ತ್ಯಾಗನ ಕೇಳೋ ಮಾತಾಡ್ಬೇಡಿ. ಡೌಟ್. ಒಂದು ವೇಳೆ ರಾವ್ ಸಾಹೇಬ್ರು ಎಲ್ಲ ಆಸ್ತಿ ನನ್ನ ಹೆಸರಿಗೆ ಬರಲಿಲ್ಲ ಅಂತ ಇಟ್ಕೋ, ಅಥವಾ ನಾನೇ ಅದಕ್ಕೆ ಒಪ್ಪದೆ ಹೋದ್ರೆ ಆಗಲೂ ಈ ಮದುವೆ ಒಪ್ತಾ ಇದೀಯಾ? ಖಂಡಿತ ಒಪ್ತಾ ಇದ್ದೆ. ಡಾಕ್ಟರ್ ಕೊಟ್ಟ ತೀರ್ಮಾನವೇ ಕೊನೆಯ ತೀರ್ಮಾನ ಅಲ್ಲ ಇಂದಿರಾ. ಎಲ್ಲ ವಿಷಯನ ತೀರ್ಮಾನಿಸೋಕೆ ದೇವರಂತೊಂದು ನಿಧಾನೆ. ದೇವರಲ್ಲಿ ನನಗೂ ನಂಬಿಕೆ ಇದೆ, ಅವನ ತೀರ್ಮಾನ ಏನೇ ಆದರೂ ನಾನು ಸಂತೋಷ ಪಡ್ತೀನಿ. ಐ ಸಿ. ಓಕೆ, ಪ್ರೊಸೀಡ್. ಶೋಭಾ ಸಾಯ್ದೆ ಬದುಕಿದ್ರೆ, ಶೋಭಾ ಸಾಯ್ದೆ ಬದುಕಿದ್ರೆ, ಶೋಭಾ ಸಾಯ್ದೆ ಬದುಕಿದ್ರೆ. ಮೆದುಳಲ್ಲಿ ರಕ್ತ ಹೆಪ್ಪಟ್ಟಿದ ಕೋಟಿ ಜನರಲ್ಲಿ ಒಬ್ರು ಬದುಕೋದು ಕಷ್ಟ ಅಂತ ದೊಡ್ಡ ಡಾಕ್ಟರ್ ಹೇಳಿಲ್ವಾ? ತ್ಯಾಗ ಮಾಡದೆ ಯೋಗ ಬರಲ್ಲ. ಹೋಗು. ಹಾಲು ಕುಡೀರಿ ಅಂತ ಹೇಳ. ಕರೆಕ್ಟ್. ಹಾಲು ಕುಡಿ ಶೋಭಾ. ಕೂತ್ಕೊಳ್ಳಿ ಅಂತ ಹೇಳ. ಕೂತ್ಕೋ ಶೋಭಾ. ಬೆಳಗ್ಗಿನಿಂದ ಹೋಮದೋಗಿ ಕುಡಿದು ಕುಡಿದು ಸಾಕಾಗಿದೆಯಲ್ಲ. ಈಗ ನನ್ನ ಪಕ್ಕದಲ್ಲಿ ಕೂತಿದ್ದಾರೋ ಏನು? ಬನ್ನಿ ಹೇಳಿ ಅಂದ್ರೆ ಬನ್ನಿ. ಇವರೇ ನಮ್ಮ ಫ್ಯಾಮಿಲಿ ಅಡ್ವೊಕೇಟ್. ನಮಸ್ಕಾರ. ನಮ್ಮ ಹಳೆಯ ಅಂದ್ರು ಕೊಡಿ ಪೆನ್.
ನೋಡಿ, ಅವತ್ತು ನಾನು ಕೊಟ್ಟ ಮಾತಿನ ಪ್ರಕಾರ ನನ್ನ ಎಲ್ಲ ಆಸ್ತಿನೂ ಕೂಡ ನಿಮ್ಮ ಹೆಸರಿಗೆ ಟ್ರಾನ್ಸ್‌ಫರ್ ಮಾಡಿಬಿಡ್ತೀನಿ. ಈ ಡಾಕ್ಯುಮೆಂಟ್ಸ್ ಗೆ ಸೈನ್ ಹಾಕ್ಬಿಡಿ. ಯಾಕೆ ಸಂಕೋಚ? ತಗೊಳ್ಳಿ, ಹಾಕಿ. ಇದೆಲ್ಲ ಈಗಲೇನು ಆತರ ಮದುವೆ ಒಂದು ವ್ಯಾಪಾರ ಅನ್ಕೊಂಡಿದ್ದವನು ನಾನಲ್ಲ. ದಯವಿಟ್ಟು ಆಸ್ತಿನೆಲ್ಲ ಶುಭ ಹೆಸರಿಗೆ ಬರ್ಬಿಡಿ. ಡ್ಯಾಡಿ, ನೀವು ಅನ್ಕೊಂಡ ಹಾಗೆ ಆಸ್ತಿನೆಲ್ಲ ಅವ್ರ ಹೆಸರಿಗೆ ಬರ್ತಿಬಿಡಿ. ಅಲ್ಲೇ ನಾನು ಸಂತೋಷವಾಗಿರ್ತೇನೆ. ನಾನು ಅದನ್ನೇ ಕಡಿಮೆ ಮಾಡ್ತಾ ಇರೋದು. ನನಗೂ ವಯಸ್ಸಾಯ್ತು. ನನ್ನ ಮಗನ ಬದಲು ನನ್ನ ಅಳಿಯಂದ್ರ ತಾನೇ ಬದಲದು. ಮುಂದೆ ನನ್ನ ಆಸ್ತಿನೆಲ್ಲ ಅವ್ರ ತಾನೇ ನೋಡ್ಕೊಳ್ಳೋದು. ಅಲ್ಲೇನಮ್ಮ? ಹೌದು ಡ್ಯಾಡಿ. ನೋಡಿದ್ರೆ ಅವಳು ಹಾಗೆ ಹೇಳ್ತಾಳೆ. ಸೈನ್ ಹಾಕಿ ಪ್ಲೀಸ್. ನೀನು ಸಂತೋಷದಿಂದ ಮಾಡಿ ಪರವಾಗಿಲ್ಲ. ಈ ನಡುವೆ ನೀನು ಸರಿ ಊಟ ಮಾಡ್ತಾನೆ ಇಲ್ಲ, ಮುಖ ಕೊಟ್ಟು ನನ್ನ ಜೊತೆ ಮಾತಾಡ್ತಾನೂ ಇಲ್ಲ. ಇನ್ನು ಸ್ವಲ್ಪ ಬಿಡಿಸ್ಲಾ? ಬೇಡೇಂದ್ರ. ಶೋಭಾ, ನೀನ್ ಯಾಕೆ ಇಲ್ಲಿವರೆಗೂ ಬಂದೆ? ಅಕಸ್ಮಾತ್ ಮುಗಿಸ್ಬಿದ್ರೆ ನಾನ್ ತಾನೇ ಹೊಣೆ? ಬರ್ತಾ ಬರ್ತಾ ನನ್ನ ಮಾತು ಅಂದ್ರೆ ನಿನ್ಗೆ ಅಸಡ್ಡೆ ಆಗೋಯ್ತು. ಇಂದಿರಾ, ನನ್ನ ಅಸಡ್ಡೆ ಮಾಡಿ ನೋಡ್ತಾ ಇರು. ನಿನ್ನ ಮಾತು ನಡತೆ ಬರ್ತಾ ಬರ್ತಾ ಜಾಸ್ತಿ ಆಗೋಯ್ತು. ಅಷ್ಟು ಅಲ್ಲಿವರೆ ನರ್ಸ್ ನನ್ನ ಅಂದ್ರೆ ನೀನೇ ಬಡಿಸ್ಬೇಕು, ನಾನೇ ಬಡಿಸ್ತೀನಿ. ಅವರಿಗೆ ಸೇವೆ ಮಾಡುವಾಗ ಏನಾದರೂ ಹೆಚ್ಚು ಕಡಿಮೆ ಆದ್ರೆ ಅದು ನನ್ನ ಅದೃಷ್ಟ ಅನ್ಕೋತೀನಿ. ಶೋಭಾ, ಡೋಂಟ್ ಟಾಕ್ ಟೂ ಮಚ್. ಯು ಮೇ ಗೋ. ನೋಡಿ, ನಿಮಗೆ ತುಂಬಾ ಬೇಜಾರಾಗಿರ್ಬೇಕು. ಸ್ವಲ್ಪ ದಿವಸ ತಾಳ್ಮೆಯಿಂದಿರಿ, ನಾನೇ ಅಡಿಗೆ ಮಾಡಿ ನನ್ನ ಕೈಯಾರ ಬಡಿಸ್ತೀನಿ. ಆಗ್ಲಿ, ಆ ಹಕ್ಕು ನಿನಗಿದೆ. ಕೋಪ ಹೋಯ್ತು ತಾನೆ? ಬಾಹು. ಏನಂದ್ರೆ ಶೋಭಾ, ನಿನ್ನೆ ಕಾಯಸ್ ಮಾಡ್ಕೊಂಡು ಮೆಟ್ಟಿಲ್ ಬಂದೆ? ಚೆಸ್ ಆಡೋಣ ಅಂತ ಕರೆಯೋಕ್ ಬಂದೆ. ಈಗ ನಾನು ಚೆನ್ನಾಗಿ ನಡೀತಾ ಇದ್ದೀನಿ. ಮೊದ್ಲ ಹಾಗೆ ಆಗ ಜ್ಞಾನ ತಪ್ತಾ ಇಲ್ಲ. ನೀವೇ ನೋಡ್ತಿದ್ದೀರಲ್ಲ, ಆಮೇಲೆ ಓಡಾಡಿದ್ರೆ ತಾನೆ ಬೇಜಾರು ಕಳೆಯೋದು. ಡಾರ್ಲಿಂಗ್, ನಿನ್ನ ಒಳ್ಳೆ ಮನಸ್ಸು ನಿನಗೆ ಔಷಧಿ ಆಗಿದೆ, ಅದಕ್ಕೆ ಬೇಗ ವಾಸಿ ಆಗ್ತಾ ಇದೆ. ಸರಿ, ಎಸ್ಟೇಟ್ ಹೋಗ್ಬಿಟ್ಟು ಬರ್ತೀರಿ, ಅಲ್ಲಿವರೆಗೂ ಇಂದಿರಾ ಕಂಪ್ನಿ ಕೊಡ್ತಾರೆ. ನನಗಿಂತಲೂ ನಿಮ್ಗೆ ಎಸ್ಟೇಟ್ ಕೆಲಸನೇ ಹೆಚ್ಚಾದ್ರೆ ಹೋಗಿ ಕಾಯಿಲವಳು ಅಂತ ನನ್ನ ಕಂಡ್ರೆ ನಿಮಗೆ ತಾತ್ಸರ. ನೋ ನೋ, ಬಂಗ್ಲೆ ಎಸ್ಟೇಟ್ ಆಸ್ತಿ ಇವೆಲ್ಲ ಜೀವನದಲ್ಲಿ ಮಹತ್ವದ ಅಂತ ಅಂದ್ಕೊಳ್ಳೋನು ನಾನು. ಮನುಷ್ಯತ್ವಕ್ಕೆ ಬೆಲೆ ಕೊಡೋನು. ಶೋಭಾ, ನಿನ್ನನ್ನು ಕಂಡ್ರೆ ತಾತ್ಸರಲ್ಲ, ಅಕ್ಕರೆ. ನೋಡು, ನಿಮ್ಮ ತಂದೆ ನನಗೆ ಕೊಟ್ಟರೋ ಜವಾಬ್ದಾರಿನ ನಾನು ನೋಡ್ಕೋಬೇಕೋ ಇಲ್ವೋ? ಒಂದೇ ಒಂದು ಗಂಟೆ ಹೀಗೋಗಿ ಹೀಗೆ ಬಂದ್ಬಿಡ್ತೀನಿ. ಓಕೆ? ಓಕೆ ಡಾರ್ಲಿಂಗ್. ವೆರಿ ಗುಡ್, ನಿನ್ ಹೆಲ್ತ್ ಬಹಳ ಇಂಪ್ರೂವ್ ಆಗಿದೆ ಶೋಭಾ. ಥ್ಯಾಂಕ್ ಯು ಡಾಕ್ಟರ್. ಥ್ಯಾಂಕ್ಸ್. ಇಂದಿರಾ ಹೇಳು, ಇದೆಲ್ಲ ಅವಳ ಕೈಗಳ ಪ್ರಭಾವ, ಅದರಲ್ಲಿ ನನಗೆ ನಂಬಿಕೆ ಇದೆ. ಡಾಕ್ಟರ್, ಇಂದಿರಾ ನರ್ಸ್ ಅಂತಲ್ಲ, ತಂಗಿಗಿಂತಲೂ ಹೆಚ್ಚಾಗಿ ಗೌರವಿಸ್ತಿರೋ ನಾನು ಅವಳ ಮರೆಗೆ ಸಾಧ್ಯ ಇಲ್ಲ. ಡಾಕ್ಟರ್ ಇಂದಿರಾ, ಇಂಜೆಕ್ಷನ್ನು ಕ್ಯಾಪ್ಸುಲ್ಸು ಎಲ್ಲ ನಿಲ್ಲಿಸ್ಬಿಡು. ಶೋಭಾ ಸ್ವಲ್ಪ ವೀಕ್ ಆಗಿರೋದ್ರಿಂದ ಟಾಕ್ ಕೊಡು ಅಷ್ಟೇ. ಬರ್ತೀನಿ ಬರ್ತೀನಿ ಶೋಭಾ. ಕೊಕ್ಕೋ ಕಲ. ಹೌದು,
ಗಂಡ ಹೆಂಡತಿಗೆ ಮಾತಾಡೋಕೆ ಇದೇ ಸರಿಯಾದ ಹೊತ್ತು ಗೊತ್ತಾ? ಐ ಸಿ, ಆಗಲೇ 10 ಗಂಟೆ ಆಯ್ತು. ರಾತ್ರಿ ನಿದ್ದೆ ಗೆಟ್ಟರೆ ನಿನ್ನ ಆರೋಗ್ಯದ ಗತಿಯೇನು? ಮಲ್ಕೋ ಹೋಗು. ನಂಗೆ ನಿದ್ದೆ ಬರ್ತಾ ಇಲ್ಲ. ಉಪ್ಪಿನ ಪತ್ತಿರ ಮುಂದೆ ಉಪ್ಪಿನಕಾಯಿ ಜಾಡಿ ಇಟ್ಟರೆ ಬಾಯಿ ಕಟ್ಕೋತಿರೋದು ಕಷ್ಟನೇ. ರೀ ಗೆತ್ತೀರಾ ಶೋಭಾ? ಬಾವಿ ನೀರನ್ನ ಪ್ರವಾಹ ಬಂದ್ರೂ ಕೊಚ್ಕೊಂಡು ಹೋಗಲ್ಲ ಅಂತ ತಾನೆ ನೀವು ಹೇಳೋದು? ಈ ಮಾತನ್ನ 98 ಸಲ 98 ಟೈಮ್ಸ್ ಹೇಳಿದೆ. ಹಾಗಾದ್ರೆ ಇನ್ನೂ 100 ಆಗಿಲ್ಲವಲ್ಲ? 100 ಆಗ್ಲಿ ಅಂತ ಕಾದಿರಿ, ಊರೇ ಕೊಚ್ಕೊಂಡು ಹೋಗುತ್ತೆ. ಶೋಭಾ ತಾಳ್ಮೆ ಇರಬೇಡ, ಇನ್ನೂ ಸ್ವಲ್ಪ ದಿವಸ ಮಾತ್ರ ಅಷ್ಟೇ. ಥ್ಯಾಂಕ್ ಯು. ಎಲ್ಲರೂ ಅಲ್ಲೇ ಊಟ ಮಾಡೋಣ. ಮೊದಲ ಹಾಗೆ ನಾನೇ ಸರ್ವ್ ಮಾಡ್ತೀನಿ. ರೆಡಿ ರೆಡಿ ಬರಲ್ಲ ಬರ್ತೀನಿ. ನಿಮ್ ಕೈನಲ್ಲಿ ಊಟ ತಿಂಡಿ ತಿಂದು ಎಷ್ಟೊಂದು ದಿವಸಗಳಾಗೋಯ್ತಮ್ಮ, ಇವತ್ತಿನ ದಿವಸ ನಾನು ಮತ್ತೆ ತುಂಬಾ ತಿಂತೀನಿ. ರೆಡಿ ಹೋಗೋಣ. ಇಂದ್ರ ಅವ್ರನ್ನ ಕರ್ಕೊಂಡು ನೀನು ಬಂದ್ಬಿಡು. ಇಂದ್ರ ಸರಿಗೆ ಹೋಗ್ತಾ ಇರುವ ಇನ್ನೊಬ್ಬರ ಬಾಳನ್ನೇ ಎದುರು ನೋಡ್ತಾ ಅದೇ ಅವಕಾಶವನ್ನು ದುರುಪಯೋಗ ಮಾಡಿಕೊಂಡು ನಮ್ಮ ಬಾಳನ್ನ ಅಳಿಸ್ಕೊಳ್ಬೇಕು ಅಂತ ಆಸೆ ಪಡೋದು ಎಷ್ಟೊಂದು ಮುಟ್ಟಾಳ್ತನ ಅಂತ ಈಗಾದ್ರೂ ಅರ್ಥವಾಯ್ತಾ? ಶೋಭಾ ಹಸ್ತರುವ ಆಶಾದೀಪ ನಿನ್ನ ಪಾಲಿಗೆ ಕಾಡ್ಗಿಚ್ಚಾಗಿರ್ಬೇಕಲ್ವಾ? ಚೂರಿ ಯಾವುದಕ್ಕೂ ಬರ್ತಾ ಇಲ್ಲ. ಯಾವ ಸೀಮೆದೋ ಇದು ಬಾಲುಷ ಕಲ್ಲುಷ. ಅಮ್ಮ ಯಾರು ಮಾಡಿದ್ದು ಇದು? ಯಾವುದು ರೆಡಿ? ಇದು ನಾನು ರೆಡಿ. ನೀನೇನಾ? ಚೆನ್ನಾಗಿದೆ ಚೆನ್ನಾಗಿದೆ. ಹಾಗಾದ್ರೆ ಇನ್ನೊಂದು. ಬೇಡ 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 ಬೇಡ, ಅಲ್ಲಿಯೇ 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 ಅಳಿಯಂದ್ರಿಗೆ ಹಾಕು. ಆಗಲೇ ಹೋಗ್ತೀನಿ, ಸಾಕು ಸಾಕು. ಬಹಳ ಚೆನ್ನಾಗಿದೆ. ನೀವು ಸರಿಯಾಗಿ ಊಟ ಮಾಡಿ 5-6 ತಿಂಗಳಾಯ್ತು. ಇವತ್ತು ಹೊಟ್ಟೆ ತುಂಬಾ ಊಟ ಮಾಡ್ಬೇಕು. ಅಯ್ಯೋ ಎಷ್ಟು ಅಂತ ತಿನ್ನೋದಮ್ಮ, 5-6 ತಿಂಗಳದ್ ಒಂದೇ ಸಲ ತಿನ್ನಕಾಕೆ ಸಾಕಾಗೋಗಿದೆ. ಬರೀ ಮಾಡ್ಕೋಬೇಡ ಮಾಮಾಜಿನ, ನಾನ್ ನೋಡ್ಕೋತೀನಿ. ಮಾಮಾಜಿ ಒಂದು ನಿಮ್ಮ ಅರ್ಧ ಹಂಗಿದೆ ನೋಡಿ, ಆ ಕಡೆ ಅದನ್ನ ಗಮನಿಸ್ಕೊಳ್ಳಿ. ನನಗೆ ಇಷ್ಟವಾದ ಜಾಸ್ತಿ ತಿನ್ಸಿದೆ, ನಿನಗೆ ಇಷ್ಟವಾದ ಲಾಡು. ತಿನ್ಸಿ ಹೇಳ್ತೀನಿ, ಬಿಡ್ಬೇಡ ತಿನ್ಸಿ ಹೇಳ್ತೀನಿ. ನೀವು ಸೋತ್ರೆ ನನಗೆ ಅವಮಾನ, ತಿನ್ಸಿ ಹೇಳ್ತೀನಿ. ಬಿಡ್ಬೇಡಿ ಇವತ್ತು, ಬಿಡ್ಬೇಡಿ. ವೆರಿ ಗುಡ್. ನಮ್ಮ ಮಳೆಯಂದ್ರು ಗೆದ್ರು. ಸಂಜೆ ಗಾಳಿ ನಿಮ್ಮ ಮೈ ಆಗಿ ಬರಲ್ಲ. ಹೋಗಿಪ್ಪ, ಈ ತರ ಹೇಳಿ ಹೇಳಿ ನನ್ನ ರೋಗಿಸ್ಲಂಗ್ ಮಾಡ್ತಾ ಇದ್ದೀರಿ. ನೋಡಿ ನೀವು ಹತ್ರ ಇದ್ರಿ, ಆ ಥಂಡಿಗಳನ್ನ ಏನು ಮಾಡಲ್ಲ. ಹೋಗೋಣ ಶೋಭಾ, ಪ್ಲೀಸ್ ಡಾರ್ಲಿಂಗ್. ಹೋಗ್ಬೇಕಾ? ಹೌದು. ಒಂಡತನ ನಿನಗಲ್ಲ ನಿನಗಲ್ಲ ನನಗೆ ಬಾ. ವಾಟ್ ಅ ಸರ್ಪ್ರೈಸ್. 3 ತಿಂಗಳ ಹಿಂದೆ ಇದ್ದ ಟ್ಯೂಮರ್ ಈ ಎಕ್ಸೆಲ್ ಕಾಣಿಸ್ತಿಲ್ಲ. ನನ್ನ ಸರ್ವಿಸ್ ಅಲ್ಲಿ ಇಂಥ ಕೇಸೇ ನೋಡಿಲ್ಲ. ಬ್ಯಾಕ್ ಡಾಕ್ಟರ್, ಸ್ಪೆಷಲಿಸ್ಟ್ ಡಾಕ್ಟರ್ ಹೇಳಿದ್ರು ಶೋಭಾ ಹೆಚ್ಚು ಅಂದ್ರೆ 6 ತಿಂಗಳಿಗಿಂತ ಹೆಚ್ಚಾಗಿ ಬದುಕೋಕ್ ಸಾಧ್ಯವೇ ಇಲ್ಲ ಅಂತ. ಹೌದಿಂದ್ರ, ನಾವೆಷ್ಟೇ ಬುದ್ಧಿವಂತರಾದ್ರೂ ನಾವು ಮನುಷ್ಯರು. ಒಂದ್ ಕೇಸ್ ಬಂದಾಗ ಅದನ್ನ ಡಯಾಗ್ನೈಸ್ ಮಾಡ್ತೀವಿ ಅಷ್ಟೇ. ಆದ್ರೆ ಕಡೆ ಹೀಗಾಗುತ್ತೆ ಅಂದ್ರೆ ಅದು ದೇವ್ರ ಇಚ್ಛೆ. ಡಾಕ್ಟರ್ ಚಿದ ಲಕ್ಷದಲ್ಲಿ ಓದಿದ್ದೆ, ಆದ್ರೆ 6 ಲಕ್ಷದಲ್ಲಿ ನನ್ ಶೋಭಾ ಬದುಕೋತಾಳೆ ಅಂದ್ರೆ ನಾನ್ ಹೆಮ್ಮೆ ಪಡ್ತೀನಿ ಇಂದ್ರ.
ನಾನು ಹೆಮ್ಮೆ ಪಡ್ತೀನಿ. ಹಾಗಾದ್ರೆ ಇನ್ಮೇಲೆ ಭಯಕ್ಕೆ ಕಾರಣವೇ ಇಲ್ವಾ ಡಾಕ್ಟರ್? ಖಂಡಿತ ಇಲ್ಲ. ಅರೆ, ಕಣ್ಣೀರ್ ಇರ್ತಿದ್ಯಾ? ಹುಚ್ಚಿ, ಶೋಭಾ ಚೆನ್ನಾಗಾದ್ಲು ಅಂತ. ಇಂದ್ರ, ಶೋಭಾ ಬದುಕೋಬೇಕಾದ್ರೆ ಎರಡೇ ಕಾರಣ. ಒಂದು ನಿನ್ನ ನಿಸ್ವಾರ್ಥ ಸೇವೆ, ಎರಡನೇದು ಅವಳ ಅದೃಷ್ಟ. ಡಾಕ್ಟರ್ ಬಂದು ಏನ್ ಹೇಳ್ತಾರೋ ಅಂತ ನನ್ನ ಎದೆ ಡವಡವ ಅಂತ ಹೊಡ್ಕೋತಾ ಇದೆಪ್ಪ. ಎದೆ ಡವಡವ ಅಂತ ಹೊಡ್ಕೋಬೇಕು? ಡಾಕ್ಟರ್ ಬಂದೇ ಬರ್ತಾರೆ, ವಿಷಯ ಏನಂತ ಅವರ ತಿಳಿಸ್ತಾರೆ. ಶೋಭಾ ಬನ್ನಿ ಡಾಕ್ಟರ್. ನೀನೀಗ ಸಂಪೂರ್ಣ ಗುಣವಾಗಿದ್ಯಾ. ನಾನ್ ಹೇಳಿರೋ ಟಾನಿಕ್ ಇನ್ನೊಂದು ವಾರ ತಗೊಂಡ್ಬಿಡು, ಎಲ್ಲ ಸರಿ ಹೋಗುತ್ತೆ. ಬರ್ತೀನಿ ಡಾಕ್ಟರ್. ಒಂದ್ ಸ್ಮಾಲ್ ಹೆಲ್ಪ್. ಏನದು? ನಾನು ಅಲ್ಲ, ನನಗೆ ಏನು ಖಾಯಿಲೆ ಇಲ್ಲ, ಆರೋಗ್ಯವಾಗಿದ್ದೀನಿ ಅಂತ ಒಂದು ಮಾತು ಅವ್ರಿಗೆ ಹೇಳ್ಬಿಡಿ. ನಾನು ಈಗ ತಾನು ಹೇಳಿದ್ನಲ್ಲ. ಅಯ್ಯೋ, ಹಾಗಲ್ಲ ಡಾಕ್ಟರ್, ನಾನು ಸಂಪೂರ್ಣ ಗುಣವಾಗಿದ್ದೀನಿ ಅಂತ ಒಂದು ಮಾತು. ಅಂದ್ರೆ? ಅದೇ, ಅವ್ರಿಗೆ ಹೇಳ್ಬಿಡಿ. ಓ ಮಿಸ್ಟರ್ ಮೋಹನ್, ಈಗ ಶೋಭಾ ಸಂಪೂರ್ಣ ಗುಣವಾಗಿದ್ದಾಳೆ, ನೀವಿಬ್ರು ಸಂತೋಷವಾಗಿರ್ಬೋದು, ಯಾವ ಅಡ್ಡಿ ಆತಂಕನೂ ಇಲ್ಲ. ಯು ನಾಟ್ ಎ ಗರ್ಲ್. ಬರ್ತೀನಿ ಬರ್ತೀನಿ ಶೋಭಾ. ಔಷಧಿ ಕುಡಿಯೋಕೆ ಇಷ್ಟೊಂದು ನಾಚಿಕೆನಾ? ನಾನೇನು ಔಷಧಿ ಕುಡಿಯೋಕೆ ನಾಚ್ಕೋತಾ ಇಲ್ಲ, ಆದರೆ ಅಲಂಕಾರ ತುಂಬಾ ಚೆನ್ನಾಗಿದೆ. ಅದು ಬಾಯಿ ಹೇಳೋಕ್ ನಾಚೋದನ್ನ ನಿನ್ ಕಣ್ಣುಗಳು, ಈ ಅಲಂಕಾರ ಎಲ್ಲ ಹೇಳ್ತಿದೆ. ನಿನ್ನ ಹೆಲ್ಪ್ ಕೇಳೋಣ ಅಂತ ಇದ್ದೆ, ಆದರೆ ನಾಚಿಕೆ ಆಯ್ತು. ಶೋಭಾ, ಖಂಡಿತ ನೀನು ಮಿಸ್ಟರ್ ಮೋಹನ್ ಅಂತ ಗಂಡನ ಕೈ ಹಿಡಿದು ಅದೃಷ್ಟಶಾಲಿ ಅಂತ ರೂಮ್ ಮಾಡಿದ್ದಿ. ಆ ಭಾಗ್ಯ ಎಲ್ರಿಗೂ ಸಿಗಲ್ಲ. ಇಂದಿರಾ, ಇದಕ್ಕೆಲ್ಲ ನೀನೇ ಕಾರಣ. ಸುಳಿಯಲ್ಲಿ ಸಿಕ್ಕ ನನ್ನ ಜೀವನ ನಿನ್ನಿಂದಲೇ ನೆಲೆ ಸೇರೋ ಹಾಗಾಯ್ತು, ಮತ್ತೆ ನಮ್ಮ ಡ್ಯಾಡಿ ನಗನಗುತ್ತಾ ಇರೋ ಹಾಗಾಯ್ತು. ಇಂದಿರಾ, ನೀನೀ ಮನೇಲಿ ಕಾಲಿಟ್ಟ ಮುಹೂರ್ತ ನನಗವರು ಸಿಕ್ಕಿದ್ರು. ಇಂದಿರಾ, ನಮ್ಮ ಸಿರಿ ಸಂಪತ್ತು ಯಾವುದೂ ಕಾಪಾಡದೆ ಹೋದ ನನ್ನ ಆರೋಗ್ಯ ನಿನ್ನ ಆಧಾರದ ಉಪಚಾರದಿಂದ ಗುಣ ಆಯಿತು. ಅವರ ಪ್ರೇಮಪೂರ್ಣ ಸ್ನೇಹ ಮತ್ತೆ ನಾನು ಬಾಳಬೇಕು ಅನ್ನೋ ಆಸೆ ತಂದ್ಕೊಡ್ತು. ಇಂದಿರಾ, ಪ್ರೀತಿಗಿಂತಲೂ ಮೇಲಾದ ಶಕ್ತಿ ಬೇರೆ ಯಾವುದೂ ಇಲ್ಲ ಅಂತ ನನಗೀಗ ಅರ್ಥವಾಗ್ತಾ ಇದೆ. ಹೌದು ಶೋಭಾ, ಅದನ್ನ ಅರ್ಥ ಮಾಡ್ಕೊಳ್ದಿರ ಮುಟ್ಟಾಳ್ರು ಕೈಗೆ ಸಿಕ್ಕಿದ ಅದೃಷ್ಟನ ಕಾಲಿಂದ ಒದ್ದು ಕನ್ನಡಿಯಲ್ಲಿ ಕಾಣೋ ಗಂಟುಗೋಸ್ಕರ ಆಸೆ ಪಡ್ತಾರೆ, ಆಮೇಲೆ ಕಣ್ಣೀರಿಂದ ಕೈ ತೊಳ್ಕೋತಾರೆ. ನಿಜಪ್ಪ, ಅಂತ ಜನದ ನಾನು ತುಂಬಾ ನೋಡಿದ್ದೀನಿ. ಹಣದಾಸೆ ಮಹಾ ದುರಾಸೆ ಅಂತ ಅವ್ರು ತಿಳ್ಕೊಳ್ಳೋದೇ ಇಲ್ಲ. ಹೋಗ್ಲಿ ಬಿಡು, ಇಂಥ ತಂಪೊತ್ನಲ್ಲಿ ಅಂಥ ಅವ್ರನ್ನ ನಾವ್ಯಾಕೆ ನೆನೆಸ್ಕೋಬೇಕು? ಅದ್ ಸರಿ, ಈ ಅಲಂಕಾರ ಎಲ್ಲ ಯಾಕೆ ಅಂತ ನೀನ್ ಕೇಳಲೇ ಇಲ್ವಲ್ಲ? ಸ್ವಲ್ಪ ಮಟ್ಟಿಗೆ ಅರ್ಥ ಆಯ್ತು. ಮದುವೆ ಆಗಿದ್ರು ನನ್ನ ಆರೋಗ್ಯ ಉತ್ತಮ ಆಗ್ಲಿ ಅಂತ ಅವ್ರು ನನ್ನ ಪಕ್ಕದಲ್ಲಿ ಕೂಡ ಬಂದು ಕೂತ್ಕೊಳ್ಳದೆ ಏನಾದ್ರೂ ಒಂದು ಕಾರಣ ಹೇಳ್ತಿದ್ರು. ಹೇಗೂ ಡಾಕ್ಟರ್ ಸರ್ಟಿಫಿಕೇಟ್ ಕೊಟ್ಟಾಯ್ತಲ್ಲ, ಇನ್ಮೇಲೆ ಅವ್ರು ನನಗೆ ಏನ್ ಕಾರಣ ಹೇಳಕ್ಕಾಗಲ್ಲ. ಹೌದು ಶೋಭಾ, ಅವರೇ ಅಲ್ಲ ಇನ್ಯಾರು ಹೇಳಕ್ಕಾಗಲ್ಲ. ಕುಡಿ. ಶೋಭಾ, ಸ್ವೀಟ್ ಡ್ರಿಂಕ್ಸ್. ಮೋಹನ್,
ಶೋಭಾ, ಇದೆಲ್ಲ ಅಲಂಕಾರ ಏನು? ಡಾಕ್ಟರ್ ಹೇಳಿಲ್ವಾ? ಡಾಕ್ಟರ್ ಏನು ಹೇಳಿದ್ರು? ಇನ್ನೂ ವೀಕ್ ಆಗಿದೆಯಾ? ಒಂದು ವಾರ ರೆಸ್ಟ್ ಬೇಕು ಅಂತ ಹೇಳಿದ್ರು. ಅಷ್ಟೇ ತಾನೆ? ನಾನು ವೀಕ್ ಆಗಿದ್ದೀನಿ. ಮತ್ತಾರು ರೀ, ನಾನು ನಿಮಗಿಂತಲೂ ಆರೋಗ್ಯವಾಗಿದ್ದೀನಿ ಗೊತ್ತ? ನಿಜವಾಗ್ಲೂ ನಿಜವಾಗ್ಲೂ ನನಗಿಂತ ಸ್ಟ್ರಾಂಗ್ ಆಗಿದ್ಯಾ? ಒಪ್ಕೊಂಡೆ ಹಾಗೆ ಬಂದಿದ್ದಾರೆ ಒಪ್ಕೊಂಡ? ಇಂದಿರಾ, ಒಂದು ಅಧ್ಯಾಯ ಮುಗಿದ ಕೂಡಲೇ ಇನ್ನೊಂದು ಅಧ್ಯಾಯ ಕಾದೆ ಇರುತ್ತಲ್ವಾ? ಪುಸ್ತಕ ಮುಗಿಯುವರೆಗೂ ಬಾಳಿನಲ್ಲಿ ತಿರುವುರು ಸಹಜವಾದರೂ ಎಷ್ಟೋ ಸಲ ಅದಕ್ಕೆ ನಾವೇ ಕಾರಣವಾಗ್ತೀವಿ. ಶೋಭಾ ವಿಷಯದಲ್ಲಿ ಮಾಡಿಕೊಂಡಿದ್ದು ಸಂಕೃತ ಅಪರಾಧ. ನನಗೆ ಮೊದಲೇ ಹೇಳಿದೆ, ನಾನು ಖಂಡಿತ ಶೋಭಾನ ಮದುವೆ ಆಗೋದಿಲ್ಲ ಅಂತ. ನೀನು ಅನ್ಕೊಂಡಿದ್ದೆ ಒಂದು, ವಿಧಿ ನಿರ್ಣಯಿಸಿದ್ದೆ ಒಂದು. ಇಂದಿರಾ, ನಿನ್ನ ಮೇಲೆ ನನಗಿದ್ದ ಪ್ರೇಮದ ನಿನಗೆ ಚೆನ್ನಾಗಿ ಗೊತ್ತು. ಆ ಪ್ರೇಮದ ಸಾಕ್ಷಿಯಾಗಿ ಹೇಳ್ತಾ ಇದ್ದೇನೆ, ನಿನ್ನ ಸಂತೋಷದಲ್ಲಿ ನನ್ನ ಸುಖಾನು ಅಡಗಿದೆ. ನೀನೇ ಹೇಳ್ತಾ ಇದ್ದಿಲ್ಲ, ನಿಮ್ಮನೆ ಪಕ್ಕದಲ್ಲಿ ದೇವದಾಸರ ಇದ್ದಾರಂತ. ಅವ್ರ ವಿಷಯ ನಾನು ಕೇಳಿದ್ದೀನಿ, ನೀನು ಅವ್ರನ್ನೇ ಮದುವೆ ಹಾಕು, ಆಗಲೇ ನಿನ್ನ ಸಂತೋಷವಾಗಿರೋಕ್ಕೆ ಸಾಧ್ಯ, ನಾನು ಸಂತೋಷವಾಗಿರ್ಬೋದು.
ಇಂದಿರಾ, ನಿನ್ನ ಕಳಿಸ್ಕೊಡೋಕೆ ನಂಗೆಷ್ಟು ದುಃಖ ಆಗ್ತಾ ಇದೆ ಗೊತ್ತಾ? ನನ್ನಂತ ಎಷ್ಟೋ ನೊಂದು ಜೀವಗಳನ್ನ ಕಾಪಾಡೋ ಹೊಣೆ ಹೊತ್ತಿರೋ ನಿನ್ನ ನನ್ನ ಸ್ವಾರ್ಥಕ್ಕೋಸ್ಕರ ಇಲ್ಲೇ ಇರು ಅನ್ನೋಕ್ಕಾಗುತ್ತ? ಆದರೆ ಇಂದಿರಾ, ಒಂದು ವಿಷಯ ಮಾತ್ರ ಮರಿಬೇಡ, ಇದು ನಿನ್ನ ಮನೆ, ನಾನು ನಿನ್ನ ಸಹೋದರಿ, ನಿನ್ನ ಬರುವಿಕೆಗೋಸ್ಕರ ಈ ಮನೆ ಬಾಗಿಲು ಯಾವಾಗಲೂ ತೆಗೆದಿರುತ್ತೆ. ಇದೆಲ್ಲ ಯಾಕೆ ಶೋಭ? ನಿಮ್ಮ ಪ್ರೀತಿ ವಾತ್ಸಲ್ಯ ಇದ್ರೆ ನನಗಷ್ಟೇ ಸಾಕು. ಹಾಗಂತ ಹೇಳ್ಬೇಡಮ್ಮ, ಹಾಗಂತ ಹೇಳ್ಬೇಡ. ನಮ್ಮ ಮನಸ್ತೃಪ್ತಿಗೋಸ್ಕರವಾಗಿ ಕೊಡ್ತಿರೋ ಈ ಚಿಕ್ಕ ಉಡುಗೆರೆ ನೀ ತಗೊಳ್ಳೇಬೇಕು ತಾಯಿ. ಪ್ಲೀಸ್. ಬರ್ತೀನಿ. ಕೊಂಡಿರೋ ಮುಟ್ಟಾಳ್ರು ಕೈಗೆ ಸಿಕ್ಕಿದ ಅದೃಷ್ಟನ ಕಾಲಿಂದ ಒದ್ದು ಕನ್ನಡಿಯಲ್ಲಿ ತಾಳೋ ಗಂಟುಗೋಸ್ಕರ ಆಸೆ ಪಡ್ತಾರೆ, ಆಮೇಲೆ ಕಣ್ಣೀರಿಂದ ಕೈ ತೊಳ್ಕೊತಾರೆ. ಡ್ರೈವರ್ ಕಾರ್ ನಿಲ್ಸು. ಇಳಿದ್ಬಿಟ್ರು ಕ್ಯಾಂಪ್ ಕಡೆ ನಡ್ಕೊಂಡು ಹೋಗ್ತಾ ಇದಾರೆ. ನನಗೆ ಯಾಕೋ ಭಯ ಆಗ್ತಾ ಇದೆ. ಬೇಗ ಬನ್ನಿ ಸರ್. ಒಳ್ಳೆ ಮಾತು ಹೇಳಿ. ನರ್ಸ್ ಆಗಿ ಇನ್ನೊಬ್ರು ಜೀವ ಉಳಿಸ್ಬೇಕಾದವಳು ಈಗ ನಿನ್ ಜೀವನ ಕಳ್ಕೊಂತಿದ್ಯಾ?
ನಾನು ಯಾರಿಗೋಸ್ಕರ ಬದುಕಿರ್ಬೇಕು? ನನಗೋಸ್ಕರ? ನನಗೂ ರವೀಂದ್ರ ಭಾಸ್ಕರ್, ನೀವಿನ್ನೂ ನನ್ನ ಪ್ರೀತಿಸ್ತಿದ್ದೀರಾ? ಇಂದಿರಾ, ಪ್ರೀತಿಗಿಂತಲೂ ಮೇಲಾದ ಶಕ್ತಿ ಬೇರೆ ಯಾವುದೂ ಇಲ್ಲ ಅಂತ ನನಗೀಗ ಅರ್ಥವಾಗ್ತಾ ಇದೆ. ಕ್ಷಮಿಸ್ಬಿಡಿ.